ಪ್ರಾರ್ಥನೆ ಮಾಡೋಣ. ಕೃಪೆಯಲ್ಲಿ ಐಶ್ವರ್ಯ ಉಳ್ಳಂತ ಪರಲೋಕದ ನಮ್ಮ ತಂದೆಯಾದ ದೇವರೇ, ಸ್ವಾಮಿ ನಿಮ್ಮ ಅಪಾರವಾದಂತಹ ಪ್ರೀತಿ ಕೃಪೆ ಕರುಣೆಗಳಿಂದ ನಮ್ಮನ್ನ ಇನ್ನೂ ಕೂಡ ಜೀವಿತರ ಸಂಖ್ಯೆಯಲ್ಲಿಟ್ಟು ಸಾಯಂಕಾಲದ ವೇಳೆಯಲ್ಲಿ ನಿನ್ನ ನೀನು ಆಯ್ದುಕೊಂಡಂತ ಒಂದು ಚಿಕ್ಕ ಗುಂಪಾದ ಮಕ್ಕಳನ್ನ ಹೀಗೆ ಒಟ್ಟಾಗಿ ಸೇರಿಸಿ ನಿಮ್ಮ ಪರಿಶುದ್ಧ ನಾಮವನ್ನ ಸ್ಮರಿಸುವಂತ ಹಾಗೂ ನಮ್ಮ ಜೀವಿತಗಳಲ್ಲಿ ನೀವು ಮಾಡಿದಂತ ಒಂದೊಂದು ಉಪಕಾರಗಳನ್ನ ನೆನೆಸಿ ನಿಮಗೆ ಕೃತಜ್ಞತಾ ಸ್ತುತಿಯನ್ನ ಸಲ್ಲಿಸುವಂತ ಈ ಒಂದು ಕೃಪಾ ಸಮಯವನ್ನ ಸ್ವಾಮಿ ಅಲ್ಪರಾದ ನಮ್ಮ ಪಾಲಿಗೆ ಅನುಗ್ರಹಿಸಿಕೊಟ್ಟದಕ್ಕಾಗಿ ನಿಮ್ಮ ನಾಮಕ್ಕೆ ಅನಂತ ಸ್ತೋತ್ರವಾಗಲಿ. ತಂದೆಯ ಅಂತ ದೇವರೇ, ಲೋಕದಲ್ಲಿ ನಾವು ಜೀವಿಸುವಾಗ ಸ್ವಾಮಿ ನಿಮ್ಮ ಕೃಪೆ, ನಿಮ್ಮ ನಡೆಸುವಿಕೆ, ನಿಮ್ಮ ಪರಾಂಬರಿಕೆ ನಮಗೆ ಬಹಳ ಅತ್ಯವಶ್ಯಕವಾಗಿದೆ. ಸ್ವಾಮಿ ನೀನು ಆಯ್ದುಕೊಂಡಂತ ಮಕ್ಕಳನ್ನ ಸ್ವಾಮಿ ಹೀಗೆ ಒಟ್ಟಾಗಿ ಸೇರಿಸಿ ನಿಮ್ಮ ಯುಗ ಯುಗಾಂತರಗಳ ಯೋಜನೆ ಹಾಗೂ ಅದರಲ್ಲಿ ಅಡಕವಾಗಿರ್ತಕ್ಕಂಥ ರಹಸ್ಯಗಳನ್ನ ಪಾಪಿಗಳಾದ ನಮಗೆ ಸ್ವಾಮಿ ನೀವು ತಿಳಿಸಿಕೊಡುತ್ತಾ ಇರುವುದರಿಂದ ನಿಮ್ಮ ನಾಮಕ್ಕೆ ಸ್ತೋತ್ರವಾಗಲಿ. ಹೌದು ತಂದೆಯೇ, ಇಂತಹ ಸತ್ಯವಾಕ್ಯಗಳು ಬೇರೆ ಎಲ್ಲೂ ಸಿಗುವುದಿಲ್ಲ ಸ್ವಾಮಿ, ನಿನ್ನ ಸತ್ಯ ಮಕ್ಕಳಿಂದ ಮಾತ್ರ ಇವುಗಳೆಲ್ಲವೂ ಸಾಧ್ಯವಾಗಿದೆ, ಅದಕ್ಕಾಗಿ ಸ್ತೋತ್ರ. ಸ್ವಾಮಿ ನಿನ್ನ ವಾಕ್ಯವನ್ನ ಬೋಧಿಸುವಂತ ರಹಸ್ಯಗಳನ್ನ ಬಿಡಿಸುವಂತ ಪ್ರಿಯ ಸೇವಕರ ಮೇಲೆ ನಿಮ್ಮ ದಿವ್ಯ ಆಶೀರ್ವಾದವಿರಲಿ. ಅವರ ತುಟಿಗೆ ತುಟಿಯಾಗಿಯೂ ಬಾಯಿಗೆ ಬಾಯಿಯಾಗಿದ್ದುಕೊಂಡು ಸ್ವಾಮಿ ಸತ್ಯದ ಆತ್ಮನ ಮುಖಾಂತರ ಅವರ ಕೂಡ ನೀನು ಮಾತನಾಡಿ ಕೇಳುವಂತ ನಮ್ಮನ್ನು ಕೂಡ ನೀನು ಆಶೀರ್ವದಿಸು. ಸ್ವಾಮಿ ಕೇಳಿದಂತ ವಾಕ್ಯಗಳನ್ನ ರಹಸ್ಯಗಳನ್ನ ಸ್ವಾಮಿ ನಾವು ಅರಿತುಕೊಂಡು ಅದನ್ನ ಮನಸ್ಸಿನಲ್ಲಿ ಇಟ್ಟುಕೊಂಡು ಅದರಂತೆ ನಡೆದು ಸ್ವಾಮಿ ಈ ಲೋಕದಲ್ಲಿ ನಾವು ನಿಮಗೆ ಮೆಚ್ಚುಗೆಯಾದ ಮಕ್ಕಳಾಗಿ ಜೀವಿಸುವಂತೆ ನಮ್ಮನ್ನ ಅನುಗ್ರಹಿಸು. ಈ ಒಂದು ಕಷ್ಟ ಕಾಲದಲ್ಲಿಯೂ ಕೂಡ ಸ್ವಾಮಿ ನಿನ್ನ ವಾಕ್ಯಗಳನ್ನ ನಾವು ಕೇಳುವಂತ ಸೌಭಾಗ್ಯವನ್ನ ಕೊಟ್ಟದಕ್ಕಾಗಿ ಸ್ತೋತ್ರ. ಕೇಳುವಂತ ಎಲ್ಲರನ್ನ ಕೂಡ ನೀವು ಆಚರಿಸು ಸ್ವಾಮಿ. ಈ ಕೂಟದ ಆದಿಯಂತ್ಯವಾಗಿ ಇದ್ದುಕೊಂಡು ನೀವು ನಡೆಸಬೇಕೆಂದು ನಿಮ್ಮ ಒಬ್ಬನೇ ಮಗನು ನಮ್ಮ ರಕ್ಷಕನಾದ ಯೇಸು ಸ್ವಾಮಿ ದಿವ್ಯವಾದ ಹೆಸರಿನಲ್ಲಿ ಅತ್ಯಂತ ವಿನಯದಿಂದಲೂ ದೀನತೆಯಿಂದಲೂ ಪ್ರಾರ್ಥಿಸುತ್ತೇವೆ ತಂದೆಯೇ, ಆಮೆನ್. ಥ್ಯಾಂಕ್ಸ್ ಸರ್. ಸೊ ಕರ್ತನ ಲಿಪಿಕೆ ಅಂತ ಸಹೋದರ ಸಹೋದರಿಯರೇ, ಕಳೆದ ಒಂದು ಸತಿಗೆ ನಾವು ಆರನೇ ವಾರ್ಯಂನ ಧ್ಯಾನ ಮಾಡ್ಬೇಕಾದ್ರೆ ಫ್ರೈಡೇ ಒಂದು ಸಮಯದಲ್ಲಿ ನಾವೇನ್ ಮಾಡಿದ್ವಿ ಅಂದ್ರೆ ನೂತನ ಸೃಷ್ಟಿಗಿರುತ್ತ ಶತ್ರುಗಳ ಬಗ್ಗೆ ನಾವೇನ್ ಮಾಡಿದ್ರೆ ನಾವು ಅದನ್ನ ಮೆಡಿಟೇಟ್ ಮಾಡಿದ್ರೆ ಅದರ ಹೆಸರು ನೋಡ್ಬೇಕ್ರೆ ನೂತನ ಸೃಷ್ಟಿಗಿರುತ್ತ ಅನೇಕ ಶತ್ರುಗಳ ಬಗ್ಗೆ ನೋಡ್ಬೇಕ್ರೆ ನಮ್ಮ ದೇಹ ಒಂದು ಶತ್ರು ಆಗಿದೆ, ಆಮೇಲೆ ಲೋಕ ಒಂದು ಶತ್ರು ಆಗಿದೆ ಅಂತಾರೆ, ಒಂದು ಸೈತಾನ್ ಕೂಡ ಏನಾಗಿದೆ ನಮ್ಗೆ ಶತ್ರು ಆಗಿದೆ ಅಂದ್ಬಿಟ್ಟು ಇವೆಲ್ಲ ಅಂಶಗಳನ್ನ ಓದ್ಕೊಂಡು ಬಂದ್ರಿ. ಸೊ ಕೊನೆಯದಾಗಿ ನಾವು ಓದಿರೋಂತ ಒಂದು ಮುಖ್ಯವಾಗಿರುವಂತ ಪಾಠ ಏನಪ್ಪ ಅಂತ ನೋಡೋದಂತಂದ್ರೆ ಏನ್ರಿ, ಈ ಒಂದು ಅನೇಕ ಒಂದು ಅದ್ಭುತಗಳು ಅದರ ಆರೋಗ್ಯದ ವಿಚಾರದಲ್ಲಿ ಇರುವಂತ ಅನೇಕ ಒಂದು ಕೆಲಸಗಳ ಬಗ್ಗೆ ನಾವೇನ್ ಮಾಡಿದ್ರೆ ಅನೇಕ ಕಾರ್ಯಗಳ ಬಗ್ಗೆ ನಾವು ಓದಿದ್ರಿ. ಅಂದ್ರೆ ಸರಿ ನೋಡ್ಬೇಕಾದ್ರೆ ನಮ್ಮ ಅನಾರೋಗ್ಯದ ವಿಚಾರದಲ್ಲಿ ದೇವ್ರಿಗೆ ಗೊತ್ತಿಲ್ಲ ಅಂತಿರಲಿಲ್ಲ, ಎಲ್ಲಾ ವಿಚಾರಗಳು ದೇವ್ರಿಗೆ ಗೊತ್ತಿರ್ತಾರೆ. ಆದ್ರೆ ದೇವ್ರ ಏನ್ ಮಾಡ್ತಾರೆ, ಇದನ್ನೆಲ್ಲ ನಮ್ಮ ಒಂದು ವಿಶ್ವಾಸನ ಏನ್ರಿ ಪರೀಕ್ಷೆ ಮಾಡೋದಕ್ಕೋಸ್ಕರ ಏನ್ ಮಾಡ್ತಾರೆ, ಇದನ್ನೆಲ್ಲ ಇದೆಲ್ಲ ಅನುಮತಿ ಮಾಡ್ತಾರೆ. ಅದರ ಆ ಸಂದರ್ಭದಲ್ಲಿ ದೇವ್ರ ಮಕ್ಳು ಏನ್ ಮಾಡ್ಬೇಕು ಅಂತಂದ್ರೆ ಏನ್ರಿ, ನಾವು ದೇವ್ರಿಗೆ ಇಷ್ಟವಾದಂತ ಒಂದು ಗುಣಲಕ್ಷಣ ಬೆಳೆಸ್ಕೊಳಕ್ ನಾವೇನ್ ಮಾಡ್ಬೇಕು, ಆದಷ್ಟು ದೇವತ ನಾವು ಪ್ರೇಯರ್ ಮಾಡಿ ಅದನ್ನ ದೇವ್ರ ಚಿತ್ತ ಏನು ಅದರಲ್ಲಿ ಅಂತಂದ್ಬಿಟ್ಟು ಅರ್ಥ ಮಾಡ್ಕೊಂಡು ಅದ್ರ ಪಕ್ಕ ನಾವು ಬೆಳೆದಿ ಮಾಡಕ್ ನಾವು ಕಲ್ತ್ಕೊಬೇಕು. ಅಂದ್ರೆ ಅದ್ಗೆ ನೋಡ್ಬೇಕಾದ್ರೆ ಕುಂಬಾರ ಆ ಒಂದು ಮಣ್ಣನ್ನ ಏನ್ ಮಾಡ್ತಾರೆ ಅಂದ್ರೆ ಅವ್ರಿಗೆ ಇಷ್ಟವಾದಂತ ರೀತಿಯಲ್ಲಿ ಮಾಡ್ತಾರೆ, ರೂಪಿಸ್ತಾ ಇದಾರೆ ಅದರ. ಸೊ ಅವ್ರು ಮಾಡೋಂತ ಒಂದು ಮೋಲ್ಡಿಂಗ್ ಈಗ ನಾವೇನ್ ಮಾಡ್ಬೇಕಂದ್ರೆ ದೇವ್ರಿಗೆ ಏನಾಗ್ಬೇಕು ಅಧೀನರಾಗಿರ್ಬೇಕು ಅದರ. ಸೊ ದೇವ್ರ ಏನ್ ಮಾಡ್ತಾರೆ ಇದನ್ನ ನಮ್ಮಿಂದ ಏನ್ ಮಾಡ್ತಾರೆ ಅದನ್ನ ಎಕ್ಸ್ಪೆಕ್ಟ್ ಮಾಡ್ತಾರೆ ಅದರ. ಅದ್ಗೆ ನೋಡ್ಬೇಕಾದ್ರೆ ಏನ್ರಿ, ನಾವು ದೇವ್ರಿಗೆ ಏನಾಗಿರ್ಬೇಕು ಅಂದ್ರೆ ಈ ಒಂದು ಮೂಮೆಂಟ್ ಗಳಲ್ಲಿ ದೇವ್ರಿಗೆ ಏನಾಗ್ಬೇಕು 100% ಸರೆಂಡರ್ ಆಗಿರ್ಬೇಕು ಅಂತ ತಿಳ್ತಾರ ಅದರ. ಸೊ ಅದ್ಗೆ ನೋಡ್ಬೇಕಾದ್ರೆ ಏನ್ರಿ, ನಮ್ಮಲ್ಲಿ ಯಾವಾಗ ಉಂಟು ಎಲ್ಲ ರೀತಿಲಿ ಸಪ್ಪ ಸಂತೋಷ ಅದ ಸೌಕರ್ಯಗಳು ಎಲ್ಲಾ ವಿಧವಾದಲ್ಲಿ ಈ ರೀತಿಲಿ ಇದ್ದೇ ನಾವೇನಾಗಿದ್ದೋ ನಾವು ನಂಬಿಕಸ್ಥರಾಗಿರ್ತೀವಿ ಅಂತ ಏನಲ್ಲ ಅದು ಅದು ಸಾಕ್ಷಿ ಅಲ್ಲ ಅಂತ ಕೂಡ ನಾವೇನ್ ಮಾಡಿದ್ರೆ ನಾವು ನೋಡಿದ್ರೆ ಅಂದ್ರೆ. ಸೊ ನೋಡ್ಬೇಕ್ರೆ ಯೇಸು ಕ್ರಿಸ್ತನೇ ಅಂದ್ರೆ ಬಹು ಒಂದು ಬಾಧೆಗಳ ಮುಖಾಂತರ ಸಿದ್ಧಿಗೆ ತಂದ್ರೆ ನಾವೇನ್ ಮಾಡಿದ್ರೆ ನಾವು ನೋಡಿದ್ರೆ. ಸೊ ಅದೇ ರೀತಿ ನೋಡ್ಬೇಕ್ರೆ ದೇವರು ಒಂದು ಕೋಲು ಯಾವಾಗ ನಮ್ನ ಏನ್ ಮಾಡ್ತಾರೆ ಸಂತೈಸ್ತಾರೆ ಅಂತ ಕೂಡ ನಾವೇನ್ ಮಾಡಿದ್ರೆ ಕೀರ್ತನೆ ಕೂಡ ಓದ್ರಿ ಎಲ್ಲರೂ. ಅಂದ್ರೆ ದೇವರ ಕೋಲು ದೇವ್ರು ನಮ್ಗೆ ಏನ್ ಮಾಡ್ತಾರೆ ಇನ್ಸ್ಟ್ರಕ್ಷನ್ಸ್ ಏನ್ ಮಾಡ್ತಾರೆ ನಮ್ಗೆ ನಮ್ಗೆ ಕೊಡ್ತಾರೆ ಅದರ. ಸೊ ನೋಡ್ಬೇಕು ಆ ಕೋಲಿನ ಏನ್ ಮಾಡ್ತಾರೆ ತಿದ್ದುಪಾಟಿಗಳನ್ನ ಕೊಡೋದು ಏನಪ್ಪ ಅಂದ್ರೆ ನಮ್ನ ಏನ್ ಮಾಡಿದ್ರೆ ಸಿದ್ಧಿಕೆ ಸೇರ್ಸಲಿಕ್ಕೆ ಅಂತ ಏನ್ ಮಾಡಿದ್ರೆ ಅನೇಕ ಒಂದು ವಿಚಾರಗಳನ್ನ ನೋಡಿದ್ರು. ಈ ವಾರ ನಾವು ಅದನ್ನೇ ಕಂಟಿನ್ಯೂ ಮಾಡೋಣ. ಚಾಪ್ಟರ್ ನಂಬರ್ 15 ದ ಫೋರ್ಸ್ ಅಂಡ್ ರಿಸಿಸ್ಟೆನ್ಸ್ ಆಫ್ ದ ನ್ಯೂ ಕ್ರಿಯೇಷನ್ ನೂತನ ಸೃಷ್ಟಿಯ ಒಂದು ಶತ್ರುಗಳು ಅಂತಂದ್ಬಿಟ್ಟು ಇಂಗ್ಲಿಷ್ ಅಲ್ಲಿ ಪೇಜ್ ನಂಬರ್ 654 ಲಾಸ್ಟ್ ಪ್ಯಾರಾಗ್ರಾಫ್, ಕನ್ನಡದಲ್ಲಿ ಪೇಜ್ ನಂಬರ್ 358
ಅದ್ರಲ್ಲಿ ಸಬ್ಮಿಟಿಂಗ್ ಏನಪ್ಪಾ ಬರ್ತಂದ್ರೆ ದ ನಾಮಿನಲ್ ಚರ್ಚ್ ಆಸ್ ಅನ್ ಅಡ್ವರ್ಸರಿ ಟು ದ ನ್ಯೂ ಕ್ರಿಯೇಷನ್ ಅಂತ ನಾವೇನ್ ಮಾಡ್ತೀವಿ ನಾವಲ್ಲಿ ಅಲ್ಲಿ ಓದ್ತೀರಿ ಅದ್ರ ಸೊ ದ ನಾಮಿನಲ್ ಚರ್ಚ್ ಆಸ್ ಅನ್ ಅಡ್ವರ್ಸರಿ ಟು ದ ನ್ಯೂ ಕ್ರಿಯೇಷನ್ ಅಂತ ಬಿಟ್ಟು ಅದ್ರ ಅದನ್ನ ಓದೋಣ ನೂತನ ಸೃಷ್ಟಿಯ ವಿರೋಧಿಗಳಾಗಿ ನಾಮಾಂಕಿತ ಕ್ರೈಸ್ತ ಸಭೆ ಹೆಸರಿಗೆ ಮಾತ್ರದ ಸಭೆಯಲ್ಲಿರುವಾಗಲೇ ಅಥವಾ ಅವರ ಕೆಲವೊಂದು ಪ್ರತಿನಿಧಿಗಳ ಮೂಲಕ ಅಥವಾ ಅವರ ಪಾರುಪತ್ಯಗಳ ಮೂಲಕ ಕರ್ತನ ಜ್ಞಾನವು ದೊರೆತದ್ದರಿಂದ ಅನೇಕರು ಪಂಕ್ತಿಯ ಪದ್ಧತಿಗಳನ್ನು ಅವರ ಆತ್ಮೀಕತೆಯ ತಾಯಿ ಎಂದು ಭಾವಿಸುವ ಒಲವು ತೋರುತ್ತಾರೆ ಮತ್ತು ಅದರಂತೆ ಅವರ ಪ್ರೀತಿ ಮತ್ತು ಬಂಧುಗಳನ್ನು ಅದರೆಡೆ ತೋರುವ ಭಾವವುಳ್ಳವರಾಗಿರುತ್ತಾರೆ ಇವುಗಳೆಲ್ಲವೂ ಈ ಲೋಕದ ಪದ್ಧತಿಗಳು ಬಾಬೆಲ್ ನಿಜವಾಗಿಯೂ ನೂತನ ಸೃಷ್ಟಿಗೆ ವಿರೋಧವಾಗಿದೆ ಎಂದು ಗ್ರಹಿಸಲು ಅವರಿಗೆ ಕಷ್ಟವಾಗುತ್ತದೆ ಈ ವಿಷಯದಲ್ಲಿ ಅವರಿಗಿರುವ ನಿಕಟತೆ ಮತ್ತು ಅತಿ ಕಡಿಮೆ ದೃಷ್ಟಿಕೋನಗಳೇ ಈ ಕಷ್ಟಕ್ಕೆ ಕಾರಣವಾಗಿವೆ ಅವರು ತಮ್ಮ ದೃಷ್ಟಿಯನ್ನು ಮೇಲಕ್ಕೆ ಎತ್ತಬೇಕಾಗಿದೆ ಮತ್ತು ಈ ದೈವಿಕ ದೃಷ್ಟಿಕೋನದಿಂದ ನಾಮಮಾತ್ರ ಸಭೆಗೂ ಸತ್ಯಕ್ಕೂ ಬೋಧಿಗೂ ಹಣಜಿಗೂ ಬಹಳ ಅಂತರವಿದೆ ಎಂಬುದನ್ನು ಅವರು ಗ್ರಹಿಸಬೇಕಾಗುತ್ತದೆ ಹಣಜಿಯು ಗೋಧಿಯನ್ನು ಉತ್ಪಾದಿಸಲಾರದು ಅದರಂತೆ ನಾಮಾಂಕಿತ ಸಭೆಯು ನಿಜ ಕ್ರೈಸ್ತರನ್ನು ಉತ್ಪಾದಿಸಲಾರದು ಅದರ ಧೋರಣೆಗಳು ವಿರುದ್ಧ ದಿಕ್ಕಿನಲ್ಲಿರುತ್ತವೆ ದೇವರ ಗ್ರಂಥವು ಹೇಳುವಂತೆ ದೈವಿಕ ಶಕ್ತಿಯು ತನ್ನ ಶುಚಿತ್ವವನ್ನು ನೆರವೇರಿಸಬೇಕೆಂದು ನಿಮ್ಮಲ್ಲಿ ಉದ್ದೇಶವನ್ನು ಪ್ರಯತ್ನವನ್ನು ಉಂಟು ಮಾಡುವಂತದ್ದಾಗಿದೆ ನೂತನ ಜೀವಿತದ ಶಕ್ತಿಯು ಅನಂತರದಲ್ಲಿ ದೈವಾನುಗ್ರಹದ ಪಾಲನೆಯಲ್ಲಿ ವೃದ್ಧಿ ಹೊಂದುತ್ತದೆ ಈ ಫಲವನ್ನು ಉತ್ಪಾದಿಸುವಲ್ಲಿ ಪ್ರಾಪಂಚಿಕತನದಿಂದ ಸ್ಫೂರ್ತಿಯನ್ನು ಪಡ್ಕೊಳ್ಳುವುದಿಲ್ಲ ಸತ್ಯದಿಂದ ಭೇದಿಸಲ್ಪಟ್ಟ ನಾಮಾಂಕಿತ ಸಭೆಗಳವರು ದೈವಿಕ ಸತ್ಯದ ಕೆಲವೊಂದು ಲಕ್ಷಣಗಳ ಬಗ್ಗೆ ಕೇಳಿದವರು ನೋಡಿದವರು ಆಗಿದ್ದಾರೆ ಅವರುಗಳು ಹೆಚ್ಚು ಕಡಿಮೆ ತಪ್ಪು ಸರಿಯ ಬಗ್ಗೆ ಜ್ಞಾನೋದಯ ಹೊಂದಿದ್ದಾರೆ ಮತ್ತು ಒಳ್ಳೆಯವು ಯಾವುವು ಮತ್ತು ಕೆಟ್ಟವುಗಳು ಯಾವುವು ಎಂಬುದರ ಬಗ್ಗೆ ಒಂದು ಮಟ್ಟದ ನಿಶ್ಚಿತಾಭಿಪ್ರಾಯಕ್ಕೆ ಬಂದಿರುತ್ತಾರೆ ಆದರೆ ಅವರು ಎಲ್ಲಾ ವೃತ್ತಾಂತಗಳನ್ನು ಹೊಂದಿದ್ದರೂ ಅವನ್ನು ಅಸತ್ಯ ಮಾಡುವವರು ದೇವರ ಚಿತ್ತವನ್ನು ನಿರ್ಲಕ್ಷಿಸುವವರು ಮತ್ತು ದೇವರ ಕೃಪೆಯನ್ನು ವಿಶೇಷವಾಗಿ ಅವರು ಪ್ರಸ್ತುತ ಕಾಲದಲ್ಲಿ ತಮ್ಮ ವೈಯಕ್ತಿಕ ಅಥವಾ ಸಾಮಾಜಿಕ ಅನುಕೂಲತೆಗಳಿಗಾಗಿ ಸೇವೆ ಮಾಡುವವರಿಗೆ ತಮ್ಮ ಇಚ್ಛಾನುಸಾರವೇ ವಿನಿಯೋಗಿಸುತ್ತಾರೆ ಹೊರತು ಹೆಚ್ಚೇನೂ ಅಲ್ಲ ಇದಕ್ಕೆ ವ್ಯತಿರಿಕ್ತವಾಗಿ ನಾವೀಗಾಗಲೇ ಕಂಡುಕೊಂಡಂತೆ ಸತ್ಯ ಸಭೆಯು ಸತ್ಯವನ್ನು ಕೇಳಿದವರನ್ನು ಮಾತ್ರವಲ್ಲ ತಮ್ಮನ್ನು ಪ್ರೀತಿಸಿ ತಮ್ಮನ್ನು ಅಲ್ಲಿಗೆ ತಂದಾತನಿಗೆ ತಮ್ಮನ್ನೆಲ್ಲವನ್ನು ಪೂರ್ಣವಾಗಿ ಸಮರ್ಪಿಸಿದವರನ್ನು ಹೊಂದಿರುತ್ತದೆ ಅವರುಗಳು ಕರ್ತನನ್ನು ತಿಳಿದುಕೊಳ್ಳಲು ಆತನನ್ನು ಹಿಂಬಾಲಿಸಿದವರು ಮತ್ತು ತಮ್ಮ ಶಕ್ತಾನುಸಾರವಾಗಿ ಆತನಿಗೆ ವಿಧೇಯರಾಗಿರುವವರು ಆಗಿದ್ದು ಹಾಗೆ ಹಿಂಬಾಲಿಸುವಾಗ ಅವರು ತಮ್ಮ ಜೀವವನ್ನು ದೇವೆಂದೆನಿಸುವವರಲ್ಲ ನಾಮಾಂಕಿತ ಸಭೆಯ ಈ ಲೋಕದ ಬೆಳಕಾಗಲಾರದು ನಾಮಾಂಕಿತ ಸಭೆಯು ಈ ಲೋಕದ ಬೆಳಕಾಗಲಾರದು ಆದರೆ ಅವರು ಕತ್ತಲಿಗೆ ಬದಲಾಗಿ ಬೆಳಕನ್ನು ಆರಿಸಿಕೊಂಡ ಗುಂಪಿನವರಾಗಿದ್ದರು ಆ ಬೆಳಕು ನಿಜವಾದ ಕ್ರೈಸ್ತರ ಮೂಲಕ ಸ್ವಲ್ಪವಾಗಿ ಮಾತ್ರವೇ ಅನ್ಯ ಜನರ ರಾಜ್ಯದವರೊಂದಿಗೆ ಮತ್ತು ವಿವಿಧ ವಿಜ್ಞಾನಗಳೊಂದಿಗೆ ಪ್ರಕಾಶಿಸುವಂತೆ ಬಯಸುವವರಾಗಿದ್ದಾರೆ ಸತ್ಯ ಸಭೆಯ ಪ್ರತಿಯೊಬ್ಬ ಸದಸ್ಯರು ಎಲ್ಲಿದ್ದರೂ ಪ್ರಕಾಶಿಸುವ ಮತ್ತು ಉರಿಯುವ ಬೆಳಕಾಗಿದ್ದಾರೆ ಥ್ಯಾಂಕ್ ಯು ಸದ್ಗೆ ಕರ್ತನಲ್ಲಿ ಪ್ರೀತಿ ಅಂತ ಸಹೋದರ ಸಹೋದರಿ ನಾವೇನಪ್ಪ ನೋಡ್ಬೋದು ಅಂತಂದ್ರೆ ಏನ್ರಿ ಒಂದು ನಾಮಿನಲ್ ಕ್ರಿಶ್ಚಿಯನ್ಸ್ ಅಂದ್ರ ನಾಮಿನಲ್ ಚರ್ಚ್ ಆಸ್ ಅನ್ ಅಡ್ವರ್ಸರಿ ಟು ನ್ಯೂ ಕ್ರಿಶ್ಚಿಯನ್ ಅಂತ ಹೇಳ್ತಾರೆ ಸದ್ಗೆ ನೂತನ ಸೃಷ್ಟಿಗಳಿಗೆ ಅನೇಕ ಶತ್ರುಗಳಿರೋದನ್ನ ನೋಡ್ತಾರೆ ಅದರಲ್ಲಿ ಒನ್ ಆಫ್ ದ ಒಂದು ಶತ್ರು ಯಾರಪ್ಪ ಅಂತ ಹೇಳ್ತಾರೆ ಏನ್ರಿ ಒಂದು ಫಾಲ್ಸ್ ಚರ್ಚ್ ಅಂದ್ರೆ ಬ್ಯಾಬಿಲೋನ್ ಏನಾಗಿದೆ ನೂತನ ಸೃಷ್ಟಿಗೆ ಒಂದು ಶತ್ರು ಆಗಿದೆ ಅಂತ ಹೇಳ್ತಾರೆ ಹೆಂಗೆ ಅಂತ ನೋಡ್ಬೇಕಾದ್ರೆ ನೋಡ್ಬೇಕಾದ್ರೆ ನಾವೆಲ್ಲ ಎಲ್ಲಿದ್ರೆ ಅಂತ ಸತ್ಯ ಬರಕ್ಕೆ ಮುಂಚೆ ಬ್ಯಾಬಿಲೋನ್ ಏನಾಗಿದೆ ನಾವು ನಾವಿದ್ರಿ ಬ್ಯಾಬಿಲೋನ್ ನ ಬಿಟ್ಟು ಏನಾಗಿದ್ರಿ ಇವಾಗ ನಾವು ಸತ್ಯಕ್ಕೆ ಏನಾಗಿದ್ದೀವಿ ನಾವು ನಾವು ಬಂದಿದ್ರಿ ಈ ಒಂದು ಬ್ಯಾಬಿಲೋನ್ ಕೂಡ ಏನಾಗಿದೆ ಅಂತ ನೋಡ್ಬೇಕಾದ್ರೆ ಏನ್ರಿ ಅದು ಏನಾಗಿದೆ ನೂತನ ಸೃಷ್ಟಿಗೆ ಶತ್ರು ಅಂತ ಹೇಳ್ತಾರೆ ಹೆಂಗೆ ಅಂತ ನೋಡ್ಬೇಕಾದ್ರೆ ನೋಡಿ ಇವಾಗ ನಾಮಿನಲ್ ಚರ್ಚ್ ಅಂತ ತಿಳ್ಬೇಕು ನಾಮಿನಲ್ ಬ್ಯಾಬಿಲೋನ್ ಅಂತ ನಾವು ಮೊದಲು ಸತ್ಯ ತಿಳ್ಕೊಂಡಂತ ಒಂದು ಸಭೆ ಮೇಲೆ ಏನಾಗ್ತಾರೆ ಅದು ನ್ಯಾಚುರಲ್ ಆಗಿರುವಂತ ಒಂದು ಅಫೆಕ್ಷನ್ ಇರ್ತದೆ ಯಾಕೆಂದ್ರೆ ಅದು ಏನಾಗಿರ್ತಾನೆ ಆ ಒಂದು ಸಭೆಯ ಮುಖಾಂತರ ನಾವೇನಾಗಿರ್ತೀರಿ ಸತ್ಯಕ್ಕೆ ಬಂದಿರ್ತೀರಿ ಅದರ ಸದ್ಗೆ ನೋಡ್ಬೇಕಾದ್ರೆ ಇದೇನಾಗ್ತಾರೆ ಅಂತಂದ್ರೆ ನ್ಯಾಚುರಲ್ ಆಗಿ ಒಂದು ಅಟ್ಯಾಚ್ಮೆಂಟ್ ನ್ಯಾಚುರಲ್ ಒಂದು ಫೀಲಿಂಗು ಯಾವಾಗ ಏನಾಗಿರ್ತಾ ಇರ್ತಾರೆ ಯಾವತ್ತೆ ಒಂದು ತಾಯಿಗೆ ಒಂದು ಮಕ್ಕಳಿಗೆ ಒಂದು ಸಂಬಂಧ ಇರ್ತಾರೆ ಆತರ ಏನಾಗಿರ್ತಾ ಇರ್ತಾರೆ ಅದರ ಆದ್ರೆ ಇದರಲ್ಲಿ ಈ ತರ ಒಂದು ಸೆಂಟಿಮೆಂಟ್ಸ್ ತುಂಬಾ ಯಾರು ಅಟ್ಯಾಚ್ಮೆಂಟ್ ಇರ್ತಾರೋ ಈ ಸೆಂಟಿಮೆಂಟ್ಸ್ ಇರೋರು ಈ ಬ್ಯಾಬಿಲೋನ್ ಬಂದ್ಬಿಟ್ಟು ಇದು ದೇವರ ಒಂದು ನೂತನ ಸೃಷ್ಟಿ ಅಲ್ಲ ಅಂತ ತಿಳ್ಕೊಳ್ಳೋದ್ರಲ್ಲಿ ತುಂಬಾ ಏನಾಗ್ತಾರೆ ಕಷ್ಟ ಪಡ್ತಾರೆ ಆಮೇಲೆ ಅದಕ್ಕೆ ತುಂಬಾ ಐಡೆಂಟಿಫೈ ಮಾಡಕ್ಕೆ ಬ್ಯಾಬಿಲೋನ್ ಸರಿಯಲ್ಲ ಅದನ್ನ ಬಿಟ್ಟು ಬರ್ಬೇಕು ಅಂತಂದ್ಬಿಟ್ಟು ಇದನ್ನ ಅರ್ಥ ಮಾಡ್ಕೊಂಡು ತುಂಬಾ ಕಷ್ಟವಾಗ್ತದೆ ಅಂತ ಹೇಳ್ತಾರೆ ಯಾಕಂದ್ರೆ
ಅವರು ದೇವರ ಒಂದು ಸ್ಟ್ಯಾಂಡರ್ಡ್ ಏನ್ ಮಾಡ್ತಾರೆ ಇದನ್ನ ನೋಡ್ತಾರ ದೇವ್ರ ಸ್ಟ್ಯಾಂಡರ್ಡ್ ಬೇರೆ ಮನುಷ್ಯನ ಒಂದು ಸ್ಟ್ಯಾಂಡರ್ಡ್ ಬೇರೆ ಅಂದ್ರೆ ಸತ್ಕೊಂಡ್ಬೇಕಾದ್ರೆ ದೇವ್ ಸ್ಟ್ಯಾಂಡರ್ಡ್ ಏನಂತಂದ್ರೆ ಈ ಒಂದು ಫೀಲ್ಡ್ ನೋಡ್ತಾರೆ ಆ ಫೀಲ್ಡ್ ಅಲ್ಲಿ ಏನಿದೆ ಅಂತಂದ್ರೆ ವೀಟ್ ಮತ್ತೆ ಟೇರ್ಸ್ ಎರಡು ಇದೆ ಗೋಧಿ ಮತ್ತೆ ಹಣಜಿ ಏನಾಗಿದೆ ಎರಡು ಇದೆ ಅಂದ್ರೆ ದೇವರು ಹಾಕಿರೋಂತ ಒಂದು ಬೀಜ ಯಾವ್ದಪ್ಪ ಅಂತಂದ್ರೆ ಹಣಿಚಿನ ಬಿತ್ತನೆ ಮಾಡಿಲ್ಲ ಅವ್ರು ಬಿತ್ತನೆ ಮಾಡಿರೋದು ಏನಂತಂದ್ರೆ ನೋಡ್ತೀರಿ ಗೋಧಿ ಅಂದ್ರ ಆದ್ರೆ ಅದ್ರಲ್ಲಿ ಏನ್ ಬೆಳ್ಕೊಂತ ಅಧಿಕವಾಗಿ ಅಂತ ನೋಡ್ತೀನಿ ಏನ್ ಬೆಳ್ಕೊಂತಂದ್ರೆ ಈ ಹಣಜಿನಾಗಿದೆ ಇಲ್ಲಿ ಬೆಳ್ಕೊಂಡಿದೆ ಅಂತ ಹೇಳ್ತಾರೆ ಅದನ್ನ ನೋಡ್ಬೇಕ್ರೆ ಈ ಡಿಫ್ರೆನ್ಸ್ ನ ನೂತನ ಸೃಷ್ಟಿ ಏನ್ ಮಾಡ್ಬೇಕು ಇದನ್ನ ಚೆನ್ನಾಗಿ ಗ್ರಹಿಸ್ಕೊಬೇಕು ಅಂತ ಹೇಳ್ತಾರೆ ಅದ್ರ ಹಾಗೆ ಈ ಒಂದು ಬ್ಯಾಬಿಲೋನ್ ಅಲ್ಲಿರುವಂತ ಅಂದ್ರೆ ನಮ್ಮ ಕ್ರಿಶ್ಚಿಯನ್ಸ್ಗೋ ಅದ್ರ ಈ ಒಂದು 144,000 ಲಿಟಲ್ ಫ್ಲಾಕ್ಗೋ ಇರಂತ ವ್ಯತ್ಯಾಸ ಏನಪ್ಪ ಅಂತ ನೋಡ್ದ ಅಂತಂದ್ರೆ ಮೊದಲನೇದಾಗೆ ಏನ್ ಹೇಳ್ತಾರೆ ಅಂತಂದ್ರೆ ಇವರು ನಾಮಿನಲ್ ಕ್ರಿಶ್ಚಿಯನ್ಸ್ ಯಾರಂತಂದ್ರೆ ಇವರಿಗೆ ದೇವರದ ಒಂದು ಸತ್ಯ ಅಂಶಗಳು ಪೂರ್ಣವಾಗಿ ಗೊತ್ತಿಲ್ದಿರೋ ಪರವಾಗಿಲ್ಲ ಆದ್ರೆ ಒಂದು ಮಟ್ಟಿಗೆ ಅಟ್ಲೀಸ್ಟ್ ಯಾವ್ದು ಸರಿ ಯಾವ್ದು ತಪ್ಪು ಅಂತ ತಿಳ್ಕೊಂಡಂತ ರೀತಿಲಿ ಏನಾಗಿದೆ ಅಂದ್ರೆ ಮನ್ಸಿಗೆ ಒಂದು ನಾಟ್ಯ ರೀತಿಲಿ ಏನಾಗಿದೆ ಒಂದು ಸತ್ಯಾಂಶಗಳು ಏನಾಗಿದೆ ಅಲ್ಲಿ ಗೊತ್ತಿದೆ ಅದರ ಸೊತ್ತಿಗೆ ಇವೆಲ್ಲ ಗೊತ್ತಿದ್ದು ಸರಿ ದೇವ್ರ ಚಿತ್ತ ಏನು ಅಂತ ಅಂದ್ಬಿಟ್ಟು ಅಟ್ಲೀಸ್ಟ್ ಒಂದು ಒಂದು ಮಟ್ಟಿಗೆ ತಿಳ್ಕೊಂಡಿದ್ರು ಸರಿ ಏನ್ ಮಾಡ್ತಾರೆ ಅಂತಂದ್ರೆ ದೇವರನ್ನ ಒಂದು ಕೇರ್ಲೆಸ್ ಆಗಿ ಏನ್ ಮಾಡುದು ಅಲ್ಲಿ ಕನ್ಸಿಡರ್ ಮಾಡಿ ಯಾವ್ದಕ್ಕಾಗಿ ಮುಖ್ಯತ್ವ ಕೊಡೋದು ಅಂತಂದ್ರೆ ಸಂಘ ಸಂಸ್ಥೆಗಳಿಗೆ ಏನ್ ಮಾಡೋದಲ್ಲಿ ಅಲ್ಲಿ ಮುಖ್ಯತ್ವ ಕೊಟ್ಟು ಏನ್ ಮಾಡೋದಂದ್ರೆ ಅದಕ್ಕೆ ಪ್ರಾಮುಖ್ಯತೆ ಕೊಟ್ಟು ಏನ್ ಮಾಡೋದು ಅಂತಂದ್ರೆ ಅದಲ್ಲೇ ಉಳ್ಕೊಡೋದಕ್ಕೆ ಏನ್ ಹೇಳ್ತಾರೆ ಅಂದ್ರೆ ಇದು ಬಂದ್ಬಿಟ್ಟು ನಾಮಿನಲ್ ಕ್ರಿಶ್ಚಿಯನ್ಸ್ ಅಂತ ಏನ್ ಮಾಡ್ತಾರೆ ಅಲ್ಲಿ ಹೇಳ್ತಾರೆ ಯಾಕೆ ಹಿಂಗ್ ಹೇಳ್ತಾರೆ ಅಂತಂದ್ರೆ ನೋಡಿ ಸತ್ಯ ತಿಳಿದ್ರೆ ಮೇಲೆ ಮಾಡಕ್ಕ ಸಂಘ ಸಂಸ್ಥೆಗಳನ್ನ ಭೇಟಿ ಮಾಡಕ್ಕ ದೇವ್ರ ಮಕ್ಕಳು ಸತ್ಯಕ್ಕಾಗಿ ಏನ್ ಮಾಡಕ್ ನಿಂತ್ಕೊಬೇಕು ಯಾಕೆ ನಮ್ಮನ್ನ ನಡ್ಸದೆ ಯಾರೋ ಸತ್ಯದಲ್ಲಿ ಏನ್ ನೋಡ್ಬೇಕಂದ್ರೆ ಏನ್ರೇ ತಂದೆ ದೇವರು ಯೇಸು ಕ್ರಿಸ್ತ ಮುಖಾಂತರ ಮಾಡ್ತಾರೆ ನಮ್ಗೆ ನಮ್ಗೆ ನಡೆಸ್ತಾರೆ ಯೇಸು ಕ್ರಿಸ್ತ ನೋಡ್ಬೇಕಂದ್ರೆ ಸಭೆ ಆರಂಭ ಮಾಡ್ಬೇಕಂದ್ರೆ ಯಾವ ಸಂಘ ಸಂಸ್ಥೆಗಳು ಯಾವ್ದು ಕಾರ್ಡಿನಲ್ ಬಿಷಪ್ ಅದರ ಯಾವ್ದು ಪಾಸ್ಟ್ಗಳು ಅಂತ ಏನಿಲ್ಲ ಯಾವ್ದು ಹಯಾಕಿಗಳೇನು ಏನ್ ಇದ್ದಿಲ್ಲ ಅದರ ಯಾವಾಗ ಸಭೆ ಬೆಳಕ್ಕೆ ಶುರು ಆಯ್ತು ಸಭೆಯಲ್ಲಿ ಅಂತ ಮಾಡೋದು ಆರ್ಗನೈಸೇಷನ್ ತಂದ್ರು ಆದ್ರೆ ಈ ಆರ್ಗನೈಸೇಷನ್ ನ ಆಂಟಿ ಕ್ರೈಸ್ಟ್ ಪೀರಿಯಡ್ ಅಲ್ಲಿ ಮಾಡಿದ್ರೆ ಒಂದು ಮಿಸ್ ಯೂಸ್ ಮಾಡಕ್ಕೆ ಮಾಡಿದ್ರು ಅಲ್ಲಿ ಶುರು ಮಾಡ ಅದಕ್ಕೆ ಮಾಡ್ಬೇಕ್ರೆ ದೇವ್ರ ಮಕ್ಕಳು ಈ ಡಿಫ್ರೆನ್ಸ್ ಮಾಡ್ಬೇಕು ಕರೆಕ್ಟಾಗಿ ಅರ್ಥ ಮಾಡ್ಕೊಬೇಕು ಅಂತ ಹೇಳ್ತಾರ ಸೊ ಅದ್ ನೋಡ್ಬೇಕ್ರೆ ಏನ್ರೀ ಮಕ್ಳಿಗೋಸ್ಕರ ಚರ್ಚ್ ಮಾಡಿದ್ರು ಹೊರತು ಚರ್ಚ್ಗೋಸ್ಕರ ಮಕ್ಳು ಏನ್ ಮಾಡಿಲ್ಲ ಅಲ್ಲಿ ಅಲ್ಲಿ ಮಾಡಿಲ್ಲ ಅದ್ರ ಅದ್ ನೋಡ್ಬೇಕ್ರೆ ಏನ್ರೀ ಸಭೆ ಮಾಡಿದಂತ ಉದ್ದೇಶ ಏನಂತಂದ್ರೆ ಸಭೆಯ ಒಂದು ಗ್ಯಾದರಿಂಗ್ ಆಗಿ ಎಂತ ಎಲ್ಲಾರು ಕ್ರಿಸ್ತನ ಐಕ್ಯದಲ್ಲಿ ಏನಾಗ್ಲಿ ಕ್ರಿಶ್ಚಿಯನ್ ಮೆಚುರಿಟಿಯಲ್ಲಿ ಕ್ರೈಸ್ಟ್ ಮೆಚುರಿಟಿಯಲ್ಲಿ ಏನಾಗ್ಲಿ ಅಲ್ಲಿ ಬೆಳಿಲಿ ಅಂತ ಅದ್ ನೋಡ್ಬೇಕ್ರೆ ಈ ಒಂದು ಡಿಫ್ರೆನ್ಸ್ ನ ಪ್ರಾಪರ್ ಆಗಿ ಮಾಡಕ್ಕೊ ಅಲ್ಲಿ ತಿಳ್ಕೊಬೇಕಂದ್ರೆ ನಿಜವಾದ ಒಂದು ಕ್ರೈಸ್ತವ್ರು ಯಾರಪ್ಪ ಅಂದ್ರೆ ಸತ್ಯ ತಿಳ್ಕೊಂಡ್ ಮಾತ್ರಲ್ಲ ಸತ್ಯದ ಮೇಲೆ ಪ್ರೀತಿ ಇಟ್ಟು ಸತ್ಯನ ಹಿಂಬಾಲ ಮಾಡೋಂತವನೇನ್ರಿ ಇವತ್ತು ಒಂದು ಗ್ರೂಪ್ ಆಫ್ ಪೀಪಲ್ ಏನಾಗಿರುತ್ತೆ ಫಾಲೋವರ್ಸ್ ಆಫ್ ಕ್ರೈಸ್ಟ್ ಅದಕ್ಕೆ ನೋಡ್ಬೇಕಂದ್ರೆ ಈ ನಾಮಿನಲ್ ಕ್ರಿಶ್ಚಿಯನ್ಸ್ ಲೋಕಕ್ಕೆ ಬೆಳಕೆ ಅಲ್ವೇ ಅಲ್ಲ ಅದರ ಅದೇ ನೋಡ್ಬೇಕ್ರೆ ನಿಜವಾದ ಲೋಕಕ್ಕೆ ಯಾರಪ್ಪ ಬೆಳಕು ಅಂತಂದ್ರೆ ಏನ್ರಿ ದೇವ್ರ ಮಕ್ಳು ಏನಾಗಿದ್ರೆ ಅಲ್ಲಿ ಬೆಳಕಾಗಿದ್ದಾರೆ ಯಾಕೆ ಅವ್ರನ್ನ ಬೆಳಕಲ್ಲ ಅಂತ ಹೇಳ್ತಾರೆ ಅಂತಂದ್ರೆ ನೋಡಿ ಅವರು ಸತ್ಯ ಜೊತೆಗೆ ಏನ್ ಮಾಡ್ತಾರೆ ಕಲ್ಮಶಗಳು ಮಾಡ್ತಾರೆ ಅಲ್ಲಿ ಮಿಕ್ಸ್ ಮಾಡ್ತಾರೆ ಅಂತ ಹೇಳ್ತಾರೆ ಅಂದ್ರೆ ಸತ್ಯ ಗೊತ್ತಿದ್ದು ಏನ್ರಿ ಅದ್ರ ಏನ್ ಮಾಡ್ತಾರೆ ಅದಿದ್ದು ಅದು ಇದು ಫಾಲ್ಸ್ ಥಿಯರೀಸ್ ಎಲ್ಲ ಏನ್ ಮಾಡ್ತಾರೆ ಮಿಕ್ಸ್ ಮಾಡ್ಕೊಂಡು ಅದ್ ನಂಬದಿಕ್ಕೆ ಹೇಳ್ತಾರೆ ಇದು ಫಾಲ್ಸ್ ಚರ್ಚ್ ಅಂತ ಮಾಡ್ತಾರೆ ಅದಕ್ಕೆ ಬೈಬಲ್ ಯೇಸು ಕ್ರಿಸ್ತ ವೀಟ್ ಅಂಡ್ ಟೇರ್ಸ್ ಕೇಳೋದು ಅದರ ವೀಟ್ ಮತ್ತೆ ಟೇರ್ಸ್ ಏನಪ್ಪ ವ್ಯತ್ಯಾಸ ಅಂದ್ರೆ ವೀಟ್ ಅಂದ್ರೆ ಒಂದು ಗೋಧಿ ಮಣಿ ಅದರ ಟೇರ್ ಅಂತಂದ್ರೆ ಮೇಡಮ್ ಒಟ್ಟು ಮಾತಾಡ್ತಾರೆ ಒಳಗೇನಿರಲ್ಲ ಗೋಧಿ ಗೋಧಿ ಇರಲ್ಲ ಅದ್ರ ಇವಾಗೆಲ್ಲ ಏನಂತ ಗೋಧಿ ತೊಗೊಳೋದೇ ಇಲ್ಲ ಬಿಟ್ಟು ಎಲ್ಲ ರೆಡಿಮೇಡ್ ಗೋಧಿ ಇಟ್ಟು ಬಂದ್ಬಿಟ್ಟಿದೆ ಸ್ವಲ್ಪ ವರ್ಷ ಮುಂಚೆ ಹೋದ್ರೆ ಏನಾಗುತ್ತೆ ಗೋಧಿ ಏನು ಹೇಳ್ತಾರೆ ಕಾಲುಗಳನ್ನ ತೊಳೋರು ಮನೇಲಿ ಬಂದು ಏನ್ ಮಾಡೋದ್ರ ಅಂತ ಜೆಡಿಡಿಯವರು ಅದರ ಅವಾಗೇನ ಹೊಟ್ಟೆಲ್ಲ ಒಂದ್ ಕಡೆಗೆ ಬೀಳೋದು ಅಂದ್ರ ಅದನ್ನ ಜೆಡಿ ಇಟ್ಮೇಲೆ ಅದನ್ನೇ ಮಾಡ್ತಾರ ಗೋಧಿನ ಬೀಸೋರು ಅಂದ್ರೆ ಆ ರೀತಿ ಏನಪ್ಪಾ ಮೀನಿಂಗ್ ಅಂದ್ರೆ ಫಸ್ಟ್ ಆಫ್ ಆಲ್ ಆ ಒಂದು ತೂಕವಾಗಿರಂತ ಒಂದು ಕ್ಯಾರೆಕ್ಟರ್ ಯಾರಲ್ಲಿ ಇರಲ್ಲ ಅವರಲ್ಲಿ ಇರಲ್ಲ ಬರೀ ಒಟ್ಟು ಅಂದ್ರೇನೋ ಬರೀ ಔಟ್ವರ್ಡ್ ಬರೀ ಔಟ್ವರ್ಡ್ ಆಗಿರಂತ ಏನ್ರಿ ಒಂದು ಒಂದು ಸಿಗ್ನಿಫಿಕೆನ್ಸ್ ಔಟ್ವರ್ಡ್ ಆಗಿರಂತ ಒಂದು ಏನಂದ್ರೆ ಇದನ್ನ ಹೇಳೋದು ದೇವರ ಏನಂದ್ರೆ ಟೇರ್ಸ್ ಅಂತ ಹೇಳ್ತಾರೆ ನೋಡೋದಿಕ್ ಮಾತ್ರ ಏನ್ರಿ ಕ್ರಿಶ್ಚಿಯನ್ಸ್ ತರ ಏನ್ ಮಾಡ್ತಾರೆ ಅಲ್ಲಿ ಅಲ್ಲಿ ಕಾಣ್ಕೊಂತಾರೆ ಆದ್ರೆ ನಿಜವಾಗ್ಲೂ ಏನಾಗಿರಲ್ಲ ಒಳಗಡೆ ಆ ಒಂದು ಕ್ರೈಸ್ತ ಮತಕ್ಕೆ ಅಥವಾ ಒಂದು ಕ್ರಿಶ್ಚಿಯಾನಿಟಿಯಲ್ಲಿ ಇರೋಂತ ಒಂದು ಮುಖ್ಯವಾಗಿರೋ ತತ್ವಗಳಿಗೆ ಏನಾಗಿರಲ್ಲ ಅದಕ್ಕೆ ಬದ್ಧರಾಗಿ ಇರಲ್ಲ ಅದೇ ನೋಡ್ಬೇಕಂದ್ರೆ ದೇವ್ರ ಮಕ್ಕಳು ಇವೆರಡಿಗೂ ಡಿಫ್ರೆನ್ಸ್ ಅಂತ ತಿಳ್ಕೊಬೇಕಂತಾರೆ ಇದು ನೂತನ ಸೃಷ್ಟಿಗೆ ಏನಾಗಿದೆ ಒಂದು ಶತ್ರು ಅಂದ್ರೆ ಒಂದಲ್ಲ ಒಂದ್ ರೀತಿಯಲ್ಲಿ ಏನ್ ಮಾಡ್ತಾರೆ ನೂತನ ಸೃಷ್ಟಿ ಏನ್ ಮಾಡ್ತಾರೆ ಇದು ಅಪೋಸ್ ಮಾಡ್ತಾರೆ ಪರ್ಸಿಕ್ಯೂಟ್ ಮಾಡ್ತಾರೆ ಅಂತ ಹೇಳ್ತಾರಲ್ಲ ಹೆಂಗ್ ಪರ್ಸಿಕ್ಯೂಟ್ ಮಾಡ್ತಾರೆ ಅದನ್ನ ನೋಡೋಣ ನೆಕ್ಸ್ಟ್ ಪ್ಯಾರಾಗ್ರಾಫ್ ಅಲ್ಲಿ ವೀರಭದ್ರ ಬ್ರದರ್ ಓದ್ತೀರಾ ನೆಕ್ಸ್ಟ್ ಪ್ಯಾರಾಗ್ರಾಫ್ ವಾಲ್ಯೂಮ್ ಇದೆ ನಿಮ್ಮ ಹತ್ರ ಇದೆ ಬ್ರದರ್ ಓದ್ತೀನಿ ಈ ಎರಡೂ ವರ್ಗದವರೊಳಗಿನ ವ್ಯತ್ಯಾಸವು ಹೆಚ್ಚಾದಷ್ಟು ಸತ್ಯದ ಸಭೆಗೆ ಅದು ಉತ್ತಮವಾಗಿದೆ ನಿಜವಾಗಿಯೂ ದೀಪ ಹೊರುವ ನಿಷ್ಠಾವಂತರ ದೀಪಗಳು ಸಾಮಾನ್ಯವಾಗಿ ಹೆಚ್ಚು ಪ್ರಮಾಣದಲ್ಲಿ ಶೋಭಿಸುತ್ತವೆ ಹೆಸರಿಗೆ ಮಾತ್ರ ವ್ಯವಸ್ಥಿತ ಸಮುದಾಯವಾಗಿರುವವರ ದೀಪಗಳು ಭೀಕರವಾದ
ಅಂಧಕಾರ ಮತ್ತು ಅಂಧವಿಶ್ವಾಸಗಳಲ್ಲಿ ಉದುಗಿಸಲ್ಪಟ್ಟಿದ್ದು ಹಿಂಸೆಗೊಳಗಾಗುವ ಪ್ರಮಾಣದಲ್ಲಿ ಸತ್ಯ ಸಭೆಯು ಮತ್ತಷ್ಟು ಬೆಳಗುತ್ತದೆ. ನಿಜವಾಗಿಯೂ ಈ ನಾಮಾಂಕಿತ ಸಭೆಗಳಿಂದಲೇ ಎಲ್ಲ ಉಪದ್ರವಗಳು ಉಂಟಾಗುತ್ತಿವೆ. ಇದು ಒಂದು ಏನಂತಾರೆ ಈ ಡಿಫ್ರೆನ್ಸ್ ಏನ್ ಮಾಡ್ಬೇಕಂತಂದ್ರೆ ಇದು ಜಾಸ್ತಿ ಏನ್ರಿ ಒಂದು ವ್ಯತ್ಯಾಸ ಏನ್ ಮಾಡ್ತಾವ ಕ್ಲಿಯರ್ ಆಗಿ ಕಂಡಿಟ್ಕೊಬೇಕಂದ್ರೆ ದ ವೈಡರ್ ದ ಡಿಫ್ರೆನ್ಸ್ ಬಿಟ್ವೀನ್ ದ ಟು ದೀಸ್ ಟು ಕ್ಲಾಸಸ್ ಬೆಟರ್ ಇಟ್ ಜನರಲಿ ಫಾರ್ ದ ಟ್ರೂ ಚರ್ಚ್ ಅದಲ್ಲ. ಸೊ ಈ ಒಂದು ಗ್ಯಾಪ್ ಆದಷ್ಟು ಏನ್ರಿ ಒಂದು ಕ್ಲಿಯರ್ ಕಟ್ ಆಗಿ ಏನಿದೆ ಅಂತ ಡಿಫ್ರೆನ್ಸ್ ಅಂತ ತಿಳ್ಕೊಂಡ್ರೆ ನಮ್ಗೇನಾಗುತ್ತೆ ನಮಗ್ ಒಳ್ಳೇದು. ಇಲ್ಲ ನಮ್ಗೇನಾಗ್ಬಿಡ್ತಂತಂದ್ರೆ ಅಯ್ಯೋ ನಮ್ಗೂ ಅವ್ರಿಗೆ ಏನ್ ವ್ಯತ್ಯಾಸ ಇಲ್ವಲ್ಲ, ನಮ್ನ ಚರ್ಚ್ಗೋ ಎಂತ ನಮ್ಗೋ ಎಂತ ಸತ್ಯ ಎಲ್ಲ ಕಾನ್ಸಿಕ್ರೇಷನ್ ಮಾಡಿದ ಮಕ್ಳುಗಳಿಗೆ ಏನು ವ್ಯತ್ಯಾಸ ಅಂತ ಏನಾಗ್ಬಿಡ್ತಂತ ಅಂದ್ರೆ ಇಬ್ರು ಒಂದೇ ಅಂತ ಮಟ್ಟ ಒಂದು ಭಾವನೆ ಏನಾಗ್ಬೋದಕ್ಕೆ ಬರೋದಕ್ಕೆ ಅಲ್ಲಿ ಶುರು ಆಗ್ಬಿಡ್ತಾರೆ. ನೋಡ್ಬೇಕಾದ್ರೆ ನಮ್ನ ಚರ್ಚ್ಗೋ ನಮಗೂ ತುಂಬಾ ಏನಾಗಿರ್ಬೇಕು ವ್ಯತ್ಯಾಸ ಇರ್ಬೇಕು. ಯಾವ ವಿಚಾರದಲ್ಲಿ ಅಂತಂದ್ರೆ ಏನ್ರಿ ಮುಖ್ಯವಾಗಿ ನಮ್ಮ ಲೋಕದಲ್ಲಿ ಬೆಳಕಾಗಿ ಮಾಡಕ್ಕೆ ನಾವು ಶೇರಬೇಕು. ಯಾವ ವಿಚಾರದಲ್ಲಿ ಅದ ಕ್ರಿಸ್ತರ ಒಂದು ಗುಣಲಕ್ಷಣಗಳು ಮಾತ್ರ ಅಲ್ಲ ಅದ ಸತ್ಯದ ವಿಚಾರದಲ್ಲಿ ಕೂಡ ಏನಾಗಬೇಕು ಪ್ರಕಾಶವಾಗಿ ನಮ್ಮ ಲೋಕದಲ್ಲಿ ನಾವು ಪ್ರಚೋದಿಸ್ಬೇಕು ಅಲ್ವರ. ಅದರಿಂದ ಈ ಒಂದು ಪ್ರಕಾಶವಾಗಿ ನಾವು ಪ್ರಚೋದಿಸ್ಬೇಕಾದ್ರೆ ಏನಾಗ್ತದೆ ಅಂದ್ರೆ ಅವರಿಂದ ನಮ್ಗೆ ಏನಾಗ್ತದೆ ಹಿಂಸೆಗಳು ಬರ್ತದೆ. ಅದ್ರ ಅದೇ ನೋಡ್ಬೇಕಂದ್ರೆ ಯಾರಿಗಪ್ಪ ನೂತನ ಸೃಷ್ಟಿ ಯಾರಪ್ಪ ಅಪೋಸಿಷನ್ ಮಾಡೋರು ಅಂತಂದ್ರೆ ಹಿಂದೂಸ್ ಮುಸ್ಲಿಮ್ಸ್ ಯಾರು ಬಂದು ಅಪೋಸಿಷನ್ ಮಾಡೋರಿಲ್ಲ ಅಂದ್ರೆ ಯಾರು ಅಪೋಸಿಟ್ ಮಾಡೋರು ಅಂತಂದ್ರೆ ನಮ್ಗೆ ಕ್ರಿಶ್ಚಿಯನ್ಸೇ. ಈ ಸತ್ಯದ ಏನ್ ಮಾಡಕ್ ಬಿಡಿ ನೀವು ಸರ್ ಬಿಡಿ ಅದನ್ನ ನೋಡ್ಬೇಕ್ರೆ ಎಲ್ಲರಿಗೂ ರಕ್ಷಣೆ ಇಲ್ಲ ಅಂತ ಬಿಟ್ಟು ಈ ಮಾತುಗಳನ್ನ ಹೇಳಿ ಏನ್ ಮಾಡ್ತಾರೆ ಅಂತಂದ್ರೆ ಅಪೋಸ್ ಮಾಡಂತದ್ದು. ಅಂದ್ರೆ ಯಾರು ಈ ಸತ್ಯನ ಅಂಗೀಕಾರ ಮಾಡಿ ಅಕ್ಸೆಪ್ಟ್ ಮಾಡಕ್ ಹೋಗ್ತಾರೆ ಅವ್ರಿಗೆ ಏನ್ ಮಾಡ್ತಾರೆ ಪರ್ಸಿಕ್ಯೂಟ್ ಮಾಡಂತದ್ದು ಏನಾಗಿದೆ ಒಂದು ಒಂದು ಗ್ಯಾದರಿಂಗ್ ಅಂದ್ರೆ ಅದೇ ನೋಡ್ಬೇಕ್ರೆ ಇವೆರಡಕ್ಕೂ ಇದಂತ ವ್ಯತ್ಯಾಸ ಮಾಡಕ್ ನಾವು ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಬೇಕು ಅಂತ ಹೇಳ್ತಾರೆ ಅಲ್ವರ. ಅದಕ್ಕೆ ನೆಕ್ಸ್ಟ್ ಪ್ಯಾರಾಗ್ರಾಫ್ ನಾವು ಓದೋಣ. ವಿಜಯ ಸಿಸ್ಟರ್ ಇದೆ ನಿಮ್ಮ ಹತ್ರ ವಾಲ್ಯೂಮ್ ಇದೆಯಾ ಓದಕ್ಕಾಗ್ತದಾ? ಓದ್ತೀನಿ ಬ್ರದರ್. ಥ್ಯಾಂಕ್ ಯು. ದೇವರು ಚುಕ್ಕಾಣಿ ಹಿಡಿದಿದ್ದಾನೆ ಮತ್ತು ನೂತನ ಸೃಷ್ಟಿಗಳ ಎಲ್ಲಾ ಸಂಗತಿಗಳನ್ನು ಅವರ ಕರೆಯಲ್ಲಿ ಮಾತ್ರವಲ್ಲ ಪರಲೋಕ ರಾಜ್ಯಕ್ಕೆ ಅವರು ತಮ್ಮನ್ನು ಸಿದ್ಧಪಡಿಸಿಕೊಳ್ಳುವಾಗ ಅವರನ್ನು ಹೊಳಪಿಸುವುದಕ್ಕಾಗಿ ಉಂಟಾಗುವ ಅವರ ಎಲ್ಲಾ ಕಷ್ಟ ಸಂಕಟಗಳಲ್ಲಿ ಪರೀಕ್ಷೆಗಳಲ್ಲಿ ಮತ್ತು ಉಪದ್ರವಗಳಲ್ಲಿ ನಿರ್ದೇಶಿಸುವನಾಗಿದ್ದಾನೆ ಎಂಬ ಸತ್ಯವನ್ನು ನಾವು ಒಮ್ಮೆ ಗ್ರಹಿಸುವಾಗ ದೇವರ ಯೋಜನೆಯನ್ನು ಕಾರ್ಯಗತಗೊಳಿಸುವಲ್ಲಿ ಮಾನವ ಸಂಸ್ಥೆಗಳು ಮಾಡುವ ಕಾರ್ಯಗಳನ್ನು ನಾವು ಮೆಚ್ಚುವುದನ್ನು ಕಡಿಮೆಗೊಳಿಸುತ್ತೇವೆ. ಇವುಗಳನ್ನು ದೇವರು ಎಂದೂ ಸಂಘಟಿಸಲಿಲ್ಲ ಮತ್ತು ಸಂಘಟಿಸಿಕೊಳ್ಳುವ ಅಧಿಕಾರ ನೀಡಲಿಲ್ಲ. ಆದರೆ ದೇವರ ಸಲಹೆಯೊಂದಿಗಿನ ಸಾಮರಸ್ಯದಲ್ಲಿ ಇವರುಗಳು ವಿಷಯ ಲಂಪಟರು, ಐಹಿಕತೆಯುಳ್ಳವರು, ಪವಿತ್ರಾತ್ಮಕ್ಕೆ ವಿರುದ್ಧವಾದವರು ಮತ್ತು ಎಂದು ನಾವು ತಿಳಿಯುತ್ತೇವೆ. ಇದರಲ್ಲಿ ನಾವು ಸತ್ಯಸಭೆಯವರು ಕೆಲಮಟ್ಟಿಗೆ ಈ ಹೆಸರು ಮಾತ್ರದ ವ್ಯವಸ್ಥಿತ ಸಮುದಾಯದವರೊಂದಿಗೆ ನಿಕಟ ಅನ್ಯೋನ್ಯತೆ ಹೊಂದಿಲ್ಲವೆಂದು ಹೇಳುತ್ತಿಲ್ಲ. ಆದರೆ ಇದರಲ್ಲಿಯೂ ಸಹ ಅವರು ಭಿನ್ನವಾದ ಉತ್ಸಾಹವನ್ನು ಹೊಂದಿರುವವರಾಗಿ ತಮ್ಮನ್ನು ಪ್ರತ್ಯೇಕಿಸಿಕೊಂಡಿದ್ದಾರೆ ಎಂದು ಹೇಳುತ್ತೇವೆ. ದೇವರು ಈ ಆತ್ಮೀಕ ಮಕ್ಕಳನ್ನು ಆತನ ಕೃಪೆಯ ವಾಕ್ಯಗಳಿಂದ ಪಡ್ಕೊಂಡ ಮತ್ತು ಅವರನ್ನು ಕೆಲಮಟ್ಟಿಗೆ ಪ್ರೇಮದಿಂದ ಪಾಲಿಸಿ ಪೋಷಿಸಿ ಮತ್ತು ಹಂಡಜಿಯಂತಿರುವ ಈ ಮಾನವ ಪಂಥೀಯ ಪದ್ಧತಿಗಳಿಂದ ಮುಂದೆ ತರುವುದು ಹೇಗೆಂದರೆ ಒಂದು ಜಾತಿಯ ಕ್ರಿಮಿಯ ಮರಿಗಳನ್ನು ಶತ್ರುವಿನ ಬೆನ್ನಿಗೆ ಚುಚ್ಚಿ ಒಳನುಗ್ಗಿಸಿ ಅವುಗಳು ಅಲ್ಲಿಯೇ ಬೆಚ್ಚಗಿದ್ದು ಪೋಷಿಸಲ್ಪಟ್ಟು ವೃದ್ಧಿ ಹೊಂದಿ ಜನನ ತಾಳಿ ಬಿಡುಗಡೆ ಹೊಂದುವ ಸಮಯದವರೆಗೆ ಇರುತ್ತವೆ ಎಂದು ಉತ್ತಮವಾಗಿ ವಿವರಿಸಲಾಗಿದೆ. ಅಂದರೆ ಅದನ್ನು ತಾತ್ಕಾಲಿಕವಾಗಿ ಹೊತ್ತುಕೊಂಡ ಕ್ರಿಮಿಯು ಮರಣ ಹೊಂದುತ್ತದೆ. ಅದರಂತೆ ದೇವರಿಂದ ಪಡೆಯಲ್ಪಟ್ಟ ನೂತನ ಸೃಷ್ಟಿಗಳು ಹೆಚ್ಚು ಕಡಿಮೆ ಬಾಬಿಲೋನಿನ ಸಂಸ್ಥೆಗಳೊಂದಿಗೆ ನಿಕಟವಾಗಿದ್ದಾರೆ. ಆದರೆ ದೇವರ ಮೇಲ್ವಿಚಾರಿಕೆಯಲ್ಲಿ ಅವರು ಬಾಬಿಲೋನಿನ ಚಿತ್ತಕ್ಕೆ ವಿರುದ್ಧವಾಗಿ ಮುಂದಕ್ಕೆ ತರಲ್ಪಟ್ಟವರಾಗಿದ್ದಾರೆ. ಈವರೆಗೆ ಬಿಡುಗಡೆಯ ಅಂಶವು ಮುಟ್ಟಿಯದೆ ಮತ್ತು ನೂತನ ಸೃಷ್ಟಿಯನ್ನು ಪಡೆದಾತನು ಅವರನ್ನು ನನ್ನ ಪ್ರಜೆಗಳೇ ಅವಳನ್ನು ಬಿಟ್ಟು ಬನ್ನಿರಿ, ನೀವು ಅವಳ ಪಾಪದಲ್ಲಿ ಪಾಲುಗಾರರಾಗಬಾರದು, ಅವಳಿಗಾಗುವ ಉಪದ್ರವಗಳಿಗೆ ಗುರಿಯಾಗಬಾರದು ಎಂದು ಕರೆಯುತ್ತಾನೆ. ಪ್ರಕಟಣೆ 18:4. ಥ್ಯಾಂಕ್ ಯು ಸರ್. ಅದಕ್ಕೆ ನೋಡ್ಬೇಕಾದ್ರೆ ಏನ್ ಹೇಳ್ತಾರೆ ಅಂತಂದ್ರೆ ಏನ್ರಿ ಈ ಒಂದು ಏನ್ರಿ ನೂತನ ಸೃಷ್ಟಿನ ದೇವರು ಏನ್ ಮಾಡ್ತಾ ಇದ್ರೆ ಸಂಘ ಸಂಸ್ಥೆಗಳಿಂದ ಏನ್ ಮಾಡ್ತಾ ಇಲ್ಲ ಅಲ್ಲಿ ಅದೇ ಡೆವಲಪ್ಮೆಂಟ್ ಮಾಡಕ್ ಹೋಗ್ತಾ ಇದ್ರು. ಅದು ಬದಲಾಗಿ ಏನು ಮಾಡೋದಂದ್ರೆ ಸಂಘ ಸಂಸ್ಥೆಗಳಿಂದ ಕ್ರಿಶ್ಚಿಯನ್ ಇನ್ಸ್ಟಿಟ್ಯೂಷನ್ಸ್ ಇಂದ ಮನುಷ್ಯ ಮಾಡಿದಂತ ಒಂದು ಇನ್ಸ್ಟಿಟ್ಯೂಷನ್ಸ್ ಇಂದ ಸಭೆಗಳಿಂದ ದೇವರು ಏನ್ ಮಾಡ್ತಾರೆ ಈ ಒಂದು ನೂತನ ಸೃಷ್ಟಿನ ಏನ್ ಮಾಡ್ತಾವ್ರೆ ಅಲ್ಲಿ ಗ್ಯಾದರ್ ಮಾಡ್ತಿದ್ದಾರೆ. ಅವ್ರನ್ನ ಹೆಂಗಪ್ಪ ಡೆವಲಪ್ ಮಾಡ್ತಾ ಇದಾರೆ ಅಂತಂದ್ರೆ ಕಷ್ಟ ಸಂಕಟ ಹಿಂಸೆ ಉಪದ್ರವಗಳು ಶೋಧನೆಗಳು
ಅದರ ಅನೇಕ ವಿಧವಾದಂತ ಒಂದು ಏನ್ರಿ ಒಂದು ಪರ್ಸಿಕ್ಯೂಷನ್ಸ್ ಮುಖಾಂತರ ಏನ್ ಮಾಡ್ತಾರೆ ಅವನ್ನ ಪಾಲಿಶ್ ಮಾಡಿ ದೇವ್ರ ಏನ್ ಮಾಡ್ತಾರೆ ಒಂದು ಏನ್ರಿ ಒಂದು ಡೆವಲಪ್ಮೆಂಟ್ ಏನ್ ಮಾಡ್ತಾರೆ ಪರ್ಫೆಕ್ಷನ್ ಏನ್ ಮಾಡ್ತಾರೆ ಅವ್ರನ್ನ ಅವನ್ನ ತರ್ತಾ ಇದಾರೆ ಅಂದ್ರೆ ಅಲ್ಲಿ ಹೇಳ್ಬೇಕ್ರೆ ಈ ಒಂದು ನೂತನ ಸೃಷ್ಟಿ ಯಾವುದೇ ರೀತಿಯಲ್ಲಿ ಯಾವುದೇ ಸಂಘ ಸಂಸ್ಥೆಗಳ ಮೇಲೆ ಏನಾಗಿಲ್ಲ ಡಿಪೆಂಡ್ ಆಗಿಲ್ಲ ಅದರ ಅದೇ ನೋಡ್ಬೇಕ್ರೆ ಇವಾಗ ಸಾಮಾನ್ಯ ನೋಡ್ಬೇಕ್ರೆ ಲೋಕತಂತ್ರ ಸಾಮಾನ್ಯ ಕ್ರಿಶ್ಚಿಯನ್ಸ್ ಅಧಿಕವಾಗಿ ಯಾರ ಮೇಲೆ ಡಿಪೆಂಡ್ ಆಗಿರ್ತಾನೆ ಅವ್ರಿಗೆ ಇರಂತ ಒಂದು ಚರ್ಚ್ ಸಿಸ್ಟಮ್ ಮೇಲೆ ಏನಾಗಿದೆ ಅಧಿಕವಾಗಿ ಒಂದು ಡಿಪೆಂಡ್ ಆಗಿರ್ತಾ ಅದರ ಓ ಚರ್ಚ್ ಅಲ್ಲಿ ಏನಾಗಿದ್ದಾರೆ ಫಾದರು ಅದರ ಒಬ್ರು ಏನಾಗಿದ್ದಾರೆ ಒಬ್ರು ಒಬ್ರು ಪಾಸ್ಟ್ ಇದ್ದಾರೆ ಅವ್ರ ಮೇಲೆ ಏನಾಗ್ಬೇಕು ನಾವು ಒಂದು ಅಧೀನರಾಗಿರ್ಬೇಕು ಆ ಪಾಸ್ಟ್ ನ ದೇವರ್ಗಿಂತ ಏನ್ ಮಾಡ್ತಾರೆ ಹೆಚ್ಚಿನಾಗಿ ಅವರು ನೋಡ್ತಾ ಇದ್ರೆ ಆ ಒಂದು ಪಾಸ್ಟ್ ಗೆ ಏನ್ ಮಾಡ್ತಾರೆ ಎಲ್ಲಾನು ಇಂಪಾರ್ಟೆನ್ಸ್ ಕೊಡ್ತಾರೆ ಹೊರತು ದೇವ್ರ ವಾಕ್ಯಕ್ಕೆ ಏನಾಗಿಲ್ಲ ಅಧಿಕವಾಗಿ ಇಂಪಾರ್ಟೆನ್ಸ್ ಕೊಡೋದಿಲ್ಲ ಏನಕ್ಕೆ ಅಂದ್ರೆ ಆ ಸಂಘ ಸಂಸ್ಥೆಗೆ ಏನಕ್ಕ ಮುಖ್ಯತ್ವ ಕೊಡೋದು ಅಂತಂದ್ರೆ ಅವ್ರ ಜೀವಿತದಲ್ಲಿ ಏನೇ ಆದಂತಂದ್ರೆ ಅಥವಾ ಏನೇ ಆಗ್ಬೇಕಾಗಿರೋದ್ರೆ ಅದನ್ನ ನೋಡೋದೆಲ್ಲ ಯಾರು ನೋಡ್ಕೊತಾರೆ ಅಂದ್ರೆ ಆ ಸಂಘ ಸಂಸ್ಥೆ ನೋಡ್ಕೊಡೋದ್ರಿಂದ ಅದರಿಂದ ಕಂಪ್ಲೀಟ್ ಆಗಿ ಯಾರ ಮೇಲೆ ಡಿಪೆಂಡ್ ಆಗಿರ್ತಾರೆ ಆ ಅಸೋಸಿಯೇಷನ್ ಆರ್ಗನೈಸೇಷನ್ ಡಿಪೆಂಡ್ ಆಗಿರ್ತದ ಏನಾದ್ರೆ ಹೆಚ್ಚು ಕಮ್ಮಿ ಅಂತಂದ್ರೆ ಅಥವಾ ಇವ್ರ ಏನಾದ್ರು ಆಪೋಸಿಟ್ ಆಗಿ ರಿವೋಲ್ಟ್ ಮಾಡಿ ಅದನ್ನ ಬಿಟ್ಬಿಟ್ಟ ಅಂತಂದ್ರೆ ಈ ಆರ್ಗನೈಸೇಷನ್ ಅವ್ರು ಏನ್ ಮಾಡೋದಿಲ್ಲ ಸಪೋರ್ಟ್ ಮಾಡಲ್ಲ ಸೊ ನಮ್ಗೆ ಯಾರು ಸಪೋರ್ಟ್ ಮಾಡಲ್ಲ ನಮ್ಗೆ ಯಾರಿದ್ದಾರೆ ಅಂತ ಬಿಟ್ಟು ಆ ಒಂದು ಭಾವನೆ ಏನಾಗ್ತಂದ್ರೆ ಮೆಜಾರಿಟಿ ಕ್ರಿಶ್ಚಿಯನ್ಸ್ ಏನಾಗಿರೋದ್ರೆ ಈ ಒಂದು ಅಟ್ಯಾಚ್ಮೆಂಟ್ ಏನಾಗಿರೋದು ಈ ಒಂದು ಏನಾಗಿರುತ್ತೆ ಈ ಒಂದು ಚರ್ಚ್ ಆರ್ಗನೈಸೇಷನ್ ಏನಾಗಿರೋದು ಅಟ್ಯಾಚ್ ಆಗಿರ್ತದೆ ನೂತನ ಸೃಷ್ಟಿ ಏನಾಗಿರ್ಬಾರ್ದು ಈ ತರ ಇರಬಾರ್ದು ಅಂತ ಹೇಳ್ತಾರೆ ನೂತನ ಸೃಷ್ಟಿಗಳು ಯಾವುದೇ ರೀತಿ ಆರ್ಗನೈಸೇಷನ್ ಏನಾಗಿರ್ಬಾರ್ದು ಅಟ್ಯಾಚ್ ಆಗಿರ್ಬಾರ್ದು ಅಂದ್ರೆ ಅವ್ರದ್ದು ಇಂಡಿವಿಜುವಾಲಿಟಿ ಏನಾಗಿರ್ಬೇಕು ಇರ್ಬೇಕು ತಮ್ಮ ತಮ್ಮ ರಕ್ಷಣೆ ನೋಡೋದು ನಾವೇ ಸಾಧಿಸ್ಕೋಬೇಕು ಹೊರತು ನಮ್ಮ ರಕ್ಷಣೆನ ಯಾವುದೇ ಸಭೆ ಮಾಡಕ್ಕೆ ಯಾವುದೇ ಕೂಟ ಆಗ್ಲಿ ನಮ್ಮನ್ನ ಪತ್ರಿಕೆ ಸಾಧ್ಯನೇ ಇಲ್ಲ ಈ ಪಾಯಿಂಟ್ ಏನ್ ಮಾಡೋದು ತುಂಬಾ ಚೆನ್ನಾಗಿ ಏನ್ ಮಾಡ್ಕೋ ತಿಳ್ಕೊಬೇಕು ಅಂತ ಹೇಳ್ತಾರೆ ಅಂದ್ರೆ ಅದಕ್ಕೆ ನಾವು ಕೂಡ ಏನಾಗಿದೆ ನೂತನ ಸೃಷ್ಟಿ ಒಂದು ಕಾಲದಲ್ಲಿ ಈ ಸಂಘ ಸಂಸ್ಥೆಗಳಿಗೆ ಏನಾಗಿದೆ ಅಟ್ಯಾಚ್ ಆಗಿದ್ರಿ ಅಂದ್ರೆ ಹೆಂಗ್ ಅಟ್ಯಾಚ್ ಆಗಿದ್ರಿ ಹೆಂಗೆ ಅಂತಂದ್ರೆ ನೋಡ್ರಿ ಒಂದು ರಸಲ್ ಒಂದು ಬಿಡಿ ಎಕ್ಸಾಂಪಲ್ ಕೊಡ್ತಾ ಅದರ ಒಂದು ಕ್ರಿಮಿ ಅಂದ್ರೆ ಒಂದು ಪರ್ಟಿಕ್ಯುಲರ್ ಅಂತ ಒಂದು ಪ್ಯಾರಾಸೈಟ್ ಅಂತ ಹೇಳ್ತಾರೆ ಅದರ ಸಾಮಾನ್ಯ ನೋಡ್ಬೇಕ್ರೆ ಪ್ಯಾರಾಸಿಟಿಕ್ ಪ್ಲಾಂಟ್ಸ್ ಅಂತೆಲ್ಲ ನಾವ್ ಏನ್ ಮಾಡ್ತೀವಿ ನೋಡ್ತೇವೆ ಪ್ಯಾರಾಸಿಟಿಕ್ ಇನ್ಸೆಂಟ್ ಅಂತ ನೋಡ್ರಿ ಅದ್ರ ಅದೇನಪ್ಪ ಅಂತಂದ್ರೆ ಅದು ಸ್ವಲ್ಪ ದಿನ ತನ್ನ ಬೆಳವಣಿಗೆ ಹೊಂದೋದಕ್ಕೋಸ್ಕರ ಏನ್ ಮಾಡ್ತಾರೆ ಬೇರೆ ಒಂದು ಜೀವಿ ಮೇಲೆ ಏನಾಗಿರ್ತಂತೆ ಅದು ಅದು ಡಿಪೆಂಡ್ ಆಗಿರ್ತಾರೆ ಅಂತ ಹೇಳ್ತಾರ ಅದೇ ನೋಡ್ಬೇಕು ಏನ್ ಮಾಡ್ತಾರೆ ಅದು ಅದು ಬೆನ್ನಿಗೆ ಏನ್ ಮಾಡ್ತಾರೆ ಅಂತ ಅಟ್ಕೊ ಅಂಟ್ಕೊಂಡ್ಬಿಡ್ತಾರಂತೆ ಅದರ ಅದ್ ಬೆನ್ನಿಗೆ ಅಂಟ್ಕೊಂಡು ಏನ್ ಮಾಡ್ತಾರೆ ಅಲ್ಲಿ ಚಿಕ್ಕದಾಗಿಂದ ಬೆಳ್ದಿ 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 ಒಂದು ಲೆವೆಲ್ ವರ್ಗು ಇಂಡಿವಿಜುವಲ್ ನಿಂತ್ಕೊಳ್ಳೋ ತನಕ ಏನಂತ ಅಂದ್ರೆ ಕಂಪ್ಲೀಟ್ ಡಿಪೆಂಡ್ ಆಗಿರ್ತಂತೆ ಯಾವಾಗ ಅದು ಇಂಡಿವಿಜುವಲ್ ನಿಂತ್ಕೊಳಕ್ಕೆ ಅವ್ರು ಡಿಪೆಂಡ್ ಆಗ್ತದೋ ಇಮ್ಮಿಡಿಯೇಟ್ ಆಗಿ ಯಾಕಂದ್ರೆ ಇದನ್ನ ಸಪ್ರೇಟ್ ಆಗ್ಬಿಡ್ತದೆ ಸಪ್ರೇಟ್ ಆಗಿದ ತಕ್ಷಣ ಏನಂತಂದ್ರೆ ಅವಾಗ ಆಕ್ಚುಲಿ ಯಾರಿಗೆ ಸಾವು ಬರ್ತಾನೆ ಅಂತಂದ್ರೆ ಯಾವ ಒಂದು ಇದ್ರ ಮೇಲೆ ಡಿಪೆಂಡ್ ಆಗಿತ್ತೋ ಅದನ್ನ ಬಿಡ್ತಾರೆ ನಶಿಸೋಗ್ಬಿಟ್ಟು ಆದ್ರೆ ಈ ಒಂದು ಕ್ರಿಮಿ ಆಗ್ತದೆ ಅಲ್ಲಿ ಇಂಡಿವಿಜುವಲ್ ಬೆಳೆದಕ್ಕೆ ಶುರು ಆಗ್ತದೆ ಕೆಲವೊಂದು ಪ್ಯಾರಾಸಿಟಿಕ್ ಪ್ಲಾಂಟ್ಸ್ ಅಂತ ನೋಡಿದ್ರಾ ಏನ್ರಿ ಒಂದು ಒಳ್ಳೆ ಮರ ಇರ್ತದೆ ಬಿಡಿ ಆ ಮರಕ್ಕೆ ಏನಾಗ್ತದೆ ಇರೋದು ಬೆಳಿತಾರ ಸುತ್ಕೊಂಡ್ಬಿಡ್ತಾರೆ ಅಂದ್ರೆ ಅದೇನೋ ಚಿಕ್ಕದಾಗಿ ಬೆಳಿಬೇಕಾರೆ ಅದು ಸಪೋರ್ಟ್ ತಗೊಂಡಿರ್ತಾರೆ ಹೋಗ್ತಾ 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 ಏನಾಗ್ಬಿಡ್ತಾರೆ ಅಂದ್ರೆ ಆ ಒರಿಜಿನಲ್ ಮರನೇ ಒಳಗೋಗ್ಬಿಡ್ತಾರೆ ಈ ಬಳ್ಳಿ ಏನಾಗ್ಬಿಡ್ತಾರೆ ನಿಂತ್ಕೊಂಡ್ಬಿಡ್ತದೆ ಅದರ ಸೊ ಆ ರೀತಿ ದೇವ್ರ ಮಕ್ಕಳನ್ನ ದೇವರು ಹೆಂಗ್ ಡೆವಲಪ್ ಮಾಡ್ತಾ ಇದಾರೆ ಅಥವಾ ಹೆಂಗ್ ಕರಿತಾ ಇದಾರೆ ಅಂತ ನೋಡ್ಬೇಕ್ರೆ ಈ ಸಂಘ ಸಂಸ್ಥೆಗಳಿಂದಾನೇ ಏನ್ ಮಾಡ್ತಾರೆ ದೇವ್ರ ಮಗ ದೇವ್ರ ಮಕ್ಕಳನ್ನ ಆಯ್ಕೆ ಮಾಡ್ತಾ ಇರೋದು ಅದರ ಏನಕ್ಕೆ ಆಯ್ಕೆ ಮಾಡ್ತಾ ಇದಾರೆ ಏನಕ್ಕೆ ಅಂದ್ರೆ ಇದರಲ್ಲಿ ಆ ಇಂಡಿವಿಜುವಾಲಿಟಿ ಏನ್ ಮಾಡ್ತಾರ ಅವರು ಅವರು ಡೆವಲಪ್ ಮಾಡ್ತಾವ್ರೆ ಅದ್ರ ಅದಕ್ಕೆ ನೋಡ್ಬೇಕ್ರೆ ದೇವ್ರ ಏನ್ ಹೇಳ್ತಾರೆ ಬೈಬಲ್ ಓದ್ಬೇಕ್ರೆ ಏನ್ರಿ ಅವಳನ್ನು ಬಿಟ್ಟೆ ಮಾಡಿ ನೀವು ಬಂದಿರಿ ಬಿದ್ದಳು ಬಿದ್ದಳು ಮಹಾಭಾವನ ಬಿದ್ದಳು ಅವಳು ಬರುವಂತ ಉಪದ್ರವಗಳಲ್ಲಿ ನೀವು ಪಾಲ್ಗೊಳ್ಳಾಗ್ತಿದ್ದೆ ನೀವೇ ಮಾಡಿ ಅದನ್ನ ಬಿಟ್ಟೇ ಮಾಡಿ ನೀವು ಹೊರಗಡೆ ಬನ್ನಿರಿ ಅಂತ ಬಿಟ್ಟು ಪ್ರಕಟಣೆ 18:4 ಅದಕ್ಕೆ ನಮ್ಗೆ ಏನ್ ಮಾಡೋದಲ್ಲಿ ಅಲ್ಲಿ ಸ್ಪಷ್ಟವಾಗಿಲ್ಲ ಹಂಗಾರೆ ಏನು ದೇವ್ರ ಮಕ್ಳು ಎಲ್ಲಿರ್ತಾರೆ ಅಲ್ಲೇ ಇರ್ತಾರೆ ಅಲ್ಲೇ ಇದ್ರು ಸರಿ ಅಲ್ಲಿ ನಡೆಯಂತ ಒಂದು ಕಾರ್ಯಗಳನ್ನ ಮಾಡೋಕ್ಕೋಲ್ಲ ಅಪ್ರಿಶಿಯೇಟ್ ಮಾಡೋದಕ್ಕೆ ಹೋಗಲ್ಲ ಯಾವುದೇ ರೀತಿಯಲ್ಲಿ ಏನಾಗಿರಲಿಲ್ಲ ಯಾವುದೋ ಒಂದು ರೀತಿಯಲ್ಲಿ ಆ ಒಂದು ಸ್ಪಿರಿಟ್ ಮೊದ್ಲಿಂದಲೂ ಏನಾಗಿರ್ತಾರೆ ಅಂತಂದ್ರೆ ಅವ್ರ ಮನೋಭಾವ ಆ ಒಂದು ಸಂಸ್ಥೆಗಳೇನಾಗಿಲ್ಲ ಅಟ್ಯಾಚ್ ಆಗೋ ರೀತಿಯಲ್ಲಿ ಇರಲಿಲ್ಲ ಇದು ಕ್ಲೀನ್ ಆಗಿ ಏನ್ ಕಂಡು ಹಿಡಿಬಹುದು ದಿಸ್ ಇಸ್ ದ ರಿಯಲ್ ಟೇ ವೀಟ್ ಅಂತ ಕಂಡು ಹಿಡಿಬಹುದು ಅಂದ್ರೆ ಟೇರ್ಸ್ ಏನಾಗಿರ್ತಾರೆ ಕಂಪ್ಲೀಟ್ ಸಿಸ್ಟಮ್ ಏನಾಗಿರ್ತಾರೆ ಅಟ್ಯಾಚ್ ಆಗಿರ್ತಾರೆ ಆದ್ರೆ ಏನ್ರಿ ವೀಟ್ ಅವ್ರ ಏನಾಗ್ತಾರೆ ಅಂದ್ರೆ ವೀಟ್ ಯಾರ ಮೇಲೆ ಡಿಪೆಂಡ್ ಆಗಿರ್ತಾರೆ ಏನ್ರಿ ಆ ಒಂದು ಯಾವುದೇ ರೀತಿ ಇದ್ರ ಮೇಲೆ ಏನಾಗಿಲ್ಲ ಒಂದು ಆರ್ಗನೈಸೇಷನ್ ಏನಾಗಿಲ್ಲ ಡಿಪೆಂಡ್ ಆಗೋ ಇರೋದಿಲ್ಲ ಅಂತ ಹೇಳ್ಬೇಕಾದ್ರೆ ಏನ್ರಿ ಈ ರೀತಿ ನೋಡೋದಂದ್ರೆ ನೂತನ ಸೃಷ್ಟಿಗೆ ಯಾರಪ್ಪ ಎನಿಮಿ ಅಂತ ಹೇಳ್ತಾರೆ ಅಂದ್ರೆ ಏನ್ರಿ ನಾಮಿನಲ್ ಕ್ರಿಶ್ಚಿಯನ್ಸ್ ಅದರ ಆ ಹೊಲದಲ್ಲಿ ಏನ್ ಬಿತ್ತನೆ ಮಾಡ್ದ ಶತ್ರು ಬಂದ್ಬಿಟ್ಟ ಗೊತ್ತ ಅಣಜಿ ಅಣಜಿ ಇದ್ರೆ ಅಂದ್ರೆ ಗೋಧಿ ಜೊತೆಗೆ ಬೆಳೆಯೋದಕ್ಕೆ ತುಂಬಾ ಕಷ್ಟ ಅಂದ್ರೆ ಅದು ಬೆಳವಣಿಗೆ ಏನೇ ಇರಲ್ಲ ಅದು ಬೆಳೀತದೆ ಆದ್ರೆ ಅದು 100% ಬೆಳವಣಿಗೆ ಏನಾಗಿರಲ್ಲ ಇರಲ್ಲ ಅದಕ್ಕೆ ನೋಡ್ಬೇಕಾದ್ರೆ ಹೇಳ್ತಾರೆ ಸುಗ್ಗಿಯ ಸಮಯದಲ್ಲಿ ಇಬ್ಬರು ಏನ್ ಮಾಡಿ ನೀವು ಸಪರೇಷನ್ ಮಾಡಿ ಅದೇನ್ ಮಾಡಿ ಕರ್ಕೊಂಬಂದಿ ಅಂತ ಕಣಜಿಕ್ಕೆ ಏನ್ ಮಾಡಿದೀವ ನೀವು ಸೇರಿಸಿದ್ರು ಅದ್ರ ಅದೇ ನೋಡಿ ನೆಕ್ಸ್ಟ್ ಪ್ಯಾರಾಗ್ರಾಫ್ ಅದನ್ನ ಅನು ಸಿಸ್ಟರ್ ಅಥವಾ ವಿಜಯ್ ಪ್ರತಾಪ್ ಬ್ರದರ್ ಓದಕ್ ಆಗ್ತದಾ ಇದೆಯಾ ನಿಮ್ಮ ಹತ್ರ ವಾಲಿಮ ಓದ್ತೇನೆ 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 ಹೆಸರಿನ ಮಾತ್ರದ ಸಭೆಯ ಪದ್ಧತಿಗಳಿಂದ
ನೂತನ ಸೃಷ್ಟಿಗಳಿಗೆ ನಿರಂತರವಾದ ಪ್ರಲೋಭನೆಗಳಿವೆ. ತಪ್ಪಾದ ಸಿದ್ಧಾಂತಗಳ ಮೂಲಕ ಮಾತ್ರವಲ್ಲ, ಸಾಂಪ್ರದಾಯಿಕವಾದ ಧರ್ಮ, ಶ್ರದ್ಧೆ ಮತ್ತು ಕಪಟಾಚರಣೆ ಇವುಗಳಿಂದ ಅವರು ತುಟಿಗಳ ಮೂಲಕ ಮಾತ್ರ ದೇವರ ಬಳಿಗೆ ಬರುತ್ತಾರೆ. ಆದರೆ ಹೃದಯವು ಆತನಿಂದ ದೂರವೇ ಇರುತ್ತದೆ ಮತ್ತು ಆಲೋಚನೆಗಳು, ಮನೋಭಾವನೆಗಳು, ಮಾತುಗಳು ಮತ್ತು ಕಾರ್ಯಗಳೆಲ್ಲವೂ ಸತ್ಯದ ಆತ್ಮನಿಂದ ಮತ್ತು ಅದು ಬೋಧಿಸುವ ಸಮರ್ಪಣೆ ಇವುಗಳೊಂದಿಗೆ ಸಾಮರಸ್ಯ ಹೊಂದಿರುವುದಿಲ್ಲ. ಹೆಸರಿಗೆ ಮಾತ್ರದ ಸಭೆಯವರು ಕರ್ತನ ಹೆಸರಿನೊಂದಿಗೆ ಆತನಿಗೆ ಮಾಡುವ ದೀನ ಸೇವೆಯೊಂದಿಗೆ ಈ ಲೋಕದ ಸ್ಫೂರ್ತಿ, ಧ್ಯೇಯ ಮತ್ತು ಹಂಬಲಗಳನ್ನು ಒಟ್ಟುಗೂಡಿಸದೆ ಹೋಗಿರುತ್ತಿದ್ದರೆ ಈ ಲೋಕದಿಂದ ನೂತನ ಸೃಷ್ಟಿಯವರಿಗೆ ಉಂಟಾಗುವ ಶೋಧನೆಗಳು ತುಲನಾತ್ಮಕವಾಗಿ ಶಕ್ತಿಹೀನವಾಗಿರುತ್ತಿತ್ತು. ನೆಮ್ಮದಿ, ಮನುಷ್ಯರ ಗೌರವ, ವೇತನ, ತ್ಯಾಗದಿಂದ ವಿಮುಕ್ತಿ, ಈ ಲೋಕವು ನೀಡುವ ಉತ್ತಮ ಸಂಗತಿಗಳನ್ನು ಸಂಪಾದಿಸುವ ಖಚಿತತೆ, ಇವುಗಳು ನೂತನ ಸೃಷ್ಟಿಗಳಿಗೆ ಬ್ಯಾಬಿಲೋನ್ ಹಿಡಿಯುವ ನಿರಂತರವಾಗಿ ಮೋಸಗೊಳಿಸುವಂತಹವುಗಳು ಮತ್ತು ಅಮಿನಿಷಗಳು, ಪಾಶ ಮತ್ತು ಬೋನುಗಳು. ಈ ವಿರೋಧಿಯು ಬೇರೆ ಯಾವುದೇ ಪಾಶವಾಗಲಿ ಇಷ್ಟೊಂದು ಮೋಹಕವಾಗಿ, ಕೃತ್ರಿಮವಾಗಿ ಮತ್ತು ಶಕ್ತಿದಾಯಕವಾಗಿ ಇರುವುದಿಲ್ಲ. ಓಕೆ, ಥ್ಯಾಂಕ್ ಯು ಸರ್. ಅದರ ನೋಡ್ಬೇಕಾದ್ರೆ ಈ ಪ್ಯಾರಾಗ್ರಾಫ್ ಅಲ್ಲಿ ಮಟ್ಟ ಬ್ಯೂಟಿಫುಲ್ ಆಗಿ ಹೇಳ್ತಾರೆ. ನೂತನ ಸೃಷ್ಟಿ ಹೀಗೆ ಬಂದ್ಬಿಟ್ಟು ಹೆಂಗೆ ನಾಮ ಕ್ರಿಶ್ಚಿಯನ್ಸ್ ಹೆಂಗೆ ಟ್ರ್ಯಾಪ್ ಮಾಡ್ತಾರೆ ಅಂತಂದ್ರೆ, ಅದನ್ನ ನೋಡ್ಬೇಕಾದ್ರೆ ಹೆಂಗಾದ್ರೆ ಅರಿಯ ಟೇರ್ ಅಂತ ಹೇಳ್ತಾರೆ. ಟೇರ್ ಅಂತ ಹೇಳಿದ್ರೆ ನೋಡಕ್ ಮಾತ್ರ ಕ್ರೈಸ್ತವ್ರ ತರ, ಆದ್ರೆ ಕ್ರೈಸ್ತವರು ಅಲ್ಲ. ಅದು ಅರಿಯ ನೋಡ್ಬೇಕಾದ್ರೆ ಎಂತ ಹೆಂಗೆ ಅಂತಂದ್ರೆ ಫಾಲ್ಸ್ ಡಾಕ್ಟ್ರಿನ್ ಅದರ ಏನು ಫಾರ್ಮಲಿಸ್ಟಿಕ್ ಪಿಟಿ, ಹಿಪೋಕ್ರಸಿ ಅದರ ಅಂದ್ರೆ ಏನಾದ್ರು ಫಾರ್ಮಲಿಸ್ಟಿಕ್ ಪಿಟಿ ಅಂತಂದ್ರೆ ಏನೋ ಒಂದು ರೀತಿಯಲ್ಲಿ ಕರ್ಣೆ ನೋಡ್ತಿರ್ತಾರ, ಅದರ ಅದಕ್ಕಪ್ಪ ನೋಡ್ತಿರ್ತಾರ, ಅದರ ಏನಂದ್ರೆ ಮಾಯವಾಗಿರೋ ಒಂದು ಪ್ರೀತಿ ನೋಡ್ತಾರ ರೀತಿಯಲ್ಲಿ ಏನ್ ಮಾಡ್ತಾರೆ ಅಂತಂದ್ರೆ ಇವೆಲ್ಲ ಮಾಡಿ ಈ ಲೋಕದಲ್ಲಿ ಏನ್ ಮಾಡಿದೆ ಅಂದ್ರೆ ಒಂದು ಒಳ್ಳೆ ಎನ್ವಿರಾನ್ಮೆಂಟ್ ಏನ್ ಬಿಟ್ಟಿದ್ದು ನೂತನ ಸೃಷ್ಟಿಗೆ ಆಪೋಸಿಟ್ ಆಗಿ ಒಂದು ಕ್ರಿಯೇಟ್ ಮಾಡಿದೆ. ಹೆಂಗ್ ಕ್ರಿಯೇಟ್ ಮಾಡಿದ್ದೆ ಅಂದ್ರೆ ನಿಜವಾದ ಕ್ರಿಶ್ಚಿಯಾನಿಟಿ ಅಂತಂದ್ರೆ ಇದೆ ಅಂತ ಮುಟ್ಟಿಬಿಟ್ಟು ಜಗತ್ತಲ್ಲ ಕ್ಲೀನ್ ಆಗಿ ಐಡೆಂಟಿಫೈ ಮಾಡ್ಬೇಕು. ಆ ರೀತಿ ಏನ್ ಮಾಡಿದೆ ಅಂದ್ರೆ ತನ್ನ ಆಕ್ಟಿವಿಟೀಸ್ ಎಲ್ಲ ಕಂಪ್ಲೀಟ್ ಆಗಿ ಏನ್ ಮಾಡಿದೆ ಅಂತಂದ್ರೆ ಫುಲ್ ಕ್ಯಾಪ್ಚರ್ ಮಾಡಿದೆ. ಅರಿ ನೋಡ್ಬೇಕಾದ್ರೆ ಯಾರು ಕ್ರಿಶ್ಚಿಯನ್ಸ್ ಅಂತ ಹೇಳಿದ್ರೆ ಒಂದು ಸಾಫ್ಟ್ ಕಾರ್ನರ್ ಏನಾಗಿರ್ತಾರೆ, ಒಂದು ಹೇಳ್ತಾರೆ ಹೆಂಗೆ ಏನ್ ಸಾಫ್ಟ್ ಕಾರ್ನರ್ ಇರೋದು ಅಂದ್ರೆ ಅವ್ರ ಬೋಧನೆಗಳು ಹೆಂಗಿದೆ, ಎಲ್ಲ ಬೋಧನೆಗಳು ಸಭೆಗಳಲ್ಲಿ ಅದರ ಎಲ್ಲ ಮೈಲ್ಡ್ ಅವರ ಏನ್ ತುಂಬಾ ಕೂಲ್ ಆಗಿ ಎಷ್ಟು ಚೆನ್ನಾಗಿರ್ತಾರೆ ಈ ಕಿವಿನ್ ಕೇಳಿ ಆ ಕಿವಿನ್ ಏನಾಗ ತಂಪಾಗಿ ಏನಾಗ್ಬೇಕು ಬರ್ಬೇಕು, ಅದರ ಏನು ಕೆಟ್ಟದ್ ಮಾಡ್ಬಿಡ್ರಿ, ಒಳ್ಳೇದ್ ಮಾಡ್ರಿ, ಚೆನ್ನಾಗಿರಿ ಇಷ್ಟೇ ಅದರ ಏನ್ರೆ ತುಂಬಾ ನಮ್ರತೆಯನ್ನು ಇಟ್ಕೊಡ್ರಿ, ಅದರ ಪ್ರೀತಿ ನೋಡ್ರಿ, ತಾಳ್ಮೆ ನೋಡ್ರಿ, ದಾನ ಧರ್ಮ ಮಾಡಿ, ಕರುಣೆ ನೋಡ್ಸಿ, ಅದರ ಇವೆಲ್ಲ ಹೆಂಗಿದೆ ಅಂತಂದ್ರೆ ತುಂಬಾ ಒಂದು ಮೈಲ್ಡ್ ಆಗಿರೋಂತ ಒಂದು ಡಾಕ್ಟರ್ ತರ ಹೆಂಗಿದೆ ಅಂತಂದ್ರೆ ಒಳ್ಳೆ ಕೇಳಕ್ ಹೇಗಿದೆ, ಒಂದು ಒಳ್ಳೆ ಒಳ್ಳೆ ನೀತಿ ಪಾಠ ತರ ಏನಾಗಿದೆ ಅಲ್ಲಿ ಇದೆ. ಅದರಿಂದ ತಕ್ಕಂತೆ ಏನ್ ಮಾಡ್ತಾರೆ ಒಂದು ಕರುಣೆಯ ಒಂದು ಆಕ್ಟಿವಿಟಿ ಏನ್ ಮಾಡೋದು, ಅದರ ಕಷ್ಟದಲ್ಲಿರೋರ್ಗೆ ಏನ್ ಮಾಡೋದು ಸಹಾಯ ಮಾಡೋದು, ವಸ್ತ್ರಗಳನ್ನ ಕೊಡೋದು, ಊಟ ಕೊಡೋದು, ಕಾಣಿಕೆಯನ್ನು ಕೊಡೋದು ಅದರ. ಸೊ ಏನ್ರಿ ಇವೆಲ್ಲ ನೋಡ್ಬೇಕಾದ್ರೆ ಒಂದ್ ರೀತಿಯಲ್ಲಿ ಏನ್ರಿ ಮಾಯವಾಗಿರಂತ ಏನ್ರಿ ಒಂದು ಒಂದು ಪ್ರೀತಿ ಅದೇ ಅದೇ ತರ ಏನ್ರಿ ಆ ಸಿಸ್ಟಮ್ ಇರಂತ ಏನ್ರಿ ಏನಿದೆ ಅಂತಂದ್ರೆ ಮಾಡಂತ ಒಂದು ಏನ್ರಿ ಒಂದು ಹೆಸರಿಗಾಗಿ ಮಾಡಂತ ಒಂದು ಸೇವೆಗಳಿಂದ ಬರುವಂತ ಗೌರವ, ಬರುವಂತ ಒಂದು ಘನತೆ, ಬರುವಂತ ಒಂದು ಮರ್ಯಾದೆ, ಅದರ ಬರುವಂತ ಎಲ್ಲಾ ಸೌಕರ್ಯಗಳು ಇದೆಲ್ಲ ಏನ್ ಮಾಡ್ತಾರೆ ಅಂತಂದ್ರೆ ಏನ್ರಿ ಒಬ್ಬ ವ್ಯಕ್ತಿನ ಸತ್ಯಕ್ಕೆ ಕರೆಕ್ಟ್ ಏನಾಗ್ತದೆ ತುಂಬಾ ಅದರ ಸತ್ಯಕ್ಕೆ ಬರೋದಕ್ಕೆ ಮಾಡೋದು ತುಂಬಾ ಕಷ್ಟ ಆಗ್ತದೆ. ಅದ್ ನೋಡಿರ್ತೀನಿ ಏನ್ರಿ ಯಾರೋ ಒಂದು ಸಭೆ ಏನೋ ಚೆನ್ನಾಗಿ ಏನೋ ಇನ್ವಾಲ್ವ್ಮೆಂಟ್ ಆದ್ರೆ ಫಸ್ಟ್ ಏನ್ ಮಾಡ್ತಾರೆ ಅವ್ರಿಗೆ ಒಂದು ಆಪರ್ಚುನಿಟಿ ಕೊಡ್ತಾರೆ, ಅದರ ಏನಂತೆ ಒಂದು ಅವಕಾಶಗಳು, ಈ ಕೆಲಸ ಮಾಡಿ ಆ ಕೆಲಸ ಮಾಡಿ ನೆಕ್ಸ್ಟ್ ಮಾಡ್ತಾರೆ ಒಂದು ಟ್ರೆಜರರ್ ಕೊಡೋದು ಅದರ ಅಥವಾ ಒಂದು ಸರ್ವಿಸ್ ನ ಲೀಡ್ ಮಾಡಕ್ಕೆ ಮಾಡೋದು ಒಂದು ಅವಕಾಶ ಕೊಡೋದು. ಅವಾಗ ಏನಾಗ್ಬಿಡ್ತಾರೆ ಅಂತಂದ್ರೆ ಇವರೆಲ್ಲ ಸತ್ಯ ಕೇಳಿದ್ರು ಸರಿ ಆ ಸತ್ಯಕ್ಕೋಸ್ಕರ ಬಿಟ್ಟು ಹೊರಗಡೆ ತುಂಬಾ ಅಲ್ಲಿ ಕಷ್ಟ ಆಗ್ತದೆ ಅಂತ. ಸೊ ಈ ಒಂದೆಲ್ಲ ಬಂದ್ಬಿಟ್ಟು ಏನ್ರಿ ಇವೆಲ್ಲ ಅಟ್ರಾಕ್ಷನ್ಸ್ ಇದೆಲ್ಲ ಏನ್ರಿ ತುಂಬಾ ತಾಳ್ಮೆ ನಂಬ್ರತೆ ನಡ್ಕೊಡೋ ತರ ಮಾಡೋದು ಅದರ ಇವೆಲ್ಲ ಹೆಂಗಿದೆ ಅಂತಂದ್ರೆ ಇದು ನಿಜವಾದ ನೂತನ ಸೃಷ್ಟಿ ಜಗತ್ತು ಐಡೆಂಟಿಫೈ ಮಾಡಬೇಕು ಇಲ್ಲೇನಾಗಿರೋದು ಅಲ್ಲಿ ಇದೆ. ಅದರಿಂದ ಜಗತ್ತು ನಿಜವಾದ ನೂತನ ಸೃಷ್ಟಿನ ಐಡೆಂಟಿಫೈ ಮಾಡಿ ಅವ್ರ ಸತ್ಯಕ್ಕಾಗಿ ನಿಲ್ಬೇಕಾದ್ರೆ ಅದೆಲ್ಲ ಯಾರೋ ಬಂದ್ಬಿಟ್ಟು ನಿಜವಾದ ಬಂದ್ಬಿಟ್ಟು ಇದು ಇದು ಗೋಧಿ ಇದೇ ನಿಜವಾದ ಕ್ರಿಶ್ಚಿಯನ್ ಸತ್ಯ ಮಾಡಕ್ ಹೋಗಲ್ಲ ಹೇಳಕ್ ಹೋಗಲ್ಲ ಅದಕ್ಕೆ ನೋಡ್ಬೇಕಂದ್ರೆ ಹೇಳ್ತಾರೆ ಏನ್ರಿ ಎಲ್ಲಾ ಒಂದು ಶತ್ರುಗಳಲ್ಲಿ ಒನ್ ಆಫ್ ದ ಏನ್ರಿ ಮೋಸ್ಟ್ ಅಲ್ಯೂರಿಂಗ್ ಅಂಡ್ ಡಿಸೆಪ್ಟಿವ್ ಅಂತ ಹೇಳ್ತಾರಲ್ಲ ಅಂದ್ರೆ ಏನು ಬೈಬಲ್ ಅಂತಿಲ್ಲ ಸರ್ಪವು ಹೆಂಗಿತ್ತಂತೆ ಎಲ್ಲಾ ಪ್ರಾಣಿಗಳು ಹೆಂಗಿತ್ತು ತುಂಬಾ ಯುಕ್ತಿ ಉಳ್ಳದಾಗಿತ್ತು ಅಂತ ಹೇಳ್ತಾರೆ. ಅದು ಸರ್ಪ ಅದು ಅದು ಯಾವಳ ಹತ್ರ ಬಂದ್ಬಿಟ್ಟು ಏನ್ ಮಾಡ್ತಂತೆ ಏನವ ನೀನು ಮರದ ಹಣ್ಣ ತಿನ್ಬಿಡ ಅಂತ ಹೇಳಿದ್ರು ದೇವರಳಿದ್ದು ನಿಜವೋ ಅಂತ ಅದ್ರ ಅಂದ್ರೆ ಯುಕ್ತಿ ಉಳ್ಳದಾಗಿತ್ತು ಅಂದ್ರೆ ಸಟಲ್ ಇಂಗ್ಲಿಷ್ ಸಟಲ್ ಸಟಲ್ ಅಂದ್ರೆ
ಕುತಂತ್ರವಾಗಿ ಅದರ ಆದ್ರೆ ಏನಾಗಲ್ಲ ಆ ಕುತಂತ್ರ ಮೂವ್ಮೆಂಟ್ ಗಳು ಏನು ಗೊತ್ತಾಗಿರ್ತಿಲ್ಲ ಅಂತ ತುಂಬಾ ತುಂಬಾ ಒಂದು ಡಿಸೆಪ್ಟಿವ್ ಆಗಿದೆ ಈ ರೀತಿ ಹೆಂಗಿದೆ ಅಂತಂದ್ರೆ ಒಂದು ಒಂದು ನೂತನ ಸೃಷ್ಟಿ ಈ ಸಿಸ್ಟಮ್ ನ ಎದುರಿಸಿ ಇದು ಇದಕ್ಕಾಗಿ ಇಲ್ಲದಿದ್ರೆ ಒಂದು ಕಷ್ಟವಾದ ಯಾಕಂದ್ರೆ ಆ ಟೆಂಪ್ಟೇಷನ್ ಹೆಂಗಿದೆ ಅಂತೆ ಆತರ ಇದೆ ಅಂದ್ರೆ ಅದಕ್ಕೆ ನಾವು ನೋಡಿ ವಚನ ಓದ್ಬೋದು ಸೆಕೆಂಡ್ ಕೊರಿಂಥಿಯನ್ಸ್ 11th ಚಾಪ್ಟರ್ 3rd ವರ್ಸ್ ನೋಡಿ ಸೆಕೆಂಡ್ ಕೊರಿಂಥಿಯನ್ಸ್ 11th ಚಾಪ್ಟರ್ 3rd ವರ್ಸ್ ಮಹಾಲಕ್ಷ್ಮಿ ಇಷ್ಟು ಓದ್ತೀರಾ ಇದೇ ಬೈಬಲ್ ಎರಡನೇ ಕೊರಿಂಥ 11th ಅಧ್ಯಾಯ 2nd ವಚನ ಓದ್ಕೊಂಬನಿ ನನ್ನನ್ನು ಸಹಿಸಿಕೊಳ್ಳಬೇಕೆಂದು ನಿಮ್ಮನ್ನು ಬೇಡಿಕೊಳ್ಳುತ್ತೇನೆ ಯಾಕೆಂದರೆ ದೇವರಲ್ಲಿರುವಂತ ಚಿಂತೆಯಿಂದಲೇ ನಾನು ನಿಮ್ಮ ವಿಷಯದಲ್ಲಿ ಚಿಂತಿಸುತ್ತೇನೆ ನಿಮ್ಮನ್ನು ಕ್ರಿಸ್ತನೆಂಬ ಒಬ್ಬನೇ ಪುರುಷನಿಗೆ ಶುದ್ಧ ಕನ್ಯೆಯಂತೆ ಒಪ್ಪಿಸಬೇಕೆಂದು ನಿಮ್ಮನ್ನು ಆತನಿಗೆ ನಿಶ್ಚಯ ಮಾಡಿದ್ದೇನಲ್ಲ ಆದರೆ ಹೇಗೆ ಅವಳು ಸರ್ಪದ ಕುಯುಕ್ತಿಗೆ ಒಳಬಿದ್ದು ಮೋಸ ಹೋದಳೋ ಹಾಗೆಯೇ ನಿಮ್ಮ ಮನಸ್ಸು ಕ್ರಿಸ್ತನ ವಿಷಯದಲ್ಲಿ ಇರಬೇಕಾದ ಯಥಾರ್ಥವನ್ನು ಪವಿತ್ರ ಪತಿವ್ರತ್ಯವನ್ನು ಬಿಟ್ಟು ಕೆಟ್ಟು ಹೋದಿತ್ತೆಂದು ನನಗೆ ಭಯ ಉಂಟು ಯಾಕೆಂದ್ರೆ ಸರ್ಪದ ಒಂದು ಕುಯುಕ್ತಿಗೆ ಹೆಂಗೆ ಏನ್ ಮೋಸ ಹೋಗ್ಬಿಟ್ಟು ಆಯ್ತಾ ಕ್ರಿಶ್ಚಿಯಾನಿಟಿ ಸಿಂಪ್ಲಿಸಿಟಿ ಅದರ ಆ ಸಿಂಪ್ಲಿಸಿಟಿನ ಏನ್ರೆ ನೀವನ್ನ ಮೋಸ ಮಾಡ್ಬಿಡ್ತಾನೋ ಅಂತ ಏನಿದೆ ತುಂಬಾ ಭಯವಾಗಿದೆ ಅಂತ ಹೇಳ್ತಾರೆ ಯಾಕಂದ್ರೆ ಹಂಗೆ ಮುಂದಕ್ಕೆ ಓದ್ಕೊಂಡ್ ಬಂದ್ರೆ ಏನ್ರಿ ಅದೇನು ಆಶ್ಚರ್ಯವಲ್ಲ ಏನ್ರಿ ಅವರ ಒಂದು ಏನ್ರಿ ಅಪೋಸ್ತಲ್ಸ್ಗಳು ಸುಳ್ಳು ಅಪೋಸ್ತಲ್ಸ್ ಆಗಿ ವೇಷ ಧರಿಸ್ಕೊಂಡ್ ಬರೋದೇನಲ್ಲ ದೊಡ್ಡ ವಿಚಾರ ಅಲ್ಲ ಅಂತ ಹೇಳ್ತಾರೆ ಅವರ ಅದಕ್ಕೆ ನೋಡ್ಬೇಕಂದ್ರೆ ಏನ್ರಿ ನೂತನ ಸೃಷ್ಟಿಕ್ಕಿಂತ ಔಟ್ವರ್ಡ್ ಆಗಿ ವಂಡರ್ಫುಲ್ ಆಗಿರಂತ ಒಂದು ಕ್ಯಾರೆಕ್ಟರ್ಗಳು ಯಾರ ನೋಡ್ಬೋದು ಅಂತಂದ್ರೆ ಏನ್ರಿ ನಾವ್ ಇದ್ರ ನಾಮಿನಲ್ ಕ್ರಿಶ್ಚಿಯನ್ಸ್ ಅಲ್ಲಿ ಏನ್ ಮಾಡ್ತಾವ ನಾವು ತುಂಬಾ ಅಬ್ಸರ್ವ್ ಮಾಡ್ಬೋದು ಅದ್ರ ಅದೇ ನೋಡ್ಬೇಕಂದ್ರೆ ಇದು ಹೆಂಗಿರ್ತದೆ ಅಂದ್ರೆ ಏನ್ರಿ ಜನಗಳಿಗೆ ನೋಡಕ್ ಹೆಂಗಿರ್ತಾರೆ ಆ ಟೇರು ಹಣಜಿನೇ ನಿಜವಾದ ಏನಾಗಿದೆ ಗೋಧಿ ತರತ್ತೆ ಅದೇ ನೋಡ್ಬೇಕಂದ್ರೆ ಇದ್ದು ವಂಚನೆ ಹೆಂಗಿದೆ ಅಂತಂದ್ರೆ ಏನ್ರಿ ಏರ್ಮಾಳ್ ಹೆಂಗಿತ್ತು ವಂಚನೆ ತಿನ್ಬಾಡ್ದಾಗಿರೋ ಅಣ್ಣ ತಿನ್ನೋ ರೀತಿಲಿ ಇರ್ಬೇಕಂತೆ ಟೆಂಪ್ ಮಾಡ್ಬಿಟ್ಟ ರೈತ ನೋಡ್ಬೇಕ್ರೆ ಅಂಗೀಕಾರ ಮಾಡಬಾರ್ದಾಗಿರಂತ ಒಂದು ಕ್ರಿಶ್ಚಿಯಾನಿಟಿನ ಅಂಗೀಕಾರ ಮಾಡೋ ರೀತಿಲಿ ಏನಂತ ನಮ್ಗೆ ಒಂದು ಟೆಂಪ್ಟ್ ಆಗಂತ ಒಂದು ಒಂದು ಟೆಂಪ್ಟೇಷನ್ ಅಂದ್ರೆ ಅದ್ರ ನೋಡ್ಬೇಕ್ರೆ ಇದು ಕೇಳೋದೇನಂತ ಅಂತಾರೆ ಅಂತಂದ್ರೆ ಏನ್ರಿ ನೂತನ ಸೃಷ್ಟಿ ಏನ್ರಿ ಈ ಒಂದು ಅಪೋಸಿಷನ್ ಅಪೋಸ್ ಮಾಡಿ ಇದನ್ನ ಎದುರಿಸಿ ಬಿಟ್ಟು ಬರೋದೇನ್ರಿ ತುಂಬಾ ಕಷ್ಟ ಅದಕ್ಕೆ ನೋಡ್ಬೇಕು ಎಷ್ಟೋ ಜನ ಪಾಠಗಳು ಕೇಳ್ತಾರಲ್ಲ ಪಾಠ ಕೇಳ್ಬೇಕಾದ್ರೆ ಎಷ್ಟೋ ಜನ ಪಾಸ್ಟ್ಗಳ ತರ ಏನ್ ಮಾಡ್ತಾರೆ ಒಂದು ಒಂದು ಅಧಿಕಾರದ ಒಂದು ಪೊಸಿಷನ್ ಏನ್ ಮಾಡ್ತಾರೆ ಇರ್ತಾರೆ ಅಲ್ಲ ಚೆನ್ನಾಗಿ ಕೇಳ್ತಾ ಇರ್ತಾರೆ ಕೊನೆಗೆ ಬಿಟ್ಟು ಬಾ ಅಂತಂದ್ರೆ ಏನ್ ಮಾಡ್ತಾರೆ ಅಂದ್ರೆ ಬಿಟ್ಟು ಬರೋಕೆ ಇನ್ನೊಂದು ನೋಡ್ತಾರೆ ಯಾಕಂದ್ರೆ ಆ ಸಿಸ್ಟಮ್ ಏನಾಗ್ಬಿಟ್ಟಿದೆ ಇವಾಗ ಅಟ್ಯಾಚ್ ಆಗ್ಬಿಟ್ಟಿದ್ದಾರೆ ಯಾಕಂದ್ರೆ ಆ ಸಿಸ್ಟಮ್ ಏನಿದೆ ಇವಾಗ ಅಂತ ಒಂದ್ ಏನಾಗಿದೆ ಅಂತೆ ಒಂದು ಟೆಂಪ್ಟೇಷನ್ ಅಂದ್ರೆ ಅಂತ ಒಂದ್ ಏನ್ರಿ ನೋಡಕ್ಕೆ ಒಂಥರ ಇರೋ ತರ ಏನ್ ಮಾಡ್ತಾರೆ ಒಂದು ಎನ್ವಿರಾನ್ಮೆಂಟ್ ಕ್ರಿಯೇಟ್ ಮಾಡಿ ಎಲ್ಲಾರು ಏನ್ ಮಾಡ್ತಾರೆ ಅಲ್ಲೇ ಅಲ್ಲಿ ಇಟ್ಕೊಂಡಂತರ ಅದರ ಸೊ ದೇವ್ರ ಮಕ್ಳು ಏನಾಗಿರ್ಬಾರ್ದು ಅಂದ್ರೆ ಈ ತರ ಇರ್ಬಾರ್ದು ಅದ್ರ ನೋಡ್ಬೇಕ್ರೆ ನಾವು ಇಂಡಿವಿಜುವಲ್ ಆಗಿ ಏನಾಗ್ಬೇಕು ನಿಂತ್ಕೊಬೇಕಲ್ಲ ದೇವ್ರ ಮಕ್ಳು ಏನ್ ಮಾಡ್ತಾರೆ ಅವಳನ್ನ ಬಿಟ್ಟು ಹೊರಗೆ ಬಂದಿರಿ ನನ್ನ ಜನರೇ ಅಂತ ಹೇಳ್ಬೇಕ್ರೆ ದೇವ್ರ ಮಕ್ಳು ಏನ್ ಮಾಡ್ತಾರೆ ಗೊತ್ತು ಸಂಘ ಸಂಸ್ಥೆಗಳನ್ನ ಕರೆದ್ಬಿಟ್ಟು ಸಂಘ ಸಂಘದ ಸಂಸ್ಥೆಗಳಿಗೆ ಅಟ್ಯಾಚ್ ಆಗ್ದಿರಾ ಇಂಡಿವಿಜುವಲ್ ಆಗಿ ಮಾಡ್ಬೇಕು ನಮ್ಮ ರಕ್ಷಣೆ ನಾವು ಸಾಧಿಸ್ಕೋಬೇಕಾದ್ರೆ ಎಲ್ಲ ಇಂಡಿವಿಜುವಲ್ ಟ್ರಯಲ್ಸ್ ಯೇಸು ಕ್ರಿಸ್ತನಿಗೆ ಹಿಂಗಿದೆ ಟ್ರಯಲ್ಸ್ ಯೇಸು ಕ್ರಿಸ್ತನಿಗೆ 15 ಜನ ಅಪೋಸ್ಟಲ್ ಜೊತೆಗೆ ಸೇರ್ಬಿಟ್ಟು ದೇವ್ರ ಜಜ್ಮೆಂಟ್ ಮಾಡಿಲ್ಲ ಇಂಡಿವಿಜುವಲ್ ಸೊ ಅವ್ರಿಗೆ ಒಬ್ಬೊಬ್ರಿಗೂ ಏನ್ರಿ ಪ್ರತ್ಯೇಕವಾಗಿ ಒಂದೊಂದು ಪರೀಕ್ಷೆಗಳ ಪ್ರತ್ಯೇಕವಾದ ಪರೀಕ್ಷೆಗಳಲ್ಲಿ ನಾವು ಹೆಂಗ್ ನಿಂತ್ಕೋತೀರಿ ಏನ್ ಮಾಡ್ತೀರಿ ಅಂತ ಟೆಸ್ಟ್ ಅದರ ಅದೇ ನೋಡ್ಬೇಕಾದ್ರೆ ಏನ್ರಿ ಇದು ಒನ್ ಆಫ್ ದ ಟೆಂಪ್ಟೇಷನ್ಸ್ ಅದರ ಏನರ ಒಂದು ಪೊಸಿಷನ್ ಅದರ ಒಂದು ಏನ್ರಿ ಒಂದು ಮಾಡಂತ ಒಂದು ಆಚೆಕಡೆ ಇರೋ ಆಕ್ಟಿವಿಟೀಸ್ ಗಳಿಗೆ ಏನ್ರಿ ಒಂದು ಟೆಂಪ್ಟ್ ಆಗದೆ ರೀತಿನೇ ಏನ್ರಿ ನಾನ್ ಜಯಿಸ್ಬೇಕು ಅದರ ಅದಕ್ಕೆ ನೆಕ್ಸ್ಟ್ ಪ್ಯಾರಾಗ್ರಾಫ್ ಅದನ್ನ ದ ಆರ್ಮರ್ ಆಫ್ ಗಾಡ್ ಅಂತ ಉಂಟು ಅದರ ನಮ್ಮ ಮಧ್ಯದಲ್ಲಿ ವರಲಕ್ಷ್ಮಿ ಸಿಸ್ಟರ್ ಇದ್ದೀರಾ ವರಲಕ್ಷ್ಮಿ ಸಿಸ್ಟರ್ ನೆಟ್ವರ್ಕ್ ಇದೆಯಾ ವಾಲ್ಯೂಮ್ ಇದೆಯಾ ನಿಮ್ಮ ಹತ್ರ ಓದಕ್ಕಾಗ್ತದ ಕಠಿಣ ಯುದ್ಧವು ನಡೆಯುವ ದಿವಸಗಳಲ್ಲಿ ಆ ವೈರಿಯನ್ನು ಎದುರಿಸುವುದಕ್ಕೂ ದೇವರು ದಯಪಾಲಿಸಿರುವ ಸರ್ವಾಯುಧಗಳನ್ನು ತೆಗೆದುಕೊಳ್ಳಿರಿ
ಇಲ್ಲಿಯೂ ಸಹ ಅಪೊಲೋಸ್ತರು ತಮ್ಮ ದಿನಗಳನ್ನು ವಿಶೇಷವಾಗಿ ಯುಗಾಂತದ ಕೇಳಿನ ದಿವಸಕ್ಕೆ ಸಮೀಪವಾಗಿದೆ ಎಂದು ನಮ್ಮನ್ನು ಮುನ್ನೆಚ್ಚರಿಸುತ್ತಾನೆ. ಆ ದಿನದಲ್ಲಿ ಸೈತಾನನ ಶಕ್ತಿಯು ವಿಶಿಷ್ಟವಾಗಿ ಕಾರ್ಯರೂಪಕ್ಕೆ ಬರುತ್ತವೆ. ಸಾಧ್ಯವಾದರೆ ಆಯ್ದುಕೊಂಡವರು ಮನಸ್ಸಿಗೆ ಸಂಬಂಧಪಟ್ಟದ್ದಾಗಿದೆ. ದೇವರು ಇದನ್ನು ಮಾನವ ಸಾಧನತೆಯಲ್ಲಿ ಉಂಟು ಮಾಡಿದ್ದಾನೆ. ಇದು ಆತನ ಹೆಚ್ಚಿಗೆ ಹಂಚಿಗೆ ಆತನ ವಾಕ್ಯ, ಆತನ ಸಂದೇಶ, ಆತನ ಸತ್ಯತೆ. ಈ ಕೇಡಿನ ದಿನದಲ್ಲಿ ಬೇರೆ ಯಾವುದೇ ಆಯುಧವೂ ಲಭ್ಯವಿಲ್ಲ. ಈ ವಿಷಯ ಸ್ಥಿತಿಗೆ ಸಮಸ್ತ ಆಯುಧಗಳು ಬೇಕಾಗುತ್ತವೆ. ಹೀಗಿದ್ದಾಗಿಯೋ ಹಿಂದಿನ ಕಾಲದಲ್ಲಿ ಅವರ ಭಾಗವನ್ನಷ್ಟೇ ಬಳಸುತ್ತಿದ್ದರು. ಓಕೆ, ಥ್ಯಾಂಕ್ ಯು ಸರ್. ಸರ್ ಹೇಳ್ಬೇಕಾದ್ರೆ ಹೇಳ್ತಾರಂದ್ರೆ ಇದರಿಂದ ದೇವರು ಏನ್ರಿ ನೂತನ ಸೃಷ್ಟಿಗೆ ಏನ್ ಮಾಡಿದ್ರೆ ಒಂದು ಒಳ್ಳೆ ಬ್ಯೂಟಿಫುಲ್ ಆಗಿರ್ತ ಅವ್ರು ಏನ್ ಮಾಡಿದ್ರು ಒಂದು ಡ್ರೆಸ್ ಕೋಡ್ ಕೊಟ್ಟವ್ರೆ. ಏನಪ್ಪಾ ಅದು ಡ್ರೆಸ್ ಕೋಡ್ ಅಂತಂದ್ರೆ ಆರ್ಮರ್ ಆಫ್ ಗಾಡ್, ಅದರ ಸುಗ್ರತನ ಸುತ್ತಬಿಟ್ಟೆ ಸರ್ವಾಯುಧಗಳೇ ಮಾಡ್ತಾವಲ್ಲಿ ನಾವು ಧರಿಸ್ಕೊಂಡು ಹೋಗ್ಬೇಕು. ಈ ಶತ್ರುಗಳನ್ನ ಜಯಿಸ್ಬೇಕಾದ್ರೆ ಏನ್ ಮಾಡ್ಬೇಕು, ನಾವು ಈ ಆಯುಧಗಳೇ ಮಾಡ್ತಾವ ಧರ್ಸ್ಕೊಂಡ್ಬೇಕಾದ್ರೆ. ಅಪೋಸ್ಟಲ್ ಪೌಲ್ ಹೇಳ್ಬೇಕಾದ್ರೆ ಎಫಿಷಿಯನ್ಸ್ 6:11-13 ನೋಡ್ಬೇಕಂದ್ರೆ ಕಠಿಣ ದಿನಗಳು ಅದರ ಎಂದ್ರೆ ಒಂದು ಕೆಟ್ಟ ದಿನಗಳು, ಈವಿಲ್ ಡೇಸ್ ಬರಂತ ನಾವ್ ಏನ್ ಮಾಡ್ತೀವಿ ಬೈಬಲ್ ನೋಡ್ತೀವಿ. ಅದರ ಸರ್ ನೋಡ್ಬೇಕ್ರೆ ಆ ಟೈಮಲ್ಲಿ ಚೇತನು ತನ್ನ ಫುಲ್ ಪವರ್ ಏನ್ ಮಾಡ್ತಾನೆ ಎಕ್ಸಸೈಸ್ ಮಾಡಂತ ನೋಡ್ಬೋದು. ಅದರ ಇದಕ್ಕೆ ದೇವ್ರೇನ್ ಮಾಡ್ತಂತೆ ಒಂದು ಪರ್ಮಿಷನ್ ಕೊಡ್ತಂತ ನೋಡ್ಬೇಕ್ರೆ ಈ ಸೇತಾನಿಂದ ಬರುವಂತ ಎಲ್ಲ ಒಂದು ಎಂದ್ರೆ ಒಂದು ಮೋಸ ವಂಚನೆಗಳನ್ನ ಇದನ್ನೆಲ್ಲ ನಾವು ಜಯಿಸ್ಬೇಕು ಅಂತಂದ್ರೆ ನಾವೇನಪ್ಪ ಹಾಕೊಬೇಕು ಅಂತ ಹೇಳ್ತಾರಂದ್ರೆ ಈ ಒಂದು ಸರ್ವಾಯುಧಗಳು ಏನ್ ಮಾಡ್ತಾವ ನಾವು ಧರಿಸ್ಕೊಬೇಕು ಅಂತ ಹೇಳ್ತಾರೆ. ನೋಡ್ಬೇಕ್ರೆ ಈ ಸರ್ವಾಯುಧಗಳು ಏನಕ್ಕಪ್ಪ ಅಂತಂದ್ರೆ ನಮ್ಮ ಔಟ್ವರ್ಡ್ ಆಗಿರಂತ ಹಳೆಯ ಸೃಷ್ಟಿಗೆ ಏನ್ ಕೊಟ್ಟಿರೋದು ದೇವ್ರು ಕೊಟ್ಟಿರೋದ್ರೆ ಸರ್ವಾಯುಧಗಳೆಲ್ಲ ಅದ ಬದಲಾಗಿ ನೂತನ ಸೃಷ್ಟಿಯ ಒಂದು ಮೈಂಡ್ ಡಿಸ್ಟರ್ಬ್ ಆಗಿದ ರೀತಿಯಲ್ಲಿ ಅದರ ಮೈಂಡ್ ಕ್ಲಿಯರ್ ಆಗಿ ರೀತಿಲಿ ಎಲ್ಲಾ ಒಂದು ಸೈತಾನ ಒಂದು ಶತ್ರುಗಳನ್ನ ಅಥವಾ ಎಲ್ಲ ಕುತಂತ್ರಗಳನ್ನ ಜಯಿಸೋದಿಕ್ಕೆ ದೇವ್ರು ಕೊಟ್ಟಿರಂತ ಒಂದು ಕವಚ ಏನಕ್ಕಪ್ಪ ಅಂದ್ರೆ ನಮ್ಮ ಮೈಂಡ್, ನಮ್ಮ ಥಾಟ್ಸ್ ಗಳಿಗೆ ಏನ್ ಮಾಡ್ತಾರೆ ದೇವ್ರು ಇವಾಗ ಇದು ಕೊಡ್ತಾರೆ. ಹಂಗಾದ್ರೆ ಏನಪ್ಪ ಇದು ಅಂತಂದ್ರೆ ನಮ್ಮ ರಕ್ಷಣಾ ಕವಚ ಏನಪ್ಪ ಅಂದ್ರೆ ನಮ್ಮ ಒಂದು ಸತ್ಯ ಮೇಲಿರುವಂತ ನಂಬಿಕೆ, ಒಂದು ವಿಶ್ವಾಸ. ಅಂದ್ರೆ ಅದೇ ನೋಡ್ಬೇಕ್ರೆ ಒಂದು ಸುವಾರ್ಥ ಗ್ರಂಥದಲ್ಲಿ ನಾವ್ ಏನ್ ಮಾಡ್ಬೋದಂದ್ರೆ ಅನೇಕ ಜನಗಳು ಅನೇಕ ಒಂದು ಏನಂದ್ರೆ ಒಂದು ಈ ಡ್ರೆಸ್ ಅಲ್ಲಿ ಅಂತ ಅನೇಕ ಒಂದು ವಸ್ತುಗಳನ್ನ ಯೂಸ್ ಮಾಡಿ ನೋಡಿರ್ಬೋದು. ಅಂದ್ರೆ ಆದ್ರೆ ಇವಾಗ ಯುಗ ಅಂತಿದ್ದಿಲ್ಲ ನಮಗೆ ಕಂಪ್ಲೀಟ್ ಹೋಲ್ ಆರ್ಮರ್ ಅಂದ್ರೆ ತಲೆಯನ್ನ ಹಿಡಿದೆ ಕಲವ್ರಿಗೆ ಮಾಡ್ತಾವ ಅಂತ ಹಾಕೊಬೇಕು, ಅವಾಗ ನಾವು ಜಯಿಸೋದಿಕ್ಕೆ ಸಾಧ್ಯ ಅಂತ ಏನ್ ಮಾಡ್ತಾರೆ ಅಲ್ಲ ಹೇಳ್ತಾರ. ಅದಕ್ಕೆ ನೋಡಿ ನೆಕ್ಸ್ಟ್ ಪ್ಯಾರಾಗ್ರಾಫ್ ಹೋದನ ನೆಕ್ಸ್ಟ್ ಪ್ಯಾರಾಗ್ರಾಫ್. ಶೋಭಾ ಸಿಸ್ಟರ್ ಇದ್ದೀರಾ, ನಿಮ್ ಹತ್ರ ಇದೆಯೋ ವಾಲ್ಯೂಮ್ ಇದೆಯಾ? ನಾನು ಓದ್ತೀನಿ. ಓದಿ ಸಿಸ್ಟರ್, ಮ್ಯಾಗಿಸ್ಟರ್ ಓದಿ. ಸೊಂಟದ ನಡುಕಟ್ಟು ಸೇವೆಯ ಪ್ರತಿಷ್ಠೆಯನ್ನು ಪ್ರತಿನಿಧಿಸುತ್ತದೆ. ಅಪೋಸ್ತಲನು ನಾವು ತಪ್ಪಾದ ಅಸತ್ಯ ಸೇವೆಗೆ ಪ್ರತಿಷ್ಠೆಗೊಂಡಿರದೆ ಸತ್ಯದ ಸೇವೆಗೆ ಪ್ರತಿಷ್ಠೆಗೊಂಡಿದ್ದೇವೆಂದು ನೋಡಿಕೊಳ್ಳುವಂತೆ ಆಜ್ಞಾಪಿಸುತ್ತಾನೆ. ಪ್ರತಿಯೊಬ್ಬರು ತಮ್ಮ ಸ್ವಂತ ಪಟ್ಟಿ ಇಲ್ಲದೆ ನಡುಕಟ್ಟನ್ನು ಪರೀಕ್ಷಿಸಿಕೊಳ್ಳಲಿ, ಅದು ಆತನಿಗೆ ಸೂಕ್ತವಾಗಿದೆಯೋ ಇಲ್ಲವೋ ಎಂದು ನೋಡಿಕೊಳ್ಳಲಿ, ಅದನ್ನು ಕಟ್ಟಿಕೊಳ್ಳಲಿ. ಸತ್ಯದ ಸೇವಕನಾಗಲು ಅಥವಾ ಕನಿಷ್ಠ ಸೇವೆ ಸ್ಫೂರ್ತಿ ಹೊಂದಿರಲಿ. ಥ್ಯಾಂಕ್ ಯು ಸರ್. ಅದೇ ನೋಡ್ಬೇಕಾದ್ರೆ ಗರ್ಡಲ್ ಆಫ್ ದ ಲಯನ್ಸ್ ಅಂತ ಹೇಳ್ತಾರೆ. ಅಂದ್ರೆ ನಡುಕಟ್ಟು ಏನ್ ಮಾಡ್ಲಿ ಅವನು ಕಟ್ಕೊಂಡ್ಲಿ ಅಂತ ಹೇಳ್ತಾರೆ. ಏನಪ್ಪ ಇದು ನಡುಕಟ್ಟು ಅಂತ ಹೇಳ್ಬೇಕಾದ್ರೆ ಅಲ್ಲೇ ಹೇಳ್ತಾರೆ ಅದೇ ಸತ್ಯ ಅಂತ ನಡುಕಟ್ಟು ಅಂದ್ರೆ ಏನೋ ಸತ್ಯ, ಸುಳ್ಳು, ಮೂಢನಂಬಿಕೆ, ಅದರ ವಂಚನೆ, ಮೋಸ, ದ್ರೋಹ ಇವೆಲ್ಲ ನಡುಕಟ್ಟಲ್ಲ. ಅದರ ಇವು ನಮ್ಗೆನಾಗಿರ್ಬೋದು ನಡುಕಟ್ಟಾಗಿರ್ಬೋದು. ಏನಕ್ಕೆ ನಡುಕಟ್ಟು ಅಂತ ಹೇಳ್ತಾರಂದ್ರೆ ಹಳೆ ಕಾಲದಲ್ಲಿ ಏನ್ ಮಾಡೋದು ಅಂತಂದ್ರೆ ಇಸ್ರೇಲ್ಗಳು ಮುಖ್ಯವಾಗಿ ಒಂದ್ ಗೌನ್ ತರ ಹಾಕೊಳೋದು. ಇವಾಗ ಹೆಂಗಸರೆಲ್ಲ ನಮ್ಮ ನೈಟಿ ಹಾಕೊಂತಾರೆ ಗೊತ್ತಾ, ಆ ತರ ನೈಟಿ ಏನ್ ಮಾಡೋರು ಎಲ್ಲ ಯುವಜನೆಲ್ಲ ಹಾಕೊಡೋರು. ಅಂದ್ರೆ ಅದು ಒಂದು ಕೋಟ್ ತರ, ಆ ಕೋಟ್ ಇವರು ಕೆಲಸ ಮಾಡ್ಬೇಕ್ರೆ ಅಥವಾ ಇವ್ರು ಓಡಾಡ್ಬೇಕ್ರೆ ಅದ್ರ ಕಾಲಿಗೆ ತಗಲಿ ಅವ್ರ ಬಿಲ್ಡ್ ಏನ್ ಮಾಡೋದು ಸೊಂಟಿಕ ನಡುಕಟ್ಟು ಕಟ್ಟಿಲ್ಲ, ನಡುಕಟ್ಟು ಈ ವಸ್ತ್ರದ ಬಿಗಿಯಾಗಿ ಇಟ್ಕೊಳೋದು. ಇವರು ವಾಕ್ ಮಾಡಕ್ಕಾಗ್ಲಿ ರನ್ ಮಾಡಕ್ಕಾಗ್ಲಿ ಏನಂತೆ ತುಂಬಾ ಹೆಲ್ಪ್ ಆಗ್ಬೇಕು. ಅದಕ್ಕೆ ನಾವು ಬೈಬಲ್ ಓದ್ತೀರಿ, ಎಲಿಯಾ ಏನ್ ಮಾಡ್ತಾನೆ ಅಂತಂದ್ರೆ ಆ ಅಹಾಬೋದ ರಥನ ಓಡಿ ದಾಟ್ಕೊಂಡು ಏನ್ ಮಾಡ್ತಾನೆ ಓವರ್ಟೇಕ್ ಮಾಡ್ಕೊಂಡು ಏನ್ ಜಿಸ್ರೇಲ್ ಅಂತ ಪಟ್ಟಕ್ಕೆ ಬರೋದನ್ನ ನೋಡ್ತಿದ್ರ. ಸೊ ಅವಾಗ ಏನ್ ಮಾಡ್ತಾನೆ ಅಂದ್ರೆ ಅವ್ನು ಸೊಂಟಕ್ಕೆ ನಡುಕಟ್ಟಿಕೊಂಡು ಮಾಡ್ತಾನೆ ಅವ್ನು ಓಡ್ತಾನೆ. ಅದೇ ರೀತಿ ನೋಡ್ಬೇಕಾದ್ರೆ ನಮ್ಗೆ ಸೊಂಟಕ್ಕೆ ನಡುಕಟ್ಟು ಏನಾಗಿರ್ಬೇಕು ಅಂದ್ರೆ ಸತ್ಯ ನಮ್ಗೇನ್ ಮಾಡ್ತಾರೆ ಅಲ್ಲಿ ಹೇಳ್ತಾರಲ್ಲ ಸತ್ಯ ಮೇಲೆ ಏನಾಗಿರ್ಬೇಕು, ನಂಬಿಕೆ ವಿಶ್ವಾಸ ಏನಾಗಿರ್ಬೇಕು ಅಲ್ಲಿ ಇರ್ಬೇಕು ಅಂತ ಹೇಳ್ತಾರೆ. ಅಟ್ಲೀಸ್ಟ್
ಏನಾಗಿರ್ಬೇಕು ಅಂತಂದ್ರೆ ಈ ಸತ್ಯನ ಕಟ್ಕೊಂಡು ಈ ಸತ್ಯಕ್ಕೆ ನಾವೇನಾಗಿರ್ಬೇಕು ಸೇವಕರಾಗಿರ್ಬೇಕು ಅಂತ. ಸೇವಕರ ಆಗಿಲ್ಲ ಅಂದ್ರೂ ಸರಿ, ನಮ್ಗೆ ಆಪರ್ಚುನಿಟಿ ದೇವ್ರು ಕೊಟ್ಟಿಲ್ಲ ಅಂದ್ರೆ ಸರಿ, ಅಟ್ಲೀಸ್ಟ್ ನಮ್ ಮನೋಭಾವ ನಮ್ಗೆ ಏನಾಗಿರ್ಬೇಕಂತೆ ಇರ್ಬೇಕು ಅಂತಂದ್ರೆ, ಯಾವಾಗ ಏನಾಗಿರ್ಬೇಕಂದ್ರೆ ಈ ದೇವರು ಕೊಡಂತ ಅವಕಾಶಗಳಿಗೆ ಸೇವೆ ಮಾಡಕ್ಕೆ ಏನಾಗಿರ್ಬೇಕು, ನಾವು ಸಿದ್ಧವಾಗಿರುತ್ತೆ ಆಟಿಟ್ಯೂಡ್ ಏನಾಗಿರ್ಬೇಕು ಇರ್ಬೇಕು ಅಂತ ಹೇಳ್ತಾರೆ. ಅದ್ರ ಹೇಳ್ಬೇಕ್ರೆ ಹಳೆ ಕಾಲದಲ್ಲಿ ಏನ್ ಮಾಡೋದಂತಂದ್ರೆ ಇನ್ನೊಂದು ಏನ್ ಮಾಡೋದ್ರೆ ಈ ನಡುಕಟ್ಟಿನ ಕುತ್ಕೊಂಡು ಏನ್ ಮಾಡೋದ್ರೆ ಈ ಯಜಮಾನನ ಒಂದು ಅಪ್ಪಣೆಗೆ ಏನ್ ಮಾಡುತ್ತೆ ಸೇವಕರೆಲ್ಲ ಕಾಯ್ಕೊಂಡು ಮುಂದೆ ಕುತ್ಕೊಂತ ಇದ್ರಂತೆ ಅದರ. ಸೊ ಆ ರೀತಿ ನಾವು ಬೈಬಲ್ ನೋಡ್ತಿಲ್ಲರ ಆ ಸೇವಕ ಯಾರು ಅದರ ಯಜಮಾನನು ತಾನು ಬಂದವಾಗ ಆತರ ಕೆಲಸ ಮಾಡ್ತಾ ಇದ್ದ ಸೇವಕರು ಧನ್ಯನು ಅಂತ ನಾವೇನ್ ಮಾಡ್ತೀವಿ ನೋಡ್ತಿದ್ರು. ಹಂಗಾಗಿ ಮೀನಿಂಗ್ ಅಂದ್ರೆ ಆ ಸರ್ವೆಂಟ್ ಆಟಿಟ್ಯೂಡ್ ಯಾವಾಗೋ ಸತ್ಯನ ಅಂದ್ರೆ ಸರ್ವ್ ಮಾಡಂತ ಒಂದು ಆಟಿಟ್ಯೂಡ್ ಏನಾಗಿರ್ಬೇಕಂತೆ ಅಲ್ಲಿ ಇರ್ಬೇಕು ಅಂತ ಏನ್ ಮಾಡ್ತಾರೆ ಅಲ್ಲಿ ಬೈಬಲ್ ಹೇಳ್ತಾರೆ. ಅದೇ ನೋಡ್ಬೇಕು ಇದು ಏನು ಒನ್ ಆಫ್ ದ ಇಂಪಾರ್ಟೆಂಟ್ ಕ್ಯಾರೆಕ್ಟರ್ ಫಸ್ಟ್ ಅಂದ್ರೆ ನಮ್ಮ ಡ್ರೆಸ್ ಅಲ್ಲಿ ಏನಿರ್ಬೇಕು ಅಂದ್ರೆ ಸೇವಕರ ತರ. ಏನ್ ಸೇವಕರು? ಸತ್ಯಕ್ಕೆ ಸೇವಕರಾಗಿರ್ಬೇಕು, ಸತ್ಯಕ್ಕೆ ಲೀಡರ್ ಆಗಿರೋದಲ್ಲ, ಸತ್ಯಕ್ಕೆ ಬಾಸ್ಗಳಾಗಿರೋದಲ್ಲ, ಸತ್ಯಕ್ಕೆ ನಾವೇ ದೊಡ್ಡ ಲಾಡ್ಲ ಮುಗ್ದರ್ಸನ್ ಹಾಕೊಂಡು ನೋಡ್ಸ್ಕೊಳೋದಲ್ಲ. ಅದರ ಸತ್ಯಕ್ಕೆ ಏನಾಗಿರ್ಬೇಕು ಅಂತಂದ್ರೆ ನಾವೇನಾಗಿರ್ಬೇಕು ಸರ್ವ್ ಮಾಡಂತ ಒಂದು ಸ್ಪಿರಿಟ್ ಏನಾಗಿರ್ಬೇಕು ಅಲ್ಲಿ ಇರ್ಬೇಕು ಅಂತ ಹೇಳ್ತಾರೆ. ಅದ್ರ ನೋಡ್ಬೇಕ್ರೆ ಇದು ಮೇನ್. ಅಟ್ ಲೀಸ್ಟ್ ಮಾಡಕ್ ಆಗಲ್ವಾ? ಅಟ್ ಲೀಸ್ಟ್ ನಮ್ಮ ಮನಮೋವ ನಿಮ್ಮಲ್ಲಿ ಏನಾಗಿರ್ಬೇಕು ಇರ್ಬೇಕು ಅಂತ ಹೇಳ್ತಾರಲ್ಲ. ಎಂತ ಒಂದು ಗೋಲ್ಡನ್ ಆಪರ್ಚುನಿಟಿ ದೇವ್ರ ಬಗ್ಗೆ ಮಾತಾಡ್ಬೇಕು ಅಂತಂದ್ರೆ ಏನ್ರಿ, ಎಂತ ಪ್ರಿವಿಲೇಜ್ ಲೋಕದಲ್ಲಿ ಯಾರಿಗೋ ಸಿಗ್ತಿರ್ತ ಒಂದು ಪ್ರಿವಿಲೇಜ್ ದೇವ್ರು ನಮ್ಗೆ ಕೊಟ್ಟಂತ ಏನಾಗಿರ್ಬೇಕು ನಾವು ಇದೆಯಾ? ನಾವು ತುಂಬಾ ದೇವ್ರಿಗೆ ಗ್ರೇಟ್ಫುಲ್ ಆಗಿರ್ಬೇಕು. ಅದ್ರ ನೆಕ್ಸ್ಟ್ ಹೇಳೋಣ, ನೆಕ್ಸ್ಟ್ ಬಟ್ಟೆ ಏನು ಅಂತ ನೋಡೋಣ. ಅದರ ಶುಭಶಿಷ್ಟ ಓದ್ತೀರಾ? ಶುಭಶಿಷ್ಟ ಕೇಳಿಸ್ತಾ ಇದೆಯಾ? ಇದೆಯಾ ನಿಮ್ಮ ಹತ್ರ? ನಾನು ಓದ್ತೀನಿ ದಾದ. ಸರಿ ಓದಿ. ಇಷ್ಟ ನೀತಿ ಎಂಬ ವಜ್ರ ಕವಚ ಅಥವಾ ನೀತಿ ನಿರ್ಣಯವೆಂಬ ಕ್ರಮಾಂಕದಲ್ಲಿ ಎರಡನೇದಾಗಿ ಬರುತ್ತದೆ. ದೇವರು ನ್ಯಾಯದ ಮಟ್ಟವನ್ನು ಗ್ರಹಿಸದ ಒಪ್ಪಿಕೊಳ್ಳದ ಯಾರನ್ನೂ ಅಥವಾ ಆತನ ಮಗನ ಅಮೂಲ್ಯ ರಕ್ತದಿಂದ ದೊರೆಯುವ ನೀತಿ ನಿರ್ಣಯದ ಸಮರ್ಥನೆಯನ್ನು ನಂಬಿಕೆಯ ಮೂಲಕ ಕೃಪಾಭರಿತ ದೈವಿಕ ವ್ಯವಸ್ಥೆ ಇಂಥವುಗಳನ್ನು ನಿರಾಕರಿಸುವ ಯಾರನ್ನೂ ತನ್ನ ಶಿಲುಬೆಯ ಸೈನಿಕರನ್ನಾಗಿ ಮಾನ್ಯ ಮಾಡುವುದಿಲ್ಲ. ನೆಕ್ಸ್ಟ್ ಏನಪ್ಪಾ ಅಂತಂದ್ರೆ ಬರೋದೇನಪ್ಪಾ ಬ್ರೆಸ್ಟ್ ಪ್ಲೇಟ್ ಆಫ್ ರೈಟ್ಲೆಸ್ನೆಸ್ ಅಂತ ಹೇಳ್ತಾರ. ನೀತಿ ಎಂಬಂತ ವಜ್ರ ಕವಚ ಕವಚ ಅದರ ಆ ಕವಚ ಏನ್ ಮಾಡ್ತಾ ಇದ್ರೆ ನಮ್ಮ ದೇಶದ ಮುಖ್ಯವಾಗಿರುವಂತ ಅಂಗಗಳು ಏನ್ ಮಾಡ್ತಾ ಇದ್ದಾರೆ ಕವರ್ ಮಾಡ್ತಾ ಇದ್ದಾರೆ. ಅದೇ ಹೇಳ್ಬೇಕ್ರೆ ನಮ್ಮಲ್ಲಿರಂತ ಹೊಲಸನ್ನೆಲ್ಲ ಮುಚ್ಚದೆ ಏನಂತಂದ್ರೆ ಯೇಸು ಕೃಷ್ಣ ಅವರು ನೀತಿಯ ವಸ್ತ್ರ ಅದರ. ಹೇಳ್ಬೇಕ್ರೆ ಏನ್ರಿ ಆ ನೀತಿಯ ವಸ್ತ್ರ ಇಲ್ಲ ಅಂತಂದ್ರೆ ದೇವರಲ್ಲಿ ನಿಂತ್ಕೊಳಕ್ಕಿರಲಿಲ್ಲ, ಸಾಧ್ಯನೇ ಇಲ್ಲ. ಇದು ಯಾರಿಂದ ಮಾತ್ರ ಸಾಧ್ಯ ಅಂದ್ರೆ ಯೇಸುಗೆ ಸಂಬಂಧಿಸಿದಂತ ರಕ್ತ ಅಂದ್ರೆ ಆತನ ಮೇಲೆ ಏನ್ ಹೇಳ್ಬೇಕು ನಂಬಿಕೆ ಇದಿರ್ಬೇಕು ಅಂತ ಹೇಳ್ತಾರ. ನೆಕ್ಸ್ಟ್ ನೋಡ್ಬೇಕು ಏನಂದ್ರೆ ಇದೇ ಸಮಾಧಾನದ ಕೆರ ಅಂತ ನಮ್ಗೆ ಏನ್ ಮಾಡ್ತಾರೆ ಅಲ್ಲಿ ಅಲ್ಲಿ ಹೇಳ್ತಾರೆ ಅಂದ್ರ ಅದಕ್ಕೆ ಎಸ್ತರ್ ಸಿಸ್ಟರ್ ನಿಮ್ಮ ಹತ್ರ ಇದೆಯಾ? ವಾಲ್ಯೂಮ್ ಇದೆಯಾ? ಎಸ್ತರ್ ಕಾರ್ತಿಕ್ ಸಿಸ್ಟರ್ ನಿಮ್ಮ ಹತ್ರ ವಾಲ್ಯೂಮ್ ಇದೆಯಾ? ಓದಕ್ಕಂತದ ಓದ್ತೀನಿ ಬ್ರದರ್. ಥ್ಯಾಂಕ್ ಯು. ಓದ್ತೀನಿ ಬ್ರದರ್. ಸಮಾಧಾನದ ವಿಷಯವಾದ ಸುವಾರ್ತೆಯನ್ನು ತಿಳಿಸುವುದರಲ್ಲಿ ಸಿದ್ಧವಾದ ಮನಸ್ಸೆಂಬ ಕಿರಗಳು ಇವನ್ನು ಮರೆಯಲಾಗದು. ಶಿಲುಬೆಯ ದಾಸನು ದೇವರ ಶಾಂತಿ ಹೊಂದಿಕೊಳ್ಳದೆ ಒರಟಾದ ಸ್ಥಳಗಳಲ್ಲಿ ಆತನಿಗೆ ಸಹಾಯ ಮಾಡುವ ತನ್ನ ಕಾರ್ಯ ಸರಣಿಯನ್ನು ಪ್ರಾರಂಭಿಸಿದರೆ ಎಲ್ಲರೊಡನೆ ಶಾಂತಿಯನ್ನು ಬಯಸಿ ಸಾಧ್ಯವಾದ ಮಟ್ಟಿಗೆ ಎಲ್ಲರೊಡನೆ ಸತ್ಯದೊಂದಿಗೆ ರಾಜಿ ಮಾಡಿಕೊಳ್ಳಲು ಶಾಂತಿಯಿಂದಿರಲು ಬಯಸುವವರಿಗಿಂತ ಬಹಳ ಕಷ್ಟಪಟ್ಟರು ಬಹಳ ಕಡಿಮೆಯಾಗಿ ಸಾಧಿಸಬೇಕಾಗುತ್ತದೆ. ಈ ಪಾದರಕ್ಷೆ ಧರಿಸದವರು ತೊಂದರೆಗಳನ್ನು ಅಟ್ಟಿಸಿಕೊಂಡು ಹೋಗುವವರಾಗಿದ್ದಾರೆ ಮತ್ತು ಅದನ್ನು ಸ್ವಲ್ಪವಾಗಿ ಪಡೆಯುವುದು ನಿಶ್ಚಯ. ಅದರ ಸತ್ಯ ನೋಡ್ಬೇಕಂದ್ರೆ ಹೇಳ್ತಾರೆ ನಾವು ಏನಪ್ಪ ಹಾಕೊಬೇಕು ಅಂತಂದ್ರೆ ಸಮಾಧಾನದ ಒಂದು ಏನಂದ್ರೆ ಒಂದು ಕೆರೆಗಳೇ ಮಾಡ್ತಾವು ನಾವು ಧರಿಸ್ಕೊಬೇಕು. ಅದರ ಸತ್ಯ ನೋಡ್ಬೇಕ್ರೆ ಸಮಾಧಾನ ಅಂತಂತ ಹೇಳ್ಬೇಕ್ರೆ ಈ ಸತ್ಯನ ನಾವು ಹೇಳ್ಬೇಕು ಅದರ. ಆದ್ರೆ ಈ ಸತ್ಯ ಹೇಳಂತ ಸಂದರ್ಭದಲ್ಲಿ ಆದಷ್ಟು ಏನಂತ ನಾವು ಸಮಾಧಾನದಿಂದ ಎಲ್ಲರ ಹತ್ರ ಮಾಡ್ಕೊ ಸಮಾಧಾನವಾಗಿರೋದ್ ಏನ್ ಮಾಡ್ತಾವೋ ನಾವು ಕಲಿಬೇಕು. ಅದೇ ನೋಡ್ಬೇಕ್ರೆ ಸತ್ಯ ಗೊತ್ತಾಗಿದ ತಕ್ಷಣ ಮಾತ್ರ ಮಾಡೋದು ಎಲ್ಲರ ಹತ್ರ ಈ ಸತ್ಯನ ಹೇಳ್ಬಿಟ್ಟು ಮಾಡ್ತಾ ಎಲ್ಲ ಫ್ರಿಕ್ಷನ್ ನ ಕ್ರಿಯೇಟ್ ಮಾಡೋದು ಎಲ್ಲರ ಹತ್ರ ಗಲೀಬಿಗಳನ್ನ ಕ್ರಿಯೇಟ್ ಮಾಡೋದು ಎಲ್ಲರ ಹತ್ರ ಕನ್ಫ್ಯೂಷನ್ ಕ್ರಿಯೇಟ್ ಮಾಡೋದು ಏನಾಗಿರ್ಬೋದು ದೇರ್ಮಕ್ಳು ಇರ್ಬಾರ್ದು. ಅದ್ರ ಬದಲಾಗಿ ಏನ್ರಿ ಏನ್ರಿ ಈ ಒಂದು ಸಮಾಧಾನ ಏನ್ ಮಾಡ್ಕೋ ತೊಡೋರಾಗಿರ್ಬೇಕಂಗೆ ಈ ಸಮಾಧಾನವಾಗಿ ಹೇಳಿದಾಗ ಏನಾಗ್ತಂದ್ರೆ
ಏನ್ರಿ ನಾವು ಎಷ್ಟೋ ಒಂದು ಕೆಲಸಗಳನ್ನ ಏನ್ ಮಾಡ್ಬೋದು ಅಕಂಪ್ಲಿಷ್ ಮಾಡ್ಬೋದು, ಅದರ ಸೊಂಡ್ಬಿಟ್ರೆ ಒಂದು ಫ್ರಿಕ್ಷನ್, ಒಂದು ಗಲಿಬಿಗಳಿಂದ ಅಥವಾ ಅನೇಕ ಟ್ರಬಲ್ಗಳಿಂದ ಜಗಳಗಳಿಂದ ಏನ್ ಮಾಡ್ಬೋದು ಅಂದ್ರೆ ನಾವು ಎಷ್ಟು ಕೆಲಸನ ಮಾಡ್ಕೋಬಹುದು ಅದಕ್ಕಿಂತ ಅಧಿಕವಾಗಿ ಕೆಲಸ ಮಾಡ್ತೇವೆ. ಸಮಾಧಾನ ಮಾಡ್ತಾವ ನಾವು ಮಾಡ್ಕೊಬಹುದು. ಎಂತ ಸಮಾಧಾನ ಅಂದ್ರೆ ಎಂದೇ ಸಮಾಧಾನ ಮತ್ತೆ ಕೆಲನ ಏನ್ ಮಾಡ್ಕೋ ಸತ್ಯ ಎಲ್ಲ ತೊಡಕ್ತಾರ ಅಲ್ಲಿ ಏನ್ ಮಾಡ್ತೀವಿ ನಾವು ಸಮಾಧಾನ ತೊಡಗಿರ್ಬೇಕು ಅಂತ ಹೇಳ್ತಾರಲ್ಲ. ನೆಕ್ಸ್ಟ್ ಓದಂತೆ ನೆಕ್ಸ್ಟ್ ಪ್ರಭಾ ಸಿಸ್ಟರ್ ಅಂಟಿ ಓದಕಾಗ್ತದ ಈಗ ನಿಮ್ ಹತ್ರ ವಾಲಿಮೋ ನಂಬಿಕೆ ಎಂಬ ಗುರಾಣಿಯು ಸ್ಕಿಪ್ಟಿಸಂ ಹೆಚ್ಚಾದ ಪೀಠಿಕೆಗಳು ವಿಕಸನ ಮತ್ತು ಡಿಮೋಲಜಿ ಇವೆ ಮುಂತಾದ ವಿರೋಧಿಯ ಉರಿ ಬಾಣಗಳಿಂದ ನಮ್ಮನ್ನು ರಕ್ಷಿಸಿಕೊಳ್ಳಲು ಅತ್ಯವಶ್ಯಕವಾಗಿದೆ. ನಂಬಿಕೆ ಇಲ್ಲದೆ ದೇವರನ್ನು ಮೆಚ್ಚಿಸುವುದು ಅಸಾಧ್ಯ. ಇಬ್ರಿಯ 11:6 ಲೋಕದಲ್ಲಿ ಜಯಿಸುವಂತದ್ದು ನಮ್ಮ ನಂಬಿಕೆಯೇ. 1 ಯೋಹಾನ 5:4 ಅದರ ಅದೇ ನೋಡ್ಬೇಕಂದ್ರೆ ಹೇಳ್ತಾರೆ ಅಂದ್ರೆ ನಮ್ಮ ನಂಬಿಕೆ ಮತ್ತೆ ಏನಂತೆ ಒಂದು ಗುರಾಣಿ ಅಂತ ಏನ್ ಮಾಡ್ಕೋ ಅದನ್ನ ಇಟ್ಕೊಬೇಕು ಅಂತ ಏನ್ ಮಾಡ್ತಾರೆ ಹೇಳ್ತಾರೆ. ಅದರ ಏನಕ್ಕಪ್ಪ ಅಂದ್ರೆ ಪ್ರೊಟೆಕ್ಷನ್ ಯಾರಿಗೆ ಪ್ರೊಟೆಕ್ಷನ್ ಅದರ ಸೇತನ ಅಗ್ನಿ ಅಸ್ತ್ರಗಳು ಅದರ ಸೇತನ ಏನ್ ಮಾಡ್ತಾರೆ ಅಗ್ನಿ ಅಸ್ತ್ರಗಳನ್ನ ಬಿಡ್ತಾನೆ. ಅದರ ಏನಕ್ಕೆ ಅಂದ್ರೆ ಹಳೆ ಕಾಲದಲ್ಲಿ ಏನ್ ಮಾಡೋದ್ರೆ ಈ ಶೀಲ್ಡ್ಗೆ ಏನ್ ಮಾಡೋರು ಅಂತಂದ್ರೆ ಎಣ್ಣೆ ಹಾಕೊಂಡು ಹೋಗೋರಂತೆ. ಏನಕ್ಕೆ ಎಣ್ಣೆ ಹಾಕೊಂಡು ಹೋಗೋರು ಅಂತಂದ್ರೆ ಅದು ಶೀಲ್ಡ್ಗೆ ಎಣ್ಣೆ ಹಾಕ್ಬೇಕಾದ್ರೆ ಸೂರ್ಯನ ಬೆಳಕ ಬೀಳ್ಬೇಕಾದ್ರೆ ಅಪೋಸಿಟ್ ಅಲ್ಲಿ ಬರ್ತಾ ಒಂದು ವೇದಿಗಳಿಗೆ ಆ ಸೂರ್ಯ ಬೆಳಕು ರಿಫ್ಲೆಕ್ಟ್ ಆಗ್ಬಿಟ್ರೆ ಒಂದು ಕರಣಿತನ ಮನಮಾನ ಅಂತ ಒಂದು ಪಳಪಳ ಹೊಡೆಯಿರುತ್ತೆ. ಅವಾಗ ಅವ್ನ ಸೈಟ್ ಡಿಸ್ಟ್ರಾಕ್ಟ್ ಆಗೋದಂತೆ ಅಟ್ಯಾಕ್ ಮಾಡೋದಕ್ಕೆ. ಅದಕ್ಕೆ ಏನ್ ಮಾಡೋರು ಅಂದ್ರೆ ಎದುರುಗಡೆ ಬರೋಂತ ಒಂದು ಶತ್ರುಗಳು ಈ ಒಂದು ಇದನ್ನ ಆ ಸೂರ್ಯನ ಬೆಳಕನ್ನ ಬಿದ್ದಿ ಪ್ರಕಾಶ ಕಣ್ಣು ಹೊಡೆಯಿಂದ ಜಯಿಸ್ಬೇಕಾದ್ರೆ ಏನ್ ಮಾಡೋದು ಅಂತಂದ್ರೆ ಈ ಬಿಲ್ಲು ಬಾಣಗಳಿಗೆ ಏನ್ ಮಾಡೋದಂತ ಮುಂದಕ್ಕೆ ಬೆಂಕಿ ಹಚ್ಚಿ ಬಿಟ್ಬಿಡೋದಂತೆ. ಆ ಬೆಂಕಿ ಹಚ್ಚಿ ಬಿಟ್ಟವಾಗ ಆ ಬಾಣ ಬಂದು ಈ ಶೀಲ್ಡ್ ಮೇಲೆ ಬಿದ್ದಾವಾಗ ಏನಾಗುತ್ತೆ ಆ ಶೀಲ್ಡ್ಗೆ ಬೆಂಕಿ ಹಚ್ಕೊಂಡಂತೆ. ಆ ಒಂದು ಬೆಂಕಿ ಹಚ್ಕೊಂಡಾಗ ಆ ಬಿಸಿಗೆ ಕಪ್ಪಳಕ್ಕೆ ಆದಾಗ ಏನಾಗುತ್ತೆ ಆ ಶೀಲ್ಡ್ ನ ಸೋಲ್ಜರ್ ಬಿಟ್ಬಿಡೋದಂತೆ. ಅದರಿಂದ ಈಸಿಯಾಗಿ ಅಟ್ಯಾಕ್ ಮಾಡಕ್ ಆಗ್ತಾ ಇರ್ತಾರೆ. ಅದೇ ತರ ನೋಡ್ಬೇಕಾದ್ರೆ ಏನ್ ಮಾಡ್ತಾನೆ ನಮ್ಮ ಒಂದು ನಂಬಿಕೆ ಅದರ ಪವಿತ್ರಾತ್ಮನ ಕೃಪೆಯಿಂದ ನಮ್ಗೇನಾಗಿದೆ ದೇವರಲ್ಲಿ ನಂಬಿಕೆ ಇರ್ತಾರೆ. ಸೈತಾನ ಏನ್ ಮಾಡ್ತಾನೆ ಆದಷ್ಟು ಅಗ್ನಿ ಅಸ್ತ್ರಗಳಿಂದ ಅನೇಕ ಪ್ರಶ್ನೆಗಳು ಡೌಟ್ಸ್ ಗಳೆಲ್ಲ ಮನಸ್ಸಿಗೆ ಕ್ರಿಯೇಟ್ ಮಾಡಿ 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 ಏನ್ ಮಾಡ್ತಾರೆ ಅಂದ್ರೆ ಸತ್ಯನೇ ಬಿಟ್ಬಿಡೋದು ನಾವು ನಂಬಿಕೆನೇ ಬಿಟ್ಬಿಡೋದು ಆತರ ಏನ್ ಮಾಡ್ತಾನೆ ಮಾಡ್ತಾ ಅದಕ್ಕೆ ನೋಡ್ಬೇಕಾದ್ರೆ ನಾವೇನ್ ಮಾಡ್ಬೋದು ಅಂದ್ರೆ ಏನ್ ಬಿಟ್ರೆ ನಂಬಿಕೆನೇ ಬಿಡ್ಬೋದು. ಯಾಕಂದ್ರೆ ನಂಬಿಕೆ ಇದ್ರೂ ದೇವ್ರನ್ನ ಮೆಚ್ಚಿಸೋದಕ್ಕೆ ಅಸಾಧ್ಯ ಅಂತ ಹೇಳಿದ್ರು. ಅದಕ್ಕೆ ನೆಕ್ಸ್ಟ್ ನೆಕ್ಸ್ಟ್ ಏನಪ್ಪ ಡ್ರೆಸ್ ಓದೋಣ ಅಂತೀನಿ. ನೆಕ್ಸ್ಟ್ ನಮ್ಮ ಪೂರ್ಣಿಮಾ ಸಿಸ್ಟರ್ ಇದ್ದೀರಾ, ನಿಮ್ ಹತ್ರ ವಾಲ್ಯೂಮ್ ಇದೆಯಾ? ಸುಗುಣ ಸಿಸ್ಟರ್ ವಾಲ್ಯೂಮ್ ಇದೆಯಾ? ರಕ್ಷಣೆಯು ರಕ್ಷಣೆ ಎಂಬ ಶಿರಸ್ತ್ರಾಣವು ಭೌತಿಕ ಅಥವಾ ತತ್ವಶಾಸ್ತ್ರ ಸಂಬಂಧಿತವಾಗಿ ದೇವರ ಯೋಜನೆಯನ್ನು ಮೆಚ್ಚಿಕೊಳ್ಳುವುದು ಅಥವಾ ಅರ್ಥ ಮಾಡಿಕೊಳ್ಳುವುದನ್ನು ಪ್ರತಿನಿಧಿಸುತ್ತದೆ. ಸುವ್ಯಕ್ತವಾಗಿ ಇದು ಹಿಂದಿಗಿಂತ ಕಡಿಮೆ ಅವಶ್ಯಕವಾಗಿತ್ತು ಮತ್ತು ಈ ಸುಗ್ಗಿ ಕಾಲದಲ್ಲಿ ವಿರೋಧಿಯು ಸತ್ಯವನ್ನು ಅತಿಗ್ರಹವಾಗಿ ಆಕ್ರಮಣ ಮಾಡುವಾಗ ಎಲ್ಲಾ ವೈಜ್ಞಾನಿಕ ಮತ್ತು ಶೈಕ್ಷಣಿಕ ಸಂಗತಿಗಳನ್ನು ನಾಶ ಮಾಡುವ ಸಾಧನವನ್ನಾಗಿ ಮಾಡುತ್ತಿರುವಾಗ ಈ ಸುಗುಣ ಸಿಸ್ಟರ್ ಮೋಸ್ಟ್ಲಿ ನಿಮ್ಮ ಹತ್ರ ನೆಟ್ವರ್ಕ್ ಇಲ್ಲ ಅಂತ ತಿಳ್ಕೊಂತೀನಿ. ಇಲ್ಲಿ ನಾವೇ ಓದ್ಬಿಡ್ತೀವಿ ಕೇಳ್ತೀರಿ ಎಲ್ಲಾರು. ಇದೇ ಬ್ರದರ್
ಈ ಶಿರಸ್ತ್ರಾಣವು ಬಿಡಲಾಗದ ಅತ್ಯವಶ್ಯಕ ವಸ್ತುವಾಗಿದೆ ಮತ್ತು ಈಗ ಮಾತ್ರವೇ ಇದು ಇಂತಹ ಗಾತ್ರದಲ್ಲಿ ರೂಪದಲ್ಲಿ ದೊರೆಯುತ್ತಲಿದ್ದು ಅದನ್ನು ಶಿಲುಬೆಯ ದೀನ ಸೇವಕರು ಧರಿಸಬಹುದಾಗಿದೆ. ನಂಬಿಕೆ ಎಂಬ ಗುರಾಣಿಯು ನಮ್ಮನ್ನು ರಕ್ಷಿಸುವಂತೆ ದೇವರು ಆಕ್ರಮಣಕಾರನನ್ನು ಹಿಡಿದಿಟ್ಟಿದ್ದಾನೆ. ಈಗ ಸರ್ವಾಯುಧಗಳು ಪ್ರಾಮಾಣಿಕರ ಅಗತ್ಯತೆಗಾಗಿ ನೀಡಲ್ಪಟ್ಟಿವೆ. ಓಕೆ, ಸೊ ಅದ್ ನೋಡ್ಬೇಕಾದ್ರೆ ಏನ್ ಮಾಡ್ತಾರೆ, ಹೆಲ್ಮೆಟ್ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಅಂತ ಮಾಡ್ತಾರೆ ಅಲ್ಲಿ ಹೇಳ್ತಾ ಇದ್ರ. ಯಾಕಪ್ಪ ಹೆಲ್ಮೆಟ್ ಅಂತಂದ್ರೆ ಏನ್ರಿ, ನಮ್ಮ ಹೆಲ್ಮೆಟ್ ಅಂದ್ರೆ ಎಲ್ಲಿಗಾಗ್ತದೆ, ತಲೆಗೆ ಹಾಕೋದಿಲ್ಲ. ತಲೆ ಅಂತಂದ್ರೆ ನಮ್ಮ ಜ್ಞಾನ ಬುದ್ಧಿ ತಿಳುವಳಿಕೆ, ಅದರ ಇದನ್ನ ನಾವು ರಕ್ಷಿಸ್ಕೊಳ್ಳೋ ರೀತಿಯಲ್ಲಿ ಏನ್ರಿ, ಸೇತನ ನಮ್ಮ ಮೈಂಡ್ ನ ಡೈವರ್ಟ್ ಮಾಡಿದ ರೀತಿಯಲ್ಲಿ, ಡಿವಿಯೇಟ್ ಮಾಡಿದ ರೀತಿಯಲ್ಲಿ ನಾವು ಹೆಲ್ಮೆಟ್ ಹೆಲ್ಮೆಟ್ ಭದ್ರವಾಗಿ ಹಾಕೊಬೇಕು ಅಂತ ಹೇಳ್ತಾ ಇದ್ರೆ, ಆಕ್ಚುಲಿ ಹೇಳ್ಬೇಕ್ರೆ ಈ ಹೆಲ್ಮೆಟ್ ಅಂತ ಕಂಡಿಟ್ಟವ್ರು ಯಾವಾಗ ಅಂತಂದ್ರೆ ಏನ್ರಿ, ಗ್ರೀಕ್ಸ್ ಕಲ್ಲಲ್ಲಿ. ಗ್ರೀಕ್ ಅಲೆಕ್ಸಾಂಡರ್ ಗ್ರೇಟ್ ವೆರಿ ಡಿಸಿಪ್ಲಿನ್ ಮ್ಯಾನ್, ನೇಲ್ಸ್ ಕಟಿಂಗು, ಶೇವಿಂಗು, ಅದರ ನೀಟಾಗಿ ಟಿಪ್ ಟಾಪ್ ಬಟ್ಟೆ ಹಾಕೋದು, ಶೂಸ್ ಹಾಕೋದು, ಆರ್ಮರ್ ಪ್ಲೇಟ್ ಹಾಕೋದು, ಅದರ ಈ ಕವಚಗಳನ್ನ ಹಾಕೋದು, ಈ ಪ್ರೊಟೆಕ್ಷನ್ ಗಾರ್ಡ್ಗಳು ಹಾಕೋದು, ಇದೆಲ್ಲ ಕಲ್ಸ್ಕೊಟ್ಟಿದ್ಯಾರ ಅಂದ್ರೆ ಅಲೆಕ್ಸಾಂಡರ್ ಏನ್ರಿ ಗ್ರೇಟ್ ಅಲ್ಲ. ಅದೇ ನೋಡ್ಬೇಕಾದ್ರೆ ಏನ್ ಮಾಡ್ತಾರೆ ಅಂದ್ರೆ ಹೆಲ್ಮೆಟ್ ಏನಕ್ಕೆ ಹಾಕಕ್ ಶುರು ಮಾಡೋದಂತಂದ್ರೆ ಏನ್ರಿ, ಇವರೆಲ್ಲ ಯುದ್ಧಕ್ಕೆ ಹೋಗ್ಬೇಕಾದ್ರೆ ಏನ್ರಿ ಅನ್ಯ ಜನಗಳ ಮೇಲೆ ಯುದ್ಧಕ್ಕೆ ಅಂದ್ರೆ ಒಂದು ಸ್ಟೇಜ್ ಪೀಪಲ್ ಅಂದ್ರೆ ಏನ್ರಿ ಈ ಬಾರ್ಬೇರಿಯನ್ಸ್ ಅಂತ ಹೇಳಿ ಕಾಡು ಮನುಷ್ಯರ ಅಂತ ಅಂದ್ಬಿಟ್ಟು ಅವ್ರ ಮೇಲೆ ಯುದ್ಧಕ್ಕೆ ಹೋಗೋರು. ಅವ್ರಲ್ಲೇ ಯುದ್ಧಕ್ಕೆ ಬರ್ಬೇಕಂದ್ರೆ ಹೆಂಗ್ ಯುದ್ಧಕ್ಕೆ ಬರೋದು ಅಂತಂದ್ರೆ ಕೈಯಲ್ಲಿ ಕತ್ತಿ ಗುರುಣೆಯಲ್ಲಿ ಇಟ್ಕೊಂಡ್ ಬರ್ತಾ ಇರ್ಲ, ಕೈಗೆ ಏನೇನ್ ಸಿಕ್ತ ಇಟ್ಕೊಂಡ್ ಬರೋ ನೋಡಿದ್ದೀನಿ, ಗಡ್ಪಾರೆ ಅಂತೆ, ಸುತ್ತಿ ಅಂತೆ, ಮನೇಲಿ ಏನಿತ್ತೋ ಎಲ್ಲ ತಗೊಂಡ್ಬಿಡು ಅಂತಲ್ವರ, ದೊಡ್ಡ ದೊಡ್ಡ ಬಂಡೆ ಕಲ್ಗಳು, ಅದರ ಅಪ್ಲೆ ಏನಂತಾರೆ ಅಬ್ಲಿಕ್ಸ್ ಅಂತ ಹೇಳ್ತಾರೆ ಕಲ್ಗಳಿಗೆ, ಅದರ ಅಂತ ಒಡದಂದ್ರೆ ಮಂಚ ತಲೆನೇ ಓಪನ್ ಆಗ್ಬಿಡೋದು ನೋಡಿದ್ರೆ. ಅದಕ್ಕೆ ಇವ್ರ ಏನ್ ಮಾಡ್ತಾರೆ ಅಲೆಕ್ಸಾಂಡರ್ ಗ್ರೇಟ್ ಆದಷ್ಟು ಮನುಷ್ಯರು ಅಂದ್ರೆ ತಲೆನ ಪ್ರೊಟೆಕ್ಷನ್ ಮಾಡ್ಕೊಳ್ಳೋ ರೀತಿಲಿ ಏನ್ ಮಾಡುತ್ತೆ, ತಲೆ ಫುಲ್ ಕವರ್ ಆಗುತ್ತೆ. ಏನ್ ಮಾಡುತ್ತೆ ಗ್ರೀಕ್ಸ್ ಏನ್ ಕಂಡಿಡಿದ್ರಪ್ಪ ಅಂತಂದ್ರೆ ಈ ಹೆಲ್ಮೆಟ್ ಏನ್ ಮಾಡ್ತಾರೆ ಅಲ್ಲಿ ಅಲ್ಲಿ ಕಂಡಿಡ್ತಾರೆ. ಅದೇ ತರ ನೋಡ್ಬೇಕ್ರೆ ಸೇತಾನ್ಗೆ ದೇವ್ರೇ ಮಾಡಂತೆ, ಕೆಲವೊಂದು ಕಾಲದಲ್ಲಿ ಹೆಲ್ಮೆಟ್ ಗೆ ಹಾರ್ಮ್ ಆಗದಿರ್ತಿಲ್ಲ ದೇವರು, ಅಂದ್ರೆ ತಲೆಗೆ ಹಾರ್ಮ್ ಆಗದಿರ್ತಿ, ಸಭೆಯ ತಲೆಗೆ ಹಾರ್ಮ್ ಆಗದಿರ್ತಿಲ್ಲ, ದೇವ್ರ ಪ್ರೊಟೆಕ್ಷನ್ ಮಾಡುತ್ತೆ. ಆದ್ರೆ ಇವಾಗ ಎಲ್ಲಿದ್ರಿ, ಲಾಸ್ಟ್ ಸ್ಟೇಜ್ ಅಲ್ಲಿರೋದ್ರಿಂದ ಈ ಆರ್ಮರ್ ಕಂಪ್ಲೀಟ್ ಆಗಿ ದೇವ್ರ ಸಭೆ ಕೊಟ್ಟಿರೋದ್ರಿಂದ ಏನ್ ಮಾಡ್ತಾನೆ ಇವಾಗ ಸೇತಾನ್ ನಮ್ಗೆ ಏನ್ತಾರೆ ನಮ್ಮ ಒಂದು ಮೈಂಡ್ ನ ಡಿಸ್ಟ್ರಾಕ್ಟ್ ಮಾಡಕ್ ಏನ್ ಮಾಡ್ತಾರೆ ದೇವ್ರು ಪರ್ಮಿಟ್ ಮಾಡ್ತಾರಂತೆ ಅಲ್ಲರ. ಅದೇ ನೋಡಿ ನೆಕ್ಸ್ಟ್ ಲಾಸ್ಟ್ ಅಲ್ಲಿರೋದ್ ಏನಂತಂದ್ರೆ ಏನಿದೆ, ಸ್ವಾರ್ಡ್ ಆಫ್ ದ ಸ್ಪಿರಿಟ್ ಅಂತ ಹೇಳಿರ್ತಾರೆ. ಹಾ, ಆತ್ಮನೆಂಬ ಖಡ್ಗ. ದೇವರ ಚಿಕ್ಕ ತಂಡದಲ್ಲಿ ದೇವರ ವಾಕ್ಯವು ಮಾತ್ರವೇ ರೋಧಿಯನ್ನು ಎದುರಿಸುವ ಏಕೈಕ ಅಸ್ತ್ರವಾಗಿದೆ. ಕರ್ತನು ತಾನು ಸೈತಾನನೊಂದಿಗೆ ನಡೆಸಿದ ಶ್ರೇಷ್ಠ ಹೋರಾಟದಲ್ಲಿ ಸಾಮಾನ್ಯವಾಗಿ ಎಂದು ಬರೆದಿದೆ ಎಂಬ ಮಾತನ್ನು ಉಪಯೋಗಿಸಿದನು. ಇದುವೇ ಆತನ ಹಿಂಬಾಲಕರ ಹೋರಾಟದ ಕೂಗಾಗಿರಬೇಕು. ಸತ್ಯ ಸೈನಿಕರಿಗಿಂತ ಇತರರು ಮಾತ್ರವೇ ಕರ್ತನಿಗಾಗಿ ಐಹಿಕ ಆಯುಧಗಳನ್ನು, ಮಾನವ ತತ್ವಶಾಸ್ತ್ರವನ್ನು ಹಾಗೂ ಈ ಲೋಕದ ಜ್ಞಾನವನ್ನು ಮತ್ತು ಸಂಸ್ಥೆಗಳನ್ನು, ಅಧಿವೇಶನಗಳ ವಿಧಿ ಕಟ್ಟಳೆಗಳನ್ನು, ಧರ್ಮಾಧಿಕಾರಿಗಳ ಸಭೆ ಸಿನೋಡ್ಗಳನ್ನು, ಸಭಾಪಾಲನೆಯವರನ್ನು ಪ್ರಯೋಗಿಸಿದರು. ಆದರೆ ನಾವು ಕೇಡಿನ ದಿನದಲ್ಲಿ ದೇವರ ವಾಕ್ಯದ ಮೇಲೆ ಆತುಕೊಳ್ಳತಕ್ಕದ್ದು ಎಂದು ಬರೆದದೆ. ನಾವು ಸೈತಾನನ ಕೋಪ, ಹೊಟ್ಟೆ ಕಿಚ್ಚು, ಮತ್ಸರ, ಕಚ್ಚಾಟ ಇವೇ ಮುಂತಾದ ಆಯುಧಗಳನ್ನು ಉಪಯೋಗಿಸಲಾಗದು. ಕರ್ತನ ಸೈನ್ಯಕ್ಕೆ ಸೇರಿದ ಮೇಲೆ ಆತ್ಮನೆಂಬ ಕತ್ತಿಯನ್ನು ಜಾಗರೂಕ ಅಧ್ಯಯನ ಮತ್ತು ಸಮರ್ಪಣೆ, ನಂತರ ದೇವರಾತ್ಮನ ನಡೆಸುವಿಕೆ ಇವುಗಳಿಂದ ಪಡೆದುಕೊಳ್ಳಬಹುದು. ಕೊನೆಯದಾಗಿದ್ದಾರೆ ಏನ್ರಿ, ಸ್ವಾರ್ಡ್ ಆಫ್ ದ ಸ್ಪಿರಿಟ್ ಅಂದ್ರ ಆತ್ಮ ಮತ್ತ ಏನ್ರಿ ಖಡ್ಗ ಅಂತ ಏನ್ ಮಾಡ್ತಾರೆ. ಏನಪ್ಪ ಇದು ಖಡ್ಗ ಅಂತಂದ್ರೆ ದೇವರ ವಾಕ್ಯ ಅಂದ್ರೆ. ಅದನ್ನ ನೋಡ್ಬೇಕ್ರೆ ಇವೆಲ್ಲ ಡ್ರೆಸ್ ಅಲ್ಲಿ ನಮಗೆ ಕೊಟ್ಟಿರ್ತ ಒಂದೇ ಒಂದು ಆಯುಧ ಅಂತಂದ್ರೆ ಏನ್ರಿ ಈ ಕತ್ತಿ. ಅದನ್ನ ನೋಡ್ಬೇಕ್ರೆ ಈ ಸ್ವಾರ್ಡ್ ಏನ್ ಮಾಡೋದು ನಮ್ಗೆ ಕೊಟ್ಟರು ಅಂದ್ರೆ. ಅದೇ ನೋಡ್ಬೇಕ್ರೆ ಈ ಒಂದು ಕತ್ತಿ ಇಟ್ಕೊಂಡು ಏನ್ ಮಾಡ್ಬೇಕು, ನಾವು ಸೈತಾನ ಮಾಡಕ್ಕ ಅದನ್ನ ಫೈಟ್ ಮಾಡ್ಬೇಕು ಅಂತ. ಯೇಸುಕ್ರಿಸ್ತ ಹೆಂಗ್ ಫೈಟ್ ಮಾಡಿದ್ರು, ಕೊಡುವಂತ ಒಂದೊಂದು ಅಗ್ನಿಯಸ್ತ್ರಗಳ ಒಂದೊಂದು ಶೋಧನೆ ಯೇಸುಕ್ರಿಸ್ತ ಜಯಿಸಿದ್ರು. ಇದು ವಾಕ್ಯದ ಮುಖಾಂತರ ಇದು ಬರ್ದಿದ್ಯಲ್ಲ, ಇದು ಬರ್ದಿದ್ಯಲ್ಲ ಅಂತ. ಅದೇ ತಗೊಂಡ್ಬೇಕ್ರೆ ಏನ್ರಿ ದೇವ್ರ ಮಕ್ಕಳು ಚೇತನ ಎಲ್ಲ ಕುತಂತ್ರಗಳು ಹೆಂಗ್ ಜಯಿಸ್ಬೇಕು ಅಂತಂದ್ರೆ, ಹ್ಯೂಮನ್ ಫಿಲಾಸಫಿಸ್ಗಳು, ನಮ್ಮ ಕಲ್ಪನಾ ಕಥೆಗಳು, ಅಲ್ಲ ನಮ್ಮ ಆಲೋಚನೆಗಳು ತಕ್ಕಂತ ಎಲ್ಲ ಇಂಗ್ಲಿ ಫ್ರಮ್ ದ ಸ್ಕ್ರಿಪ್ಚರ್ಸ್. ಸೇತಾನ ಜಯಿಸ್ಬೇಕು ಅಂದ್ರೆ ನಾವು ಬರೀ ಏನ್ರಿ ಯೇಸು ಕ್ರಿಸ್ತನ ವಾಕ್ಯದ ಮುಖಾಂತರ ಮಾತ್ರ ಜಯಿಸಕ್ಕೆ ಸಾಧ್ಯ ಹೊರತು ಬೇರೆ ಯಾವ ರೀತಿಯಲ್ಲಿ ಸೇತಾನ ಮಾಡ್ಕೊಳ್ಳಲ್ಲ, ನಾವು ಜಯಿಸೋದಿಕ್ಕೆ ಸಾಧ್ಯನೇ ಇಲ್ಲ. ಅಂದ್ರೆ ಅದೇ ನೋಡ್ಬೇಕ್ರೆ ಸೇತಾನ ಒಂದೇ ಒಂದು ವೆಪನ್ ಏನ್ ಮಾಡೋದು ಭಯಪಡೋದು, ಯಾವ್ದಪ್ಪ ವೆಪನ್ ಅಂತಂದ್ರೆ ಗಾಡ್ಸ್ ವರ್ಡ್ಸ್ ಅಲ್ಲರ. ಅದಕ್ಕೆ ನೋಡ್ರಿ ಬೈಬಲ್ ಅಲ್ಲಿ ಒಂದು ವಚನ ಬರ್ತಾರೆ ಎಲ್ಲಿ ಅಂತಂದ್ರೆ ಫಸ್ಟ್ ಜಾನ್ 2:14. ಫಸ್ಟ್ ಜಾನ್ 2:14 ಮಾಲಸ್ಮಿಷ್ಟು ಓದ್ತೀರಾ? ಒಂದು ನಿಮಿಷ ಬ್ರದರ್.
ಬ್ರದರ್ ಯಾರನ್ನ ಓದಂಗಿದ್ರೆ ಓದಿಸಿ ಬ್ರದರ್. ಹಾದಿ ನಿಂತಿರುವ ಆತನನ್ನು ನೀವು ಬಲ್ಲವರಾಗಿರುವುದರಿಂದ ನಿಮಗೆ ಬರೆದಿದ್ದೇನೆ. ಯವನಸ್ಥರೆ, ನೀವು ಶಕ್ತರಾಗಿರುವುದರಿಂದಲೂ ದೇವರ ವಾಕ್ಯವು ನಿಮ್ಮಲ್ಲಿ ನೆಲೆಗೊಂಡಿರುವುದರಿಂದಲೂ ನೀವು ಕೆಡುಕನನ್ನು ಜಯಿಸಿರುವುದರಿಂದಲೂ ನಿಮಗೆ ಬರೆದಿದ್ದೇನೆ. ದೇವರ ವಾಕ್ಯ ನಿಮ್ಮ ಏನಾಗಿದೆ ನೆಲೆಗೊಂಡಿದೆ, ದೇವರ ವಾಕ್ಯ ನಿಮ್ಮಲ್ಲಿ ನೆಲೆಗೊಂಡಿರೋದ್ರಿಂದ ಯಾರು ಜಯಿಸಿದ್ದೀರಾ, ಕೆಡುಕನನ್ನು ಜಯಿಸಿದ್ದೀರಾ ಅಂತ ಅದರೊಳಗೆ ಕರ್ತನಲ್ಲಿ ಕುರಿತ ಸಹೋದರರೇ, ಚೇತನ ಜಯಿಸಬೇಕು ಅಂದ್ರೆ ದಿಸ್ ದ ಓನ್ಲಿ ವೆಪನ್ ವಿತ್ ಅಸ್ ಏನು ವರ್ಡ್ ಆಫ್ ಗಾಡ್. ಅದ್ರ ಅದಕ್ಕೆ ದಿನನಿತ್ಯ ನಾವ್ ಏನ್ ಮಾಡ್ಬೇಕು, ದೇವ್ರ ವಾಕ್ಯ ಏನ್ ಮಾಡ್ಬೇಕು, ನಾವು ಧ್ಯಾನ ಮಾಡ್ಬೇಕು. ಅದ್ರ ಅದ್ಗೆ ಹೇಳ್ತಾರಲ್ಲ ಹಗಲಿರುಳು, ಅಲ್ಲರ ದೇವರ ವಾಕ್ಯದಲ್ಲಿ ಧ್ಯಾನ ಮಾಡಂತ ಮನುಷ್ಯನು ಭಾಗ್ಯವಂತ, ಎಷ್ಟೋ ಭಾಗ್ಯವಂತ ಅವನು. ಯಾರ ನಾವ್ ಎಷ್ಟು ದಿನ ದೇವ್ರ ಮಕ್ಕಳು ಮೆಡಿಟೇಟ್ ಮಾಡ್ತೀರಿ. ಶತ್ರುಗಳನ್ನ ಜಯಿಸ್ಬೇಕು ಅಂದ್ರೆ ನಾವೇನಬೇಕು, ವೆಲ್ ಪ್ರಿಪೇರ್ಡ್ ಆಗಿ ಇರ್ಬೇಕಲ್ಲ. ದೇವ್ರ ವಾಕ್ಯಗಳನ್ನ ಆಶೀರ್ವದಿಸ್ಲಿ. ಈ ಚಾಪ್ಟರ್ ಏನೈತೆ ಇಲ್ಲಿ ಹಿಂಡ್ ಆಯ್ತು ಅಂದ್ರೆ ಬರುವಂತ ದಿನಗಳಲ್ಲಿ ನಾವು ಬೇರೆ ಚಾಪ್ಟರ್ ನಿರ್ಮಾಣ ನಾವು ಆರಂಭ ಮಾಡೋಣ. ಅದ್ರ ಹಸು ನೋಡ್ಬೇಕ್ರೆ ಬೆಂಗಳೂರಲ್ಲಿ ನೋಡ್ಬೇಕ್ರೆ ಆರ್ದೇವ ಅಲ್ಲಿ ಒಂದು ಕಂಪ್ಲೀಟ್ ಸ್ಟಡಿ ಏನಾಯ್ತು ಅಲ್ಲಿ ಮುಗೀತು. ಅಂದ್ರ ಮೈಸೂರಲ್ಲಿ ನೋಡ್ಬೇಕ್ರೆ ಅಂತಾರೆ 2 chapters ಮುಗೀತು. ಸೊ ನಾವೇನ್ ಮಾಡೋಣ, ಬರುವಂತ ವಾರಗಳಲ್ಲಿ ಬೇರೆ ಒಂದು 6 months ಬೇರೆ ಚಾಪ್ಟರ್ ಇಟ್ಕೊಳ್ಳೋಣ. ಆಯ್ತರ ನಾವು ಬೆಂಗಳೂರು ಸಹೋದರಗಳಿಗೆ ಬೇರೆ ಒಂದು ಪುಸ್ತಕ ರೆಡಿ ಏನಾವು ನಾವು ನೋಡೋಣ. ಅದರ ಸದ್ಯ ದೇವ್ರ ವಾಕ್ಯಗಳನ್ನ ಆಶೀರ್ವದಿಸ್ಲಿ, ನಿಮ್ಮೆಲ್ಲರನ್ನ ಏನ್ ಮಾಡ್ಲಿ ಆಶೀರ್ವದಿಸ್ಲಿ. ಸೊ ಕೊನೆಯದಾಗಿ ನಾವೇನ್ ಮಾಡೋಣ, ಒಂದೇ ಪ್ರಾರ್ಥನೆ ಮಾಡಿ ನಾವೇನ್ ಮಾಡೋಣ ಅದನ್ನ ಮುಕ್ತಾಯ ಮಾಡೋಣ. ನಮ್ಮದಿಲ್ಲದಂತ ವೀರ ಬದ್ರ ಬದ್ರ ನಮ್ಮ ಪ್ರಾರ್ಥನೆ ನಡ್ಸ್ಕೊಡ್ಬೇಕು ಅಂತ ಹೇಳ್ಕೊಂತೀರಿ. ಮಾಡ್ತೀನಿ ಬ್ರದರ್, ಪ್ರಾರ್ಥನೆ ಮಾಡೋಣ. ಭೂಪರಲೋಕವನ್ನು ಅದರಲ್ಲಿರುವಂತಹ ಸಕಲ ಜೀವರಾಶಿಗಳನ್ನು ಉಂಟು ಮಾಡಿ ಸಾಕಿ ಸಲಹುತ್ತ ನಮ್ಮ ತಂದೆಯಾದ ದೇವರೇ, ಸ್ವಾಮಿ ನಿಮ್ಮ ನಾಮಕ್ಕೆ ಸ್ತೋತ್ರವಾಗಲಿ. ನಮ್ಮ ತಂದೆಯಾದ ದೇವರೇ, ಸಂಜೆಯ ವೇಳೆಯಲ್ಲಿ ಈ ದಿನದಲ್ಲಪ್ಪ ನೀವು ನಮ್ಮ ಆಯಸ್ಸಿಗೆ ಮತ್ತೊಂದು ದಿನವನ್ನು ಕೊಟ್ಟಿದ್ದೀರಪ್ಪ. ನಮ್ಮ ಕಣ್ಣುಗಳು ಸಿಗಿನ ಕಾಣುವ ಹೊಸ ದಿನಗಳು ಕಾಣುವಂತೆಯೋ ಮತ್ತು ನಮ್ಮನ್ನು ಜೀವಿತರ ಸಂಖ್ಯೆಯಲ್ಲಿ ಇಟ್ಟದಕ್ಕಾಗಿ ನಿಮ್ಮ ಸ್ತೋತ್ರ ದೇವರೇ. ಈ ದಿನದಲ್ಲಿ ಸ್ವಾಮಿ ನನ್ನ ದೇವರೇ ನೀನು ಆರಿಸಿಕೊಂಡಿರುವಂತ ನಿಮ್ಮ ಭಕ್ತರ ಮುಖಾಂತರ 6th volume ಈ ಒಂದು ಚಾಪ್ಟರ್ ಅಲ್ಲಿ ಅನೇಕ ವಿಷಯಗಳು ಕಲಿತುಕೊಂಡಿದ್ದೇವೆ ಸ್ವಾಮಿ. ನಾವು ವಾಕ್ಯದ ಬಲದಿಂದಲೇ ಕೆಡುಕನನ್ನು ಜಯಿಸಬಹುದೇ ಹೊರತು ಮತ್ತು ಆವುದರಿಂದ ಆಗುವುದಿಲ್ಲ ಎಂಬುದಾಗಿ ವಾಕ್ಯ ಈ ಸತ್ಯವನ್ನು ಕೇಳಿದ್ದೇವೆ ಸ್ವಾಮಿ. ಹೌದು ದೇವರೇ ಅಪ್ಪ, ನಮಗೆ ಬರುವಂತಹ ಎಲ್ಲಾ ಕೇಡು ಘಟಾಂತರಗಳಲ್ಲಿ ಸಹ ವಾಕ್ಯಗಳನ್ನು ನೆನೆಸಿಕೊಂಡು ವಾಕ್ಯಗಳ ಮುಖಾಂತರ ಎಲ್ಲವನ್ನು ಜಯಿಸುವುದಕ್ಕಾಗಿ ನಮಗೆ ಸಹಾಯ ಮಾಡಬೇಕೆಂಬುದಾಗಿ ಬೇಡ್ತೇವಪ್ಪ. ನಮ್ಮ ತಂದೆಯಾದ ದೇವರೇ, ಇದುವರೆಗೂ ಸ್ವಾಮಿ ನಿನ್ನ ವಾಕ್ಯದ ಮರೆಯಲ್ಲಿ ನಮ್ಮನ್ನು ಮರೆ ಮಾಡಿ ಕೆಡುಕನಿಂದ ತಪ್ಪಿಸಿ ಕಾದು ಕಾಪಾಡಿ ನಡೆಸಿಕೊಂಡು ಬಂದಿದ್ದಕ್ಕಾಗಿ ನಿಮಗೆ ಸ್ತೋತ್ರವಾಗಲಿ ತಂದೆಯೇ. ನಮ್ಮ ತಂದೆಯಾದ ದೇವರೇ, ಇದೇ ರೀತಿಯಾಗಿ ಸ್ವಾಮಿ ಸಂಜೆ ವೇಳೆಯಲ್ಲಿ ಸಹೋದರ ಮುಖಾಂತರ ಈ ರಹಸ್ಯವನ್ನು ತಿಳಿಯಪಡಿಸಿದ್ದಕ್ಕಾಗಿ ನಿಮಗೆ ಸ್ತೋತ್ರ ತಂದೆಯೇ. ನಮ್ಮ ತಂದೆಯಾದ ದೇವರೇ, ವಾಕ್ಯವನ್ನು ನಾವು ಕೇಳಿದೇವಪ್ಪ, ಮರೆತು ಬಿಡದೆ ನಮ್ಮ ಹೃದಯದಲ್ಲಿಗೆ ಬರೆದುಕೊಂಡು ಈ ಲೋಕದಲ್ಲಿ ನಾವು ಜೀವಿಸುವಾಗ ನಿನ್ನವರಾಗಿ ನಿಮಗೆ ಸಾಕ್ಷಿಯಾಗಿ ಜೀವಿಸುವುದಕ್ಕಾಗಿ ಸಹಾಯ ಮಾಡಿ ಪವಿತ್ರಾತ್ಮ ಶಕ್ತಿಯನ್ನು ತುಂಬಿಸಿ ನಡೆಸಬೇಕು ಎಂಬುದಾಗಿ ಬಿಡುತ್ತೇವಪ್ಪ. ಇದೇ ರೀತಿಯಾಗಿ ವಾಕ್ಯವನ್ನು ಬೋಧಿಸಿದಂತ ಸಹೋದರನ ಅವರ ಕುಟುಂಬದವರನ್ನು ಆಶೀರ್ವದಿಸಿ ಅವರಿಗೆ ಪರಲೋಕದ ಜ್ಞಾನ ವಿವೇಕಗಳನ್ನು ದಯಪಾಲಿಸಿ ಅವರ ಮುಖಾಂತರ ಇನ್ನೂ ಅನೇಕ ಸಹೋದರ ಸಹೋದರರು ಸತ್ಯಕ್ಕೆ ಬಂದು ಸತ್ಯವನ್ನು ಕಲಿತು ಸತ್ಯದಲ್ಲಿ ನೆಲೆಗೊಂಡು ಸತ್ಯದಲ್ಲಿ ಆರಾಧಿಸುವಂತೆ ಮತ್ತು ಇನ್ನೂ ಅನೇಕ ಜನರಿಗೆ ಇವರು ಸಾಕ್ಷಿ ಹೇಳುವ ಹಾಗೆ ನಿಮ್ಮ ಸೇವೆಯಲ್ಲಿ ಉಪಯೋಗಿಸಬೇಕೆಂಬುದಾಗಿ ಬೇಡುತ್ತೇನಪ್ಪ. ನಮ್ಮ ತಂದೆಯಾದ ದೇವರೇ, ತಲೆಬಾಗಿರುವಂತಹ ಎಲ್ಲ ಸಹೋದರ ಸಹೋದರರನ್ನು ಆಶೀರ್ವದಿಸಿ ಸ್ವಾಮಿ ಕೇಳಿದಂತ ವಾಕ್ಯವನ್ನು ಮನನ ಮಾಡಿಕೊಂಡು ಅರ್ಥ ಮಾಡಿಕೊಂಡು ಮತ್ತೊಂದು ಆವರ್ತಿ ಓದಿ ಕೈಗೊಂಡು ನಡೆಯುವುದಕ್ಕಾಗಿ ಎಲ್ಲರಿಗೂ ಸಹಾಯ ಮಾಡ್ಬೇಕೆಂಬುದಾಗಿ ಬೇಡುತ್ತೇನಪ್ಪ. ಇದೇ ರೀತಿಯಾಗಿ ಸ್ವಾಮಿ ಯಾರ್ಯಾರು ಸಹೋದರ ಸಹೋದರ ಅನಾರೋಗ್ಯದಲ್ಲಿದ್ದಾರೋ ಅವರೆಲ್ಲರನ್ನು ಆಶೀರ್ವದಿಸಿ ಆರೋಗ್ಯ ತುಂಬಿಸಬೇಕೆಂಬುದಾಗಿ ಬೇಡುತ್ತಾ ಒಂದು ಪ್ರಾರ್ಥನೆಯನ್ನು ನಿಮ್ಮ ಪನಿಮಗನು ನಮ್ಮ ರಕ್ಷಕನು ವಿಮೋಚಕನೂ ಆದ ಯೇಸು ಕ್ರಿಸ್ತನಲ್ಲಿ ಬೇಡುತ್ತೇನೆ ನಮ್ಮ ಪರಲೋಕದ ತಂದೆ. ಆಮೆನ್. ಎಲ್ಲರಿಗೂ ನಮಸ್ಕಾರ. ಆಮೇಲೆ ಎಲ್ಲರಿಗೂ ಒಂದು ರಿಕ್ವೆಸ್ಟ್, ಪ್ರೇಯರ್ ರಿಕ್ವೆಸ್ಟ್. ನಮ್ಮ ಅನು ಸಿಸ್ಟರ್ಗೆ ಇನ್ನ ಅಡ್ಮಿಟ್ ಮಾಡಿಲ್ಲ ಹಾಸ್ಪಿಟಲ್ ಅಲ್ಲಿ. ಸೊ ಇನ್ನ ಒಂದ್ ಕೆಲವು ದಿನ ಟೈಮ್ ಕೊಟ್ಟಿದ್ದಾರೆ. ಸೊ ಎಲ್ಲರೂ ಅವ್ರನ್ನ ಪ್ರಾರ್ಥನೆ ನೆನೆಸ್ಕೊಡಿ, ಅವ್ರಿಗೆ ವಿಶ್ವಾಸ ನಂಬಿಕೆ ಇನ್ನ ದೃಢವಾಗ್ಲಿ. ದೇವರು ಆತನ ಚಿತ್ರ ಪ್ರಕಾರ ಅವ್ರನ್ನ ಆಶೀರ್ವದಿಸ್ಲಿ, ಎಲ್ಲಾ ರೀತಿಯಲ್ಲಿ ದೇವ್ರ ಗೈಡೆನ್ಸ್ ಇರ್ಲಿ ಅಂತಬಿಟ್ಟು ನಿಮ್ಮ ಪ್ರೇಯರ್ ನೆನೆಸ್ಕೊಡಿ. ಅದೇ ತರ ನಮ್ಮ ವಿದ್ಯಾ ಸಿಸ್ಟರ್ಗೂ, ಆಮೇಲೆ ನಮ್ಮ ಮಂಗಳೂರಲ್ಲಿ ದಿವ್ಯಾ ಸಿಸ್ಟರ್ ಇದ್ದಾರೆ, ಅವ್ರು ಕೂಡ ತಮ್ಮ ಪ್ರಾರ್ಥನೆ ನೆನೆಸ್ಕೊಡಿ ಅಂತ ಕರೆ ಮಾಡ್ತೀವಿ. ದೇವ್ರನ್ನ ಎಲ್ಲರನ್ನ ಆಶೀರ್ವದಿಸ್ಲಿ. ಎಲ್ಲರಿಗೂ ಧನ್ಯವಾದ. ನಮಸ್ಕಾರ. ಬ್ರದರ್
ತುಂಬಾ ಡಿಸ್ಟರ್ಬ್ ಆಗ್ತಾ ಇತ್ತು ಬ್ರದರ್ ನನಗೆ. ಥ್ಯಾಂಕ್ ಯು ಥ್ಯಾಂಕ್ ಯು. ಎಲ್ಲರಿಗೂ ನಮಸ್ಕಾರ. ವೀರಭದ್ರ ನಿಮ್ಮ ಬ್ರದರ್, ಮಾಲಕ್ ವಿದ್ಯಾ ಸಿಸ್ಟರ್, ಇಮ್ಯಾನ್ಯಲ್ ಶ್ರೀಧರ್ ಬ್ರದರ್, ಎಸ್ಟರ್ ಸಿಸ್ಟರ್, ನಮಸ್ಕಾರ. ಶೋಭಾ ಸಿಸ್ಟರ್, ಸುಗುಣ ಸಿಸ್ಟರ್, ಎಲ್ಲರಿಗೂ ನಮಸ್ಕಾರ. ಸುಕನ್ಯಾ ಸಿಸ್ಟರ್ ನಮಸ್ಕಾರ. ಸರಿ ಬ್ರದರ್. ಬಾಯ್ ಎವ್ರಿಬಡಿ. ಶಿವ್ ಬಾಯ್.